ನಮಸ್ಕಾರ ವೀಕ್ಷಕರೇ ವಿವಾದಾತ್ಮಕ ಪ್ರಶ್ನೆಗಳು ಸಮರ್ಪಕ ಉತ್ತರಗಳು ಉತ್ತರವೇ ಇಲ್ಲದಿರುವಂತ ಸಾವಿರ ಪ್ರಶ್ನೆಗಳು ಇದಕ್ಕೆ ಉತ್ತರವನ್ನ ಹುಡುಕುವಂತ ಪ್ರಯತ್ನಗಳು ಇದುವೇ ನಿಮ್ಮ ಚಾನೆಲ್ 9 ಅರ್ಪಿಸುವಂತ ವಿಶೇಷ ಕಾರ್ಯಕ್ರಮ ಎ ಟು ಎದುರೇಟು ನಾನು ಆದಿತ್ಯ ಎಸ್ ಪ್ರತಿ ಬಾರಿ ನಮ್ಮೊಂದಿಗೆ ಭಾಗವಹಿಸುವಂತ ಅತಿಥಿಗಳು ಯಾರಿದ್ದಾರೆ ಇವರ ಸುತ್ತ ಸುತ್ತುವಂತ ವಿವಾದಗಳಿಗೆ ಸಮರ್ಥನೆಯನ್ನ ಕೊಡಿಸುವಂತ ಒಂದು ಪ್ರಯತ್ನ ಆ ವಿವಾದದ ಸುತ್ತ ಇರುವಂತ ಪ್ರಶ್ನೆಗಳಿಗೆ ಉತ್ತರವನ್ನ ಪಡೆಯುವಂತ ಒಂದು ಪ್ರಯತ್ನ ನಮ್ಮ ಕಾರ್ಯಕ್ರಮದ್ದು ಸೋ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಬಂಟ್ವಾಳದ ಮಾಜಿ ಶಾಸಕರು ಕರ್ನಾಟಕ ರಾಜ್ಯ ಸರ್ಕಾರದ ಮಾಜಿ ಅರಣ್ಯ ಸಚಿವರಾಗಿರುವಂತ ಬಿ ರಮಾನಾಥ್ ರೈ ಅವರಿದ್ದಾರೆ ಬಹುಶಃ ರಮಾನಾಥ್ ರೈ ಅಂತ ಹೇಳಿದಂತ ಸಂದರ್ಭ ಕೇವಲ ಬಂಟ್ವಾಳ ಭಾಗಕ್ಕೆ ಮಾತ್ರ ಸೀಮಿತವಾಗಿರದೆ ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಹೆಸರುವಾಸಿ ಆಗಿರುವಂತವರು ತಮ್ಮ ಅಭಿವೃದ್ಧಿ ಕಾರ್ಯದ ಮೂಲಕ ಎಷ್ಟು ಹೆಸರುವಾಸಿ ಆಗಿದ್ದಾರೋ ಅಷ್ಟೇ ಇವರ ಸುತ್ತ ಕೆಲವೊಂದಿಷ್ಟು ವಿವಾದಗಳು ಕೂಡ ಹರಿದಾಡ್ತಾ ಇರುವಂತದ್ದು ಹರಿದಾಡಿತ್ತು ಇದರ ಮೂಲಕವೇ ಅವರಿಗೆ ಸೋಲಾಯಿತು ಅನ್ನುವಂತ ಒಂದು ಮಾತು ಕೂಡ ಇರುವಂತದ್ದು ಪ್ರತಿ ಬಾರಿ ತಮ್ಮ ವಿರುದ್ಧ ಅಪಪ್ರಚಾರ ಮಾಡಿದ್ದಾರೆ ಅಪಪ್ರಚಾರ ಅನ್ನುವಂತದ್ದು ಆಗಿದೆ ಅನ್ನುವಂತದ್ದು ಅವರ ಒಂದು ನಿಲುವು ಈ ರೀತಿ ಸಮರ್ಥನೆಯನ್ನು ಕೊಡ್ತಾರೆ ಆದರೆ ನಿಜವಾಗ್ಲೂ ಕೂಡ ಇವರ ಸೋಲಿಗೆ ಕಾರಣ ಏನು ತಮ್ಮ ಸೋಲಿನ ಒಂದು ಅವಲೋಕನವನ್ನ ಮಾಡಿಕೊಂಡಿದ್ದಾರಾ ಇವರು ಮುಂಬರುವಂತ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡೋದಕ್ಕೆ ಯಾವ ರೀತಿ ರೆಡಿಯಾಗಿದ್ದಾರೆ ಕಾರ್ಯತಂತ್ರ ರಣತಂತ್ರಗಳು ಏನು ಈ ಕುರಿತಾಗಿ ಅವರ ಬಳಿ ಮಾತನಾಡಬೇಕಾಗಿದೆ ಸೋ ಅವರನ್ನ ನಮ್ಮ ಶೋಗೆ ವೆಲ್ಕಮ್ ಮಾಡೋಣ ಸರ್ ಕಾರ್ಯಕ್ರಮಕ್ಕೆ ಸ್ವಾಗತ ನಮಸ್ಕಾರ ಎಸ್ ಹೇಗಿದ್ದೀರಾ ಪರವಾಗಿಲ್ಲ ಏನೋ ಬಹುಶಃ ಸೋತಂತ ಒಂದು 2 ವರ್ಷ ಸುಮ್ಮನಿದ್ದಂತ ರಮಾನಾಥ್ ರೈ ಅವರು ಈಗೀಗ ಬಹಳ ಪ್ರಚಾರಕ್ಕೆ ಬರ್ತಾ ಇದ್ದಾರೆ ವಿರೋಧ ಪಕ್ಷದ ಬಗ್ಗೆ ವಿಪಕ್ಷಗಳ ಮೇಲೆ ಹರಿಹಾಯ್ತಾ ಇದ್ದಾರೆ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ ಇದರ ಕಾರಣ ಏನು ನಾನು ಸಾಮಾಜಿಕ ಬದುಕಿನಲ್ಲಿ ಪ್ರಾರಂಭ ನನ್ನ ರಾಜಕೀಯವನ್ನು ಶುರು ಮಾಡಿದ ಮೇಲೆ ಓಕೆ ನಾನು ಯಾವತ್ತೂ ತಟಸ್ಥನಾಗಲಿಲ್ಲ 2 ವರ್ಷ ಸುಮ್ಮನೆ ಕೂತಿದ್ದೀರಿ ಅಂತ ಒಂದು ಮಾತು ಹೇಳಿದ್ದೀನಿ ನಾನು ಯಾವಾಗಲೂ ಕೂತಿಲ್ಲ ಎಂದೆಂದಿಗೂ ಕ್ರಿಯಾಶೀಲ ಯಾವ ಸಂದರ್ಭದಲ್ಲಿ ಕೂಡ ನಾನು ಜನರ ಮಧ್ಯೆ ಇದ್ದೇನೆ ಓಕೆ ಜನರ ಸಮಸ್ಯೆಗೆ ಸ್ಪಂದನೆ ಮಾಡ್ತೀನಿ ಅಲ್ಲ ರಾಜಕೀಯದಲ್ಲಿ ಒಂದು ಮಾತು ಇದೆ ಗೆದ್ದಂತ ಒಂದು 2 ವರ್ಷ ಕೆಲಸ ಮಾಡಿ 1 ವರ್ಷ ಸುಮ್ಮನೆ ಕೂತ್ಕೊಳ್ಳಿ ಉಳಿದಂತ ಕೆಲವು ವರ್ಷಗಳು ಕೆಲಸ ಮಾಡಿ ನಿಮ್ಮ ಗೆಲುವಿಗೆ ಕಾರಣವಾಗುತ್ತೆ ಅಂತ ಸೋತ ಬಳಿಕವೂ ಕೂಡ ಒಂದು 2 ವರ್ಷ ಸುಮ್ಮನೆ ಇರುವಂತದ್ದು ಇನ್ನೇನು ಚುನಾವಣೆ ಹತ್ತಿರ ಬರ್ತಾ ಇದೆ ಸೋ ಈಗ ಎದ್ದು ಹೋರಾಟವನ್ನ ಮಾಡುವಂತದ್ದು ಆರೋಪಗಳನ್ನು ಮಾಡುವಂತದ್ದನ್ನ ಮಾಡ್ತಾ ಇದ್ದೀರಾ ನೀವು ಕೂಡ ಇಲ್ಲ ನಾನು ಹಾಗೆ ಮಾಡೋದಿಲ್ಲ ಓಕೆ ನಾನು ಯಾವಾಗ ಸೋತಿದ್ದೇನೆ ಆವತ್ತಿನಲ್ಲಿ ನಾನು ನನ್ನ ವ್ಯಾಪ್ತಿಗೆ ವಿರೋಧ ಪಕ್ಷದ ವ್ಯಕ್ತಿಯಾಗಿ ವಿರೋಧ ಪಕ್ಷದಲ್ಲಿ ಇದ್ದುಕೊಂಡು ವಿರೋಧ ಪಕ್ಷದ ಇದು ಮಾಜಿ ಶಾಸಕನಾಗಿ ಯಾವ ರೀತಿಯಲ್ಲಿ ಕೆಲಸ ಮಾಡಬೇಕು ಆ ರೀತಿ ಕೆಲಸ ಮಾಡ್ತೀನಿ ನಾನು ಇನ್ನೊಂದು ಸಾರಿ ಸೋತಾಗ ನಾನು ಕೌಂಟಿಂಗ್ ಆಗಿ ಸೋತ ನಂತರ ನನ್ನ ಕಚೇರಿಯಲ್ಲಿ ನಾನು ಜನರ ಮಧ್ಯೆ ಇದ್ದೆ ಈ ಸರಿಯಾಗಿ ನಾನು ಸೋತ ಮರುದಿವಸ ನಾನು ನನ್ನ ಕೆಲಸವನ್ನ ನಿಲ್ಲಿಸದೆ ನಾನು ಕ್ರಿಯಾಶೀಲನ ಕೆಲಸ ಮಾಡಿದ್ದೇನೆ ನಾನು ಸೋತು ಈಗ ಶಾಸಕನ ಮಾಜಿ ಶಾಸಕ ನಾನು ಬೆಂಗಳೂರಿಗೂ ಅಪರೂಪ ನಾನು ಡೆಲ್ಲಿಗೂ ಅಪರೂಪ ನಾನು ನನಗೆ ಲೆಕ್ಕಾಚಾರ ಇದೆ ಇಷ್ಟೇ ಸಲ ಹೋಗಿದ್ದೇನೆ ಇಷ್ಟೇ ಸಲ ಹೋಗಿಲ್ಲ ಅಂತ ಹೇಳಿ ನನಗೆ ಅನಿವಾರ್ಯ ಸಂದರ್ಭ ಬಂದಾಗ ಮಾತ್ರ ಮೀಟಿಂಗ್ ಇದ್ದಾಗ ಮಾತ್ರ ಬೆಂಗಳೂರು ಇಲ್ಲದಿದ್ದರೆ ಶೇಕಡ 90 ಭಾಗ ನಾನು ನನ್ನ ಜಿಲ್ಲೆಯಲ್ಲಿ ಇರ್ತೇನೆ ನನ್ನ ಕ್ಷೇತ್ರದಲ್ಲಿ ಇರ್ತೇನೆ ನನ್ನ ಕ್ಷೇತ್ರದ ಇಂಚು ಇಂಚುಗಳಲ್ಲಿ ನಾನು ಪ್ರವಾಸ ಮಾಡ್ತೇನೆ ಓಕೆ ಎಲ್ಲ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸುತ್ತೇನೆ ಎಲ್ಲ ಸಾಮಾಜಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತೇನೆ ನನಗೆ ಹೇಳಿದ ಮದುವೆ ಇರಬಹುದು ಇನ್ನೊಂದು ಇರಬಹುದು ಈ ಕೊರೋನಾ ಬಂದ ಮೇಲೆ ಸ್ವಲ್ಪ ಕಾರ್ಯಕ್ರಮಗಳು ಕಡಿಮೆ ಆಗಿದೆ ಅದರಿಂದ ಅದರ್ವೈಸ್ ನಾನು ನನ್ನ ಆಮಂತ್ರಣ ಕೊಟ್ಟಿರತಕ್ಕಂತ ಯಾವುದೇ ಕಾರ್ಯಕ್ರಮ ಇರಬಹುದು ಅದರಲ್ಲಿ ರಾಮನಾಥ್ ರೈ ಖಂಡಿತ ಇದ್ದಾರೆ ಓ ಕ್ರಿಯಾಶೀಲತೆ ಅನ್ನುವಂತದ್ದು ಹಾಗೆ ಇದೆ ಸೋತರು ಕೂಡ ನಿರಂತರವಾಗಿ ನಿರಂತರವಾಗಿರುತ್ತೆ ನಿರಂತರವಾಗಿರುತ್ತೆ ಓಕೆ ನನಗೆ ವಯಸ್ಸು 70 ವರ್ಷ ಹತ್ರ ಆಯ್ತು 69 ಆಯ್ತು ಓಕೆ ನಾನು ಯುವಕ ಅಲ್ಲ ಇದು ಕೊರೋನಾ ಸಮಯ ಫೋಂಕ್ ಇರುವಂತ ಒಂದು ಕಾಲ ಓಕೆ ಅದು ಉಲ್ಬಣಾಸ್ತಿಗೆ ಬಂದಿರತಕ್ಕಂತ ಕಾಲ ನಿಯಂತ್ರಣಕ್ಕೆ ಬಾರದೇ ಇರತಕ್ಕಂತ ಒಂದು ಕಾಲ ಆದರೂ ಆಗಲೂ ಕೂಡ ನಾನು ಕ್ರಿಯಾಶೀಲನಾಗಿ ಇದ್ದೇನೆ ಓಕೆ ಓಕೆ ಕೂಡ ರಾಜೀವ್ ಗಾಂಧಿ ಅವರ ಡೆತ್ ನೋಟ್ಸ್ ಬಗ್ಗೆ
ಹಾಸ್ಪಿಟಲಲ್ಲಿ ಕಿಟ್ ಕೊಟ್ಟು ಈಗ ಇಲ್ಲಿಗೆ ಬಂದೆ ಓಕೆ ಬಹಳ ಸದ್ದು ಮಾಡ್ತಾ ಇದ್ದಾರೆ ರಮಣಾಥ ರೈ ಅವರು ಈ ಕೊರೋನಾ ಸಂದರ್ಭದಲ್ಲೂ ಕೂಡ ಬಹಳ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಈ ಕುರಿತಾಗಿ ನಾವು ಮಾತನಾಡೋದಿದೆ ಆದರೆ ಒಂದು ವಿಚಾರ ರಮಣಾಥ ರೈ ಅವರಿಗೆ ಬಿಜೆಪಿಯ ವಿರುದ್ಧ ಹರಿಹಾಯಲು ವಿಚಾರಗಳು ಬೇಕಂತೆ ಆ ವಿಚಾರಗಳನ್ನು ಯಾರು ಕೊಟ್ಟರು ಪರವಾಗಿಲ್ಲ ಅದರ ವಿರುದ್ಧವಾಗಿ ಅವರು ಹೋರಾಟವನ್ನು ಮಾಡ್ತಾರೆ ಆದರೆ ಇರುವಂಥ ವಿಚಾರಗಳು ಕೂಡ ಈಗ ಸಾಕಾಗ್ತಾ ಇಲ್ಲ ಇನ್ನೂ ಕೂಡ ವಿಚಾರಗಳು ಬೇಕು ಬೇಕು ಅಂತ ಕಾಯ್ತಾ ಇದ್ದಾರೆ ರಮಣಾಥ ರೈ ಅವರು ನನ್ನ ಸೈದ್ಧಾಂತಿಕ ನಿಲುವು ಅದು ನನ್ನ ವಿದ್ಯಾರ್ಥಿಯಿಂದ ಏಕರೂಪವಾಗಿದೆ ನಾನು ಜಾತ್ಯಾತೀತ ನಿಲುವನ್ನು ಒಪ್ಪಿಕೊಂಡ ಓಕೆ ಯಾವುದೇ ಜಾತಿ ಇರಬಹುದು ಯಾವ ಧರ್ಮ ಇರಬಹುದು ಯಾವುದೇ ಭಾಷೆ ಇರಬಹುದು ನಾನು ಒಂದು ಗುರುಗುಂಜಿದಷ್ಟು ವ್ಯತ್ಯಾಸವನ್ನು ನನ್ನ ಜೀವನದಲ್ಲಿ ಮಾಡೋದಿಲ್ಲ ಓಕೆ ನಾನು ನನ್ನ ಧರ್ಮದ ಬಗ್ಗೆ ನನಗೆ ಅಭಿಮಾನ ಇದೆ ಆದರೆ ನಾನು ಯಾವತ್ತೂ ಕೂಡ ಮತೀಯವಾದಿ ಅಲ್ಲ ಧರ್ಮಾಂಧನಲ್ಲ ಜಾತಿ ನನ್ನ ಬಗ್ಗೆ ಅದಕ್ಕೂ ನನಗೂ ಅಭಿಮಾನ ಇದೆ ನನ್ನ ಜಾತಿಯ ಬಗ್ಗೆ ಆದರೆ ನಾನು ಎಂದೆಂದಿಗೂ ಜಾತಿವಾದಿ ಆಗೋದಿಲ್ಲ ಅದು ನನ್ನ ಸಿದ್ಧಾಂತ ಜಾತಿವಾದಿ ಆಗೋದಿಲ್ಲ ಅಂತ ಹೇಳ್ತೀರಾ ಸಿದ್ಧಾಂತ ಒಂದು ಧರ್ಮದ ಪರ ಇಲ್ಲ ಅಂತ ಹೇಳ್ತೀರಾ ಆದರೆ ನಿಮ್ಮ ಕಾಲಘಟ್ಟದಲ್ಲಿ ಅತಿ ಹೆಚ್ಚು ಅಲ್ಪಸಂಖ್ಯಾತರಿಗೆ ಓಲೈಕೆ ಮಾಡುವಂತ ರಾಜಕಾರಣವನ್ನ ಮಾಡಿದಿರಾ ಅನ್ನುವಂತ ಒಂದು ಆರೋಪ ಕೂಡ ಇದೆ ಯಾವತ್ತೂ ಇಲ್ಲ ಯಾವತ್ತೂ ಇಲ್ಲ ಓಲೈಕೆ ಅನ್ನುವಂತದ್ದು ಒಂದು ಅಪಪ್ರಚಾರದ ಒಂದು ಭಾಗ ಓಲೈಕೆ ಯಾಕೆ ಮಾಡಬೇಕು ನಾವು ಒಂದು ಧರ್ಮದಲ್ಲಿ ಹುಟ್ಟುತ್ತೇವೆ ಒಂದು ಜಾತಿಯಲ್ಲಿ ಹುಟ್ಟುತ್ತೇವೆ ನಾವು ಅರ್ಜಿ ಹಾಕಿ ಹುಟ್ಟಿಲ್ಲ ಅಲ್ವಾ ನಾವು ದೇವರು ನಮಗೆ ಜನ್ಮ ಕೊಟ್ಟಿದ್ದು ಈ ಧರ್ಮದಲ್ಲಿ ನಾನು ಹಿಂದೂ ಆಗಿ ನಾನು ಬಂಟ ಸಮಾಜದಲ್ಲಿ ಹುಟ್ಟಬೇಕು ಅಂತ ನಾನು ಅಪೇಕ್ಷೆ ಪಟ್ಟು ಹುಟ್ಟಿದ್ದ ಅಲ್ಲಲ್ವಾ ನನಗೆ ದೇವರು ಜನ್ಮ ಕೊಟ್ಟಿದ್ದಾನೆ ನಾವು ದೇವರು ಜನ್ಮ ಕೊಟ್ಟಿರುವ ಜನ್ಮವನ್ನು ಸಾರ್ಥಕ ಮಾಡುವುದು ನಮ್ಮ ಕೆಲಸ ಓಕೆ ಯಾವ ಜಾತಿಯಲ್ಲಿ ಯಾವ ಧರ್ಮದಲ್ಲಿ ಹುಟ್ಟಿದ್ದಾನೆ ಆ ಜಾತಿಯ ಧರ್ಮದ ಧಾರ್ಮಿಕ ಚೌಕಟ್ಟನ್ನು ಅರ್ಥ ಮಾಡಿಕೊಂಡು ಬದುಕುವುದೇ ಧರ್ಮ ಓಕೆ ನಾವು ಇನ್ನೊಂದು ಧರ್ಮವನ್ನ ದ್ವೇಷ ಮಾಡಬಾರದು ಅದರಿಂದ ಏನು ಓಲೈಕೆನು ಮಾಡಬಾರದು ರಾಜಕಾರಣ ಓಲೈಕೆನು ಮಾಡಬಾರದು ಓಲೈಕೆ ರಮಾನಾಥ್ ರೈ ಅವರು ಓಲೈಕೆಯನ್ನು ಮಾಡಿದ್ದಾರೆ ಅನ್ನುವಂತ ಒಂದು ದೊಡ್ಡ ಆರೋಪ ಯಾರಿಗೂ ಕೂಡ ಬರಲಿಲ್ಲ ರಮಾನಾಥ್ ರೈ ಅವರಿಗೆ ಯಾಕೆ ಬಂತು ಈ ಆರೋಪ ಏ ನೋಡಿ ಓಲೈಕೆ ಅನ್ನುವಂತದ್ದು ಕಾಂಗ್ರೆಸ್ ಪಕ್ಷಕ್ಕೇನೆ ಬಂದಿದೆ ಯಾಕೆಂದ್ರೆ ಕಾಂಗ್ರೆಸ್ ಪಕ್ಷ ಸಂವಿಧಾನಾತ್ಮಕವಾದಂತ ದೃಷ್ಟಿಕೋನದಲ್ಲಿ ಸರ್ವ ಜಾತಿಗೂ ಒಂದೇ ಸಂವಿಧಾನ ಈ ದೇಶದಲ್ಲಿ ಆ ಸಂವಿಧಾನ ಪ್ರಕಾರವಾಗಿ ನಾವು ಜಗತ್ತಿನ ಯಾವುದೇ ದೇಶದಲ್ಲಿ ಬಹುಸಂಖ್ಯಾತರು ಅಲ್ಪಸಂಖ್ಯಾತರು ಇದ್ದೇ ಇರ್ತಾರೆ ಅಮೆರಿಕದಲ್ಲಿ ಕೂಡ ಭಾರತೀಯರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ ಪೌರತ್ವ ಪಡೆದವರು ಕೂಡ ಇದ್ದಾರೆ ಪೌರತ್ವ ಕೊಟ್ಟಿದ್ದಾರೆ ಯಾವುದೇ ದೇಶದಲ್ಲಿ ಯಾವುದೇ ದೇಶದ ಆಡಳಿತ ಅಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರ ರಕ್ಷಣೆಗೆ ಅವರು ಭಾಗಿದಾರರು ಖಂಡಿತ ಆಗ್ತಾರೆ ಇದು ನನ್ನ ಭಾರತದ ವಿಷಯ ಹೇಳಿದ ಆದ್ದರಿಂದ ಭಾರತದಲ್ಲಿ ಕೂಡ ನಮ್ಮ ಜವಾಬ್ದಾರಿ ಕೂಡ ಇದೆ ಬಹುಸಂಖ್ಯಾತರು ಅಲ್ಪಸಂಖ್ಯಾತರು ಇರಬಹುದು ಒಂದು ಮಾತಿದೆ ನಾನು ಯಾವಾಗಲೂ ಹೇಳು ಅಲ್ಪಸಂಖ್ಯಾತ ಮತೀಯವಾದಿ ಆದರೆ ಅವನು ಸಮುದಾಯಕ್ಕೆ ತೊಂದರೆ ಅಂತ ಬಹುಸಂಖ್ಯಾತ ಮತೀಯವಾದಿ ಆದರೆ ದೇಶಕ್ಕೆ ತೊಂದರೆ ಅಂತ ಓಕೆ ಯಾಕೆ ಅಂತ ಹೇಳಿದ್ರೆ ಬಹುಸಂಖ್ಯಾತರು ಈ ದೇಶದ ಆಡಳಿತ ಯಂತ್ರ ಅವರ ಕೈಯಲ್ಲಿರುವಂಥದ್ದು ಓಕೆ ಈಗ ನಿಮ್ಮಲ್ಲಿ ಮಾತಾಡ್ತಿದ್ರೆ ಒಂದು ಶಬ್ದವನ್ನು ಬಿಟ್ಟು ಇನ್ನೊಂದು ಶಬ್ದವನ್ನು ಪ್ರಯೋಗ ಮಾಡ್ತಾರೆ ಕೆಲವು ರಾಜಕೀಯ ಪಕ್ಷದವರು ನನ್ನ ಪೂರ್ತಿ ವಿಚಾರಗಳನ್ನು ಹೇಳುವುದಿಲ್ಲ ನಾನು ಜಾತ್ಯಾತೀತ ನಿಲುವಿನ ಸಿದ್ಧಾಂತವನ್ನ ನಾನು ಯಾವ ವೇದಿಕೆಯಲ್ಲಿ ಮಾತಾಡ್ತೇನೆ ದೇವಸ್ಥಾನದ ವೇದಿಕೆಯಲ್ಲಿ ನಿಂತುಕೊಂಡು ಇದನ್ನೇ ಮಾತಾಡ್ತೇನೆ ಅಲ್ಲ ರಮಣಾಥ್ ರೈ ಅವರು ಬಹಳ ಕಡೆಯಲ್ಲಿ ಒಂದು ಮಾತನ್ನ ಹೇಳ್ತಾರೆ ನನ್ನ ಧರ್ಮ ಯಾವುದು ಅಂದ್ರೆ ಕಾಂಗ್ರೆಸ್ ಪಕ್ಷ ಜಾತ್ಯಾತೀತ ನಿಲುವು ನನ್ನ ನಿಲುವು ಹಾಗಾದ್ರೆ ನೀವು ಯಾಕೆ ಹೇಳ್ತೀರಾ ಅಲ್ಪಸಂಖ್ಯಾತರಿಂದಲೇ ನಾನು ಗೆದ್ದಿದ್ದು ಅವರ ಓಟಿನಿಂದಲೇ ಗೆದ್ದಿರುವಂತ ಅಲ್ಲಾಹನ ಕೃಪೆಯಿಂದ ನಾನು ಗೆದ್ದಿದ್ದೇನೆ ಈ ರೀತಿಯ ಹೇಳಿಕೆಗಳನ್ನು ಕೊಡ್ತಾರೆ ಇದು ಯಾಕೆ ಅದು ನೀವು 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 ಅರ್ಧ ಇದಕ್ಕೆ ಸಾಕ್ಷಿ ಅನ್ನುವಂಥದ್ದು ಕೂಡ ಇದೆ ಒಂದು ವೇದಿಕೆಯಲ್ಲಿ ರಮಣಾಥ ರೈ ಅವರು ಈ ಮಾತನ್ನ ಹೇಳಿದ್ದಾರೆ ಏನು ಹೇಳಿದ್ದು ಅಂತ ಹೇಳಿದ್ರೆ ಅದು ಅದಕ್ಕೆ ನಾನು ಸಮರ್ಥನೆ ಮಾಡುವಂಥದ್ದು ವಿಚಾರ ಅಲ್ಲ ಯಥಾರ್ಥ ಏನು ಅಂತ ಹೇಳಿದ್ರೆ ನಾವು ಈ ದೇಶದಲ್ಲಿ ನಾನು ಬಂಟ್ವಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಚುನಾವಣೆ ಸ್ಪರ್ಧೆ ಮಾಡುವಂಥ ಕಾಲದಲ್ಲಿ ಮುಸ್ಲಿಂ ಅಲ್ಪಸಂಖ್ಯಾತರ ಶಾಸಕರಾಗಿದ್ದಂಥ ಇಬ್ರಾಹಿಂ ಮಾಸ್ಟರ್ ಚುನಾವಣೆ ನಿಂತಿದ್ರು ಎಸ್ ಟಿ ಪಿ ಐ ಬೆಂಬಲ ಎಸ್ ಟಿ ಪಿ ಐ ಎರಡು ಸರಿ ನನ್ನ ವಿರುದ್ಧ ಸ್ಪರ್ಧೆ ಮಾಡಿದ್ದಾರೆ ಆದರೂ ಕೂಡ ಅಲ್ಪಸಂಖ್ಯಾತರು ವೋಟ್ ಮಾಡಲಿಲ್ಲ ಇಬ್ರಾಹಿಂ ಮಾಸ್ಟರ್ಗೆ ಅವ್ರಿಗೆ 7,000 ಮಾತ್ರ ಕೊಟ್ಟಿದ್ರು ಆದ್ದರಿಂದ ಅಲ್ಪಸಂಖ್ಯಾತರು ಒಂದು ವೇಳೆ 10,000 15,000 ಕೊಡ್ತಿದ್ರೆ ನಾನು ಮಾಜಿ ಆಗ್ತಿದ್ದೆ ಅಲ್ಲ ಹಿಂದೂಗಳು ನಿಮ್ಗೆ ಓಟ್ ಕೊಡ್ಲಿಲ್ವ ಓಟ್ ಕೊಟ್ಟಿದ್ದಾರೆ ಅದನ್ನ ಯಾಕೆ ಉಲ್ಲೇಖ ಮಾಡೋದು ಅದನ್ನ ಹೇಳಿದ್ದೆ ಎಲ್ಲಿ ಹೇಳಿದ್ದೀರ ನೀವು ಎಲ್ಲೂ ಹೇಳಿಲ್ಲ ನೀವು ಎಲ್ಲಿ ಎಲ್ಲಾ ಕಡೆ ಹೇಳಿದ್ದೇನೆ ನಾನು ಯಾಕಂದ್ರೆ 10% ಮಾತ್ರ ಓಟ್ ಬಿದ್ರೆ ಸಾಕು ಹಿಂದೂಗಳದ್ದು ಅಂತ ಏನಾದ್ರೂ ಇದೆಯಾ ಯಾಕಂದ್ರೆ ಉಳ್ಳಾಳ ಬಿಟ್ಟ ಮೇಲೆ ಅತಿ ಹೆಚ್ಚು ಅಲ್ಪಸಂಖ್ಯಾತರು ಇರುವಂತದ್ದು ಬಂಟ್ವಾಳದಲ್ಲಿ ಒಂದು ವಿಷಯ
ನೀವು ನನಗೆ ಮಾತಾಡಲಿಕ್ಕೆ ಅವಕಾಶ ಓಕೆ ಓಕೆ ನಾನು ಮಾತಾಡಲಿಕ್ಕೆ ಅವಕಾಶ ಓಕೆ ನಾನು ಹಿಂದೂ ಆಗಿ ಹುಟ್ಟಿದ್ದೇನೆ ನಾನು ಮಾಡಿದಷ್ಟು ದೇವಸ್ಥಾನ ಇನ್ನೊಂದು ಕಾರ್ಯಕ್ರಮ ನಾನು ಮಾಡಿರ್ತಕ್ಕಂಥದ್ದು ಯಾವುದೂ ಇಲ್ಲ ನಾವು ಒಂದು ಧರ್ಮಕ್ಕೆ ಸೀಮಿತವಾಗಿ ನಾನು ಮಾತಾಡಿಲ್ಲ ನಾನು ಆ ಸಂದರ್ಭದಲ್ಲಿ ಮಾತಾಡಿದ್ದು ಹೇಳಿರ್ತಕ್ಕಂತ ಅಲ್ಲ ಅಂದ್ರೆ ಈಶ್ವರ ಅಂದ್ರೆ ಒಂದೇ ಅಲ್ವಾ ಅದನ್ನ ನೀವು ಹೇಳಲಿಲ್ಲ ವೇದಿಕೆಯಲ್ಲಿ ಅಲ್ಲ ಹೇಳಿದ್ದೇನೆ ಇಲ್ಲ ನೀವು ಹೇಳಿದ್ದೇನೆ ನೋಡಿ ನೀವು ಹಾಗೆ ಹೇಳೋದಲ್ಲ ನಾನು ಏನು ಹೇಳಿದೆ ನಾನು ಏನು ಹೇಳಿದೆ ಇವತ್ತು ಒಂದು ದೇವರ ಕೃಪೆ ಈಶ್ವರನ ಕೃಪೆ ಅಲ್ಲನ ಕೃಪೆ ಅಂತ ಮುಸ್ಲಿಮರು ಅಂತ ಅಲ್ಲ ಅದು ಅದರ ಅರ್ಥ ಹಾಗೆ ಓಕೆ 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 ರಮಣ್ಣ ಅದೇ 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 ಮಾತಿಗೆ ನಾವು ಬರೋಣ ಅದೇ ಮಾತಿಗೆ ನಾವು ಬರೋಣ ಅದೇ ಅರ್ಥ ಬರೋದಿಲ್ಲ ಓಕೆ ಆ ಅರ್ಥ ಬರೋದಿಲ್ಲ ಅದು ಮಾತ್ರ ಉಂಟಲ್ಲ ಪೇಜಾವರ ಶ್ರೀಗಳು ಒಂದು ಮಾತನ್ನ ಹೇಳಿದ್ ನನ್ನ ಭಾಷಣದಲ್ಲಿ ಕೇಳಿದೆ ಈಶ್ವರ ಅಂದ್ರೂ ಒಂದೇ ಅಲ್ಲ ಅಂದ್ರೂ ಒಂದೇ ರಾಮ ಅಂದ್ರೂ ಒಂದೇ ಒಂದೇ ವಿಷಯ ಯಾವತ್ತೂ ಕೂಡ ಇವತ್ತು ಯಾಯ ಜಾತಿಯವರು ನಮಗೆ ಸಹಾಯ ಮಾಡಿದಾಗ ಅದನ್ನ ಋಣವನ್ನ ನಾವು ಕೃತಜ್ಞರಾಗಬಾರದು ಕೃತಜ್ಞತೆ ನೆನಪು ಮಾಡತಕ್ಕಂತದ್ದು ಬಹಳ ಮುಖ್ಯ ಮುಸ್ಲಿಮರೇ ಅಭ್ಯರ್ಥಿಯಾಗಿ ನಿಂತರೂ ಕೂಡ ನನ್ನಲ್ಲಿ ಅಯ್ಯಷ್ಟು ಮುಸ್ಲಿಮರು ಇದ್ದಾರೆ ಅಂತ ನೀವು ಹೇಳಿದ್ರಿ ಹೌದು ಖಂಡಿತ ಆದ್ರೆ ಅವರಿಗೆ ಸಿಕ್ಕಿದ್ದು 7000 ಓಟು ಅದಕ್ಕೆ ಹೇಳಿದ್ದ ನಾನು ಯಾಕೆ ಅಂತಂದ್ರೆ ಇಷ್ಟಾದರೂ ಕೂಡ ಅಲ್ಪಸಂಖ್ಯಾತ ನನ್ನ ಪರವಾಗಿ ಓಟು ಮಾಡಿದ್ದಾರೆ ಅಲ್ಪಸಂಖ್ಯಾತರು ಓಟು ಮಾಡಿದ್ದಾರೆ ನನ್ನ ಪರವಾಗಿ ಹಿಂದೂಗಳು ಮಾಡಿಲ್ಲ ಅಂತ ಹೇಳುವಂಥದ್ದು ಎಲ್ಲಿ ಹೇಳಿದೆ ನಾನು ಅದು ನೀವು ಸಿದ್ಧ ಮಾಡುವಂತ ಒಂದು ಒಂದು ಅಲ್ಲ ಆ ಉಲ್ಲೇಖವನ್ನ ಮಾಡೋದಿಲ್ಲ ನನಗೆ ಹಿಂದೂಗಳು ಓಟ್ ಹಾಕಿದ್ದಾರೆ ಅಲ್ಪಸಂಖ್ಯಾತರು ಓಟ್ ಹಾಕಿದ್ದಾರೆ ಈ ಒಂದು ಜಾತ್ಯತೀತ ನಿಲುವಿನಿಂದ ನಾನು ಗೆದ್ದಿದ್ದೇನೆ ಅಂತ ಎಲ್ಲಾದರೂ ಹೇಳಿದ್ದೀರಾ ಜಾತ್ಯತೀತ ನಿಲುವಿನಿಂದ ಗೆದ್ದಿದ್ದೇನೆ ಅಂತ ಸಾವಿರ ಸಲ ಹೇಳಿದ್ದೇನೆ ನಾನು ಓಕೆ ನಾನು ಮೊದಲೇ ಹೇಳಿದೆಲ್ಲ ನಾನು ಜಾತ್ಯತೀತ ಸಿದ್ಧಾಂತವನ್ನು ಒಪ್ಪಿಕೊಂಡಿರ್ತಕ್ಕಂಥ ಮನುಷ್ಯ ಅಲ್ಪಸಂಖ್ಯಾತ ಮತೀಯವಾದರೆ ಸಮುದಾಯಕ್ಕೆ ತೊಂದರೆ ಬಹುಸಂಖ್ಯಾತ ಮತೀಯವಾದರೆ ಇಡೀ ದೇಶಕ್ಕೆ ತೊಂದರೆ ಅನ್ನುವಂಥದ್ದು ಕೂಡ ಓಕೆ ಓಕೆ ಎಲ್ಲವೂ ಕೂಡ ನಾನು ಒಂದು ಧರ್ಮದ ಪರವಾಗಿ ಖಂಡಿತ ಇಲ್ಲ ನಾನು ಒಂದು ಜಾತಿಯ ಪರವಾಗಿ ಖಂಡಿತ ಇಲ್ಲ ನಾನು ಎಲ್ಲಾ ಜಾತಿ ಎಲ್ಲಾ ಧರ್ಮ ಏನು ಬ್ರಹ್ಮಶ್ರೀ ನಾರಾಯಣ ಗುರುಗಳು ಒಂದು ಮಾತನ್ನ ಹೇಳ್ತಾರೆ ಓಕೆ ಹೇಳಿದ್ದಾರೆ ಒಂದು ಜಾತಿ ಒಂದು ಮತಂ ಒಂದು ದೈವಂ ಇದನ್ನ ನಾನು ಜೀವನದಲ್ಲಿ ಖಂಡಿತ ಅಳವಡಿಸಿಕೊಂಡಿರ್ತಕ್ಕಂಥದ್ದು ಈಶ್ವರ ಅಲ್ಲ ತೇರೆ ನಾಮ ಸಬ್ಕೋ ಸನ್ಮತಿ ದೇ ಭಗವಾನ್ ಅಂತ ಗಾಂಧೀಜಿಯವರು ಹೇಳಿದಂತ ರಾಮ ಇದ್ದಾನಲ್ಲ ಅದು ನನ್ನನ್ನು ನನ್ನ ತಂದೆ ರಾಮೇಶ್ವರಕ್ಕೆ ಕರೆಕೊಂಡು ಹೋಗಿ ನನಗೆ ಹೊಯ್ಗೆಯಲ್ಲಿ ಅಕ್ಷರಾಭ್ಯಾಸ ಮಾಡಿ ನನಗೆ ರಮಣನಾಥ್ ಅಂತ ಹೆಸರಿಟ್ಟದ್ದು ಅದನ್ನು ಕೂಡ ಹೇಳಿದ್ದೇನೆ ಅದು ನಿಮಗೆ ನಿಮ್ಮ ಗಮನಕ್ಕೆ ಬರೋದಿಲ್ಲ ಯಾಕೆ ಅಂತ ಹೇಳಿದ್ರೆ ನೀವು ಅದಕ್ಕೆ ಆಸಕ್ತಿ ಬೇಕಲ್ಲ ಆಸಕ್ತಿ ಇದ್ದವರು ಒಂದು ವರ್ಗದ ವಿಚಾರ ನೀವು ನೀವು ಅಂದ್ರೆ ಜನ ಟೋಟಲ್ ಟೋಟಲ್ ಆಗಿ ಓಕೆ ಓಕೆ ಅವರಿಗೆ ನಾನು ಸಾವಿರ ಸಲ ಹೇಳಿದ್ದೇನೆ ನಾನು ನನ್ನನ್ನ ತಂದೆ ರಾಮಾಯಣ ಓದಿಸಿ ನನಗೆ ಊಟ ಹಾಕಿಸಿದಂತ ನನ್ನ ತಂದೆ ನಾನು ರಾಮೇಶ್ವರಕ್ಕೆ ನನ್ನ ಕರ್ಕೊಂಡು ಹೋಗಿ ನನ್ನನ್ನ ಅಕ್ಷರಾಭ್ಯಾಸ ಮಾಡಿ ನನಗೆ ರಮಣನಾಥ್ ಅಂತ ಹೆಸರಿಟ್ಟದ್ದು ಎಷ್ಟು ಜನ ಇಲ್ಲಿ ರಾಮೇಶ್ವರಕ್ಕೆ ಹೋದವರು ಇದ್ದಾರೆ ಅವಾಗ ಅಯೋಧ್ಯೆ ಹೋಗುವಂಥದ್ದು ದೂರದ ಮಾತು ರಾಮೇಶ್ವರ ದಕ್ಷಿಣ ಭಾರತದಲ್ಲಿ ಇರ್ತಕ್ಕಂಥ ರಾಮ ಲಂಕೆಗೆ ಆ ಒಂದು ಸಂಬಂಧ ಇರ್ತಕ್ಕಂಥ ವಿಚಾರಗಳು ರಾಮೇಶ್ವರ ಅಂದ್ರೆ ಅಲ್ಲಿ ಧನುಸ್ಕೋಡಿ ಇರಬಹುದು ಪಾಂಬಾನ್ ಸೇತುವೆ ಇರಬಹುದು ಅದನ್ನು ನಾನು ಸಣ್ಣ ಹುಡುಗ ಇದ್ದಾಗ ನೋಡಿದ್ದು ನಾನು ಯಾವುದೇ ಧರ್ಮ ಅದ ಪರವಾಗಿ ಇಲ್ಲ ನಾನು ಹಿಂದೂಗಳ ಪರವಾಗಿದ್ದೇನೆ ಮುಸ್ಲಿಮರ ಪರವಾಗಿದ್ದೇನೆ ಕ್ರೈಸ್ತರ ಪರವಾಗಿದ್ದೇನೆ ಯಾವುದೇ ಸನ್ನಿವೇಶವನ್ನ ಬಂದಾಗ ನನ್ನ ಜಾತ್ಯಾತೀತ ನಿಲವನ್ನ ನಾನು ಎತ್ತಿಡಿಯುತ್ತೇನೆ ಓಕೆ ಅದಕ್ಕಾಗಿ ಅಪಾರ್ಥ ಮಾಡತಕ್ಕಂಥವರು ಯಾವುದೇ ಒಬ್ಬ ಜಾತಿಯಲ್ಲಿ ಹುಟ್ಟಿದವನು ಆ ಜಾತಿಗೆ ಅವನು ವಿರೋಧವಾಗಿ ಇರುವುದಿಲ್ಲ ಅವನು ಯಾಕೆ ಇರಬೇಕು ಅವನಿಗೆ ಯಾವುದೇ ಧರ್ಮದಲ್ಲಿ ಹುಟ್ಟಿದವನು ಆ ಧರ್ಮಕ್ಕೆ ವಿರೋಧ ಮಾಡುವುದಿಲ್ಲ ಅವನು ಯಾಕೆ ಯಾಕೆ ಮಾಡಬೇಕು ಇದು ಒಂದು ಕೆಲವು ಜನ ಸೃಷ್ಟಿ ಮಾಡತಕ್ಕಂಥ ಒಂದು ಅಪಪ್ರಚಾರ ಓಕೆ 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 ರಮಣ ಹತ್ರ ಇವರು ಇನ್ನೊಂದು ಮಾತನ್ನ ನೀವು ಹೇಳ್ತೀರಾ ಅಲ್ಪಸಂಖ್ಯಾತ ಮತೀಯವಾದ ಅಂದ್ರೆ ಏನು ಅಲ್ಪಸಂಖ್ಯಾತ ಮತೀಯವಾದ ಅಂದ್ರೆ ನಿಮ್ಮ ಪ್ರಕಾರ ಏನು ಆ ವ್ಯಾಖ್ಯೆಯನ್ನು ಯಾವ ರೀತಿ ಕೊಡ್ತೀರಾ ನೀವು ನಾನು ಎರಡು ಕಡೆ ಮತೀಯವಾದಿಗಳಿದ್ದಾರೆ ಬಹುಸಂಖ್ಯಾತ ಮತೀಯವಾದ ಓಕೆ ನೀವು ಹೇಳುವಂಥದ್ದು ಅರ್ಥ ಮಾಡಿಕೊಂಡೆ ಅಲ್ಪಸಂಖ್ಯಾತರಲ್ಲೂ ಮತೀಯವಾದಿಗಳಿದ್ದಾರೆ ಬಹುಸಂಖ್ಯಾತರಲ್ಲಿ ಮತೀಯವಾದಿಗಳಿದ್ದಾರೆ ಬಹುಸಂಖ್ಯಾತ ಮತೀಯವಾದವನ್ನ ಕೆಲವು ಧರ್ಮದ ಹೆಸರಿನಲ್ಲಿ ಸಂಘಟನೆ ಆಗುವುದು ಅವರು ಸಾಮಾಜಿಕವಾಗಿ ಹೇಳ್ತಾರೆ ನಾವು ಜಾತ್ಯಾತೀತ ನಿಲುವು ಉಳ್ಳವರು ಅಂತ ಹೇಳ್ತಾರೆ ಆದ್ರೆ ವಾಸ್ತವಿಕವಾಗಿ ಅದಲ್ಲ ಎರಡು ಕಡೆಯಲ್ಲೂ ಎರಡು ಕಡೆಯಲ್ಲಿದ್ದಾರೆ ಬಹುಸಂಖ್ಯಾತರಲ್ಲಿ ಕೂಡ ಮತೀಯವಾದಿ ಭಾವನೆ ಸಂಘಟನೆ ಜೊತೆ ಇರುವಂತವರು ಇದ್ದಾರೆ ಜಿಲ್ಲೆಯಲ್ಲಿ ಸುಮಾರು ಹತ್ಯೆಗಳಾಯ್ತು ನೀವು ಹೇಳುವಾಗ ನಾನು ಹೇಳುದು ಹೇಳಬೇಕಾಗಿಲ್ಲ ಧರ್ಮದ ಆಧಾರಿತವಾಗಿ ಹತ್ಯೆಗಳಾಯ್ತು ಆ ಹತ್ಯೆಯಲ್ಲಿ
ಒಬ್ಬನೇ ಒಬ್ಬ ಕಾಂಗ್ರೆಸ್ನವನು ಮುಸ್ಲಿಂ ಆಗ ಹಿಂದೂ ಆಗಲೇ ಇಲ್ಲ ನಮ್ಮ ಸಂಘಟನೆಯವರು ಇಲ್ಲ ಕಾಂಗ್ರೆಸ್ ಸಂಘಟನೆಯವರು ಇಲ್ಲ ನಾನು ಜಿಲ್ಲೆಯ ಒಬ್ಬ ಅಧ್ಯಕ್ಷನ ಕೆಲಸ ಮಾಡಿದೆ ಓಕೆ ಓಕೆ ಆ ಹತ್ಯೆಯಲ್ಲಿ ಎರಡು ಕಡೆ ಹತ್ಯೆ ಆಯಿತು ಹಿಂದೂಗಳಲ್ಲಿ ಹತ್ಯೆ ಆಯಿತು ಮುಸ್ಲಿಮರಲ್ಲಿ ಹತ್ಯೆ ಆಯಿತು ಆ ಎರಡು ಹತ್ಯೆಯಲ್ಲಿ ಕಾಂಗ್ರೆಸ್ನ ಹಿಂದೂಗಳಿಲ್ಲ ಮುಸ್ಲಿಮರು ಇಲ್ಲ ಇದು ನಾನು ಧೈರ್ಯವಾಗಿ ನಾನು ಪ್ರಮಾಣಪೂರ್ವಕವಾಗಿ ಹೇಳ್ತೀನಿ ನಾನು ಆದರಿಂದಾಗಿ ಮತೀಯವಾದ ಅಲ್ಲ ನಿಮ್ಮ ಮೇಲೆ ಈ ಆರೋಪಗಳು ಯಾಕೆ ಬಂತು ನೀವು ಉಸ್ತುವಾರಿ ಸಚಿವರಾಗಿದ್ದಂತ ಸಂದರ್ಭ ನೀವು ಕರ್ನಾಟಕ ರಾಜ್ಯ ಸರ್ಕಾರದ ಸಚಿವರಾಗಿರುವಂತ ಸಂದರ್ಭ ಬಂಟ್ವಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಕಾನೂನು ಸುವ್ಯವಸ್ಥೆ ಅನ್ನುವಂತದ್ದು ಹಡಗಿಡೋದಕ್ಕೆ ರಮಣಾತ್ರಯ್ಯವರೇ ನೇರ ಕಾರಣ ಕಾನೂನು ಸುವ್ಯವಸ್ಥೆ ಏನು ಹಡಗಿಡಲಿಲ್ಲ ಅತಿ ಹೆಚ್ಚು ಹಿಂದೂ ಕಾರ್ಯಕರ್ತರ ಕೊಲೆಗಳಾಗಿರುವಂತದ್ದು ಹಿಂದೂ ಕಾರ್ಯಕರ್ತರಲ್ಲ ಮುಸ್ಲಿಂ ಕಾರ್ಯಕರ್ತರು ಹೆಚ್ಚಿಗೆ ಅಂತ ಹೇಳಿದ್ರೆ ನೀವು ಲೆಕ್ಕಾಚಾರ ಇಲ್ಲ ಲೆಕ್ಕಾಚಾರ ಮಾಡಿದ್ರೆ ಅದು ಯಾರು ಯಾರು ಅಂತ ನಾವು ಪಟ್ಟಿ ಓಕೆ ಓಕೆ ನಾವು ಓವರ್ ಆಗಿ ಕೊಲೆಗಳು ಯಾಕೆ ಆಯಿತು ಹಾಗಾದ್ರೆ ಕೊಲೆಗಳು ಬಿಜೆಪಿ ಈ ವಿರೋಧ ಪಕ್ಷವಾಗಿದ್ದ ಕಾಲದಲ್ಲಿ ಕಾಂಗ್ರೆಸ್ ಅನ್ನು ದುರ್ಬಲ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಬಹುಶಃ ಕಾಂಗ್ರೆಸ್ ನ ಹತ್ಯೆಯಲ್ಲಿ ಇಲ್ಲ ಇದು ನೀವು ಅರ್ಥ ಮಾಡಬೇಕು ಓಕೆ ಓಕೆ ಯಾರು ಇದ್ದಾರೆ ಹಾಗಾದ್ರೆ ಯಾರು ಇದ್ದಾರೆ ಅದರಲ್ಲಿ ಮತೀಯವಾದಿ ಶಕ್ತಿಗಳು ಯಾವ ಮತೀಯವಾದಿ ಈಗ ಬಿಜೆಪಿ ಒಂದು ಮತೀಯವಾದಿ ಶಕ್ತಿ ಆದ್ರೆ ಇನ್ನೊಂದು ಎಸ್ಟಿಪಿ ಮತೀಯವಾದಿ ಶಕ್ತಿ ಎಸ್ಟಿಪಿ ಮತೀಯವಾದಿ ಶಕ್ತಿ ಅಂತ ನೀವು ಒಪ್ಪಿಕೊಳ್ತೀರಾ ಎರಡನ್ನ ಒಪ್ಪಿಕೊಳ್ಳಿ ಅವರ ನಿಲುವನ್ನ ನೀವು ಒಪ್ಪಿಕೊಳ್ಳೋದಿಲ್ಲ ಇಲ್ಲ ನಿಲುವನ್ನ ಒಪ್ಪಿಕೊಳ್ಳುವುದಂದ್ರೆ ಒಪ್ಪಿಕೊಳ್ಳೋದಿಲ್ಲ ಇಲ್ಲ ಅವರನ್ನ ಒಪ್ಪಿಕೊಳ್ಳೋದಿಲ್ಲ ಹಾಗಾದ್ರೆ ಬಂಟ್ವಾಳ ಪುರಸಭೆಯಲ್ಲಿ ಎಸ್ಟಿಪಿ ಅವರೊಂದಿಗೆ ಯಾಕೆ ನೀವು ಕೋಲೇಷನ್ ಅಧಿಕಾರವನ್ನ ಪಡೆದುಕೊಂಡಿದ್ದೀರಿ ಯಾಕೆ ಅವರ ಬೆಂಬಲವನ್ನ ಪಡೆದುಕೊಂಡಿದ್ದೀರಿ ಕೋಲೇಷನ್ ಮಾಡುವಂತದ್ದಲ್ಲ ನಾನು ಅಧ್ಯಕ್ಷ ಉಪಾಧ್ಯಕ್ಷೆ ನಾನು ಸ್ಪರ್ಧೆ ಮಾಡಿದ್ದೇನೆ ಅಧ್ಯಕ್ಷರ ಉಪಾಧ್ಯಕ್ಷರ ಸ್ಪರ್ಧೆ ಮಾಡಿದ್ದೇನೆ ನಾನು ಯಾರಿಗೂ ಒಂದು ಸೀಟ್ ಬಿಟ್ಟು ಕೊಟ್ಟಿಲ್ಲ ನಾನು ಹೊಂದಾಣಿಕೆಯನ್ನು ಮಾಡಿಲ್ಲ ಅವರು ಯಾರೋ ಒಬ್ಬ ಈಗ ಗೆದ್ದವರು ಯಾರಿಗೂ ಮತ ಕೊಡ್ತಾರೆ ಅಂತ ನಾವು ಹೇಳಲಿಕ್ಕೆ ಆಗುದಿಲ್ಲ ನಾವು ಒಂದು ಸೀಟ್ ಬಿಟ್ಟು ವಿಧಾನಸಭೆಯಲ್ಲಿ ಎಸ್ಟಿಪಿಐ ಗೆ ಬೈ ಬೈ ಪುರಸಭೆಯಲ್ಲಿ ಬೈ ಬೈ ಇಲ್ಲ ಬೈ ಬೈ ಆಗಲಿಲ್ಲ ನಾವು ನಮ್ಮ ಪಕ್ಷದಿಂದ ಸ್ಪರ್ಧೆ ಮಾಡಿದ್ದೇವೆ ಬೇರೆಯವರು ಓಟಿಗೆ ನಿಂತಿದ್ದಾರೆ ಇಲ್ಲ ಅನ್ನೋ ನನ್ನ ಪ್ರಶ್ನೆ ಅಲ್ಲ ನನಗೆ ಅದು ಅಗತ್ಯವಿಲ್ಲ ನಾನು ಅಧ್ಯಕ್ಷ ಉಪಾಧ್ಯಕ್ಷ ನನ್ನ ಪಕ್ಷದವರನ್ನು ಅಭ್ಯರ್ಥಿಯಾಗಿ ನಿಲ್ಲಿಸ್ತೇನೆ ನಾನು ಒಂದು ಸೀಟನ್ನು ಬಿಟ್ಟು ಕೊಟ್ಟಿಲ್ಲ ಯಾರಿಗೂ ಕೂಡ ಆಗಿದ್ರೆ ಹೊಂದಾಣಿಕೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ ಅದನ್ನ ಓಕೆ ಹೊಂದಾಣಿಕೆಯನ್ನ ಮಾಡ್ಕೊಳ್ಳಿಲ್ಲ ನೀವು ಮತ್ತೆ ಯಾಕೆ ಈ ರೀತಿ ಹೇಳ್ತಾ ಇದ್ದಾರೆ ಪುರಸಭೆಯಲ್ಲಿ ಎಲ್ಲರೂ ಕೂಡ ಬೆಂಬಲವನ್ನ ಪಡೆದುಕೊಂಡು ಅಧಿಕಾರವನ್ನ ಪಡೆದ್ರು ಬಿಜೆಪಿ ಅದೇ ವಿರೋಧ ಪಕ್ಷದವರಿಗೆ ಕೆಲಸ ಏನಂತಂದ್ರೆ ಯಾರು ಉತ್ತಮವಾದ ಕೆಲಸ ಮಾಡ್ತಾನೆ ಅವನ ಮೇಲೆ ಅಪಪ್ರಚಾರವನ್ನು ಮಾಡಿ ರಾಜಕೀಯ ಲಾಭವನ್ನು ಪಡೆಯಲಿಕ್ಕೆ ಪ್ರಯತ್ನ ಮಾಡುವುದು ಓಕೆ ಓಕೆ ರಮಣಾತ್ರಯ್ಯ ಅವರೇ ನಿಮ್ಮ ಬಗ್ಗೆ ಅಪಪ್ರಚಾರ ಆಯಿತು ಅಂತ ಹೇಳಿದ್ರಿ ಈ ಬಾರಿ ಯಾವುದು 2018ರ ಚುನಾವಣೆ ನಿಮ್ಮ ಬಗ್ಗೆ ಅಪಪ್ರಚಾರ ಅನ್ನುವಂಥದ್ದು ಆಯಿತು ಅದಕ್ಕೆ ಹಿಂದೆ ಓಕೆ 2004ರಲ್ಲಿ ನೀವು ಸೋತ್ರಿ ಆಗೇನಾಯ್ತು ಯಾವಾಗಲೂ ಅಪಪ್ರಚಾರ ಇತ್ತು ಯಾವಾಗಲೂ ಯಾರು ಸತ್ತಿದ್ದಾರೆ ಅಂತೇಳಿ ಒಂದು ಅಪಪ್ರಚಾರ ಮಾಡಿದ್ರು ಯಾರೋ ಒಬ್ರು ಅದು ಕಾಂಗ್ರೆಸ್ ನವರು ಇದ್ದಾರೆ ಹಾಗೆ ಹೇಗೆ ಅಂತೇಳಿ ಅಪಪ್ರಚಾರ ಆವಾಗಲೂ ಎರಡು ಸಾರಿ ನನ್ನ ಅಪಪ್ರಚಾರದಲ್ಲಿ ಸೋಲಿಸಿದ್ದಾರೆ ಅಲ್ಲ ಅಪಪ್ರಚಾರದಿಂದ ಸೋಲಾಗುತ್ತೆ ಅಂತ ನೀವು ಯಾವ ರೀತಿ ಹೇಳ್ತೀರಾ ನಿಮ್ಮ ತಪ್ಪಿನಿಂದ ಸೋಲಾಗಲಿಲ್ಲ ಹಾಗಾದ್ರೆ ನನ್ನ ತಪ್ಪಿನ ಸ್ಲೋನು ತಪ್ಪು ಮಾಡಲಿಲ್ಲ ನೀವು ನಾನು ತಪ್ಪು ಮಾಡಲಿಲ್ಲ ನಾನು ಒಳ್ಳೆ ಕೆಲಸ ಮಾಡಿದ್ದೇನೆ ಅತ್ಯುತ್ತಮ ಕೆಲಸ ಮಾಡಿದ್ದೇನೆ ನನ್ನ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದನ್ನ ಇತರ ಕ್ಷೇತ್ರಕ್ಕೆ ಹೋಲಿಕೆ ಮಾಡಬಹುದು ಅಲ್ಲ ರಮಣಾಥ್ ರೈ ಅವರು 30 ವರ್ಷ ನಾನು ಒಂದು ಸಾರಿ 30 ವರ್ಷ ಅಧಿಕಾರವನ್ನ ಪಡೆದಿದ್ದಾರೆ 30 ವರ್ಷ ದೀರ್ಘಾವಧಿ ಅಧಿಕಾರವನ್ನ ಪಡೆದು ಕೂಡ ಅವರು ಮಾಡಿರುವಂತ ಕೆಲಸವೇನು ದೊಡ್ಡ ವಿಚಾರ ಅಲ್ಲ ಅದಕ್ಕಿಂತ ಕಡಿಮೆ ಅವಧಿಯಲ್ಲಿ ಎಷ್ಟೋ ಜನ ಬಹಳ ಕೆಲಸಗಳನ್ನ ಮಾಡಿದ್ದಾರೆ ಅನ್ನುವಂತ ಒಂದು ಆರೋಪ ಕೂಡ ಇದೆ ಇದರ ಬಗ್ಗೆ ಏನು ಹೇಳ್ತೀರಾ ಏನು ನಾನು 6 ಸಾರಿ ಗೆದ್ದಿರ್ತಕ್ಕಂತ 6 ಸಾರಿ ಗೆದ್ದಿದ್ದೀರಾ ನೀವು ಗೆದ್ದಿದ್ದೇನೆ ಓಕೆ ಎಷ್ಟು ಅವಕಾಶ ಇತ್ತು ನಿಮಗೆ 6 ಸಾರಿ ಗೆದ್ದದ್ದು ಕೂಡ ನಾನು ಕೆಲಸ ಮಾಡಿ ಗೆದ್ದದ್ದು ನಾನು ಉದಾಸೀನ ಮಾಡುವ ಶಾಸಕ ಎಂದೆಂದಿಗೂ ಅಲ್ಲ ನಾನು ಉದಾಸೀನ ಮಾಡಲಿಲ್ಲ ನಾನು ಪ್ರಾಮಾಣಿಕವಾಗಿ ನನ್ನ ಕೆಲಸ ವಿರೋಧ ಪಕ್ಷದಲ್ಲಿ ಇದ್ದಾಗಲೂ ಕೂಡ ನಾನು ಕೆಲಸವನ್ನು ಮಾಡಿದ್ದೇನೆ ಓಕೆ ನಾನು ಎಲ್ಲ ಕಾಲದ ಶಾಸಕನಾಗಿ ನನ್ನ ಕ್ಷೇತ್ರದ ಬಗ್ಗೆ ನಾನು ಹೇಳಬೇಕು ಅಂತಂದ್ರೆ ನಾನು ಯಾವ ಕಾಲದಲ್ಲಿ ಕೂಡ ಖಂಡಿತವಾಗಿ ಕೆಲಸ ಮಾಡಿದ್ದೇನೆ ನೀವು ಯಾವ ಕಾಲದಲ್ಲಿ ಕೂಡ ನಮ್ಮನ್ನು ಹೋಲಿಕೆ ಮಾಡಬಹುದು ಇನ್ನೊಂದು ಕ್ಷೇತ್ರಕ್ಕೆ ಓಕೆ ನಾನು ಈಗ ಅತ್ಯುತ್ತಮವಾದ ಕೆಲಸವನ್ನು ಮಾಡಿದ್ದೇನೆ ಓಕೆ ಈಗ ಪ್ರಸ್ತುತ ಒಂದು ಪರಿಸ್ಥಿತಿಗೆ ಬರೋಣ ನಾವು ಇನ್ನೂ ಬಹಳಷ್ಟು ವಿಚಾರಗಳು ಮಾತನಾಡೋದಕ್ಕಿದೆ ಕೊರೋನಾ ಕಾಲಘಟ್ಟದಲ್ಲಿ ನಾವಿದ್ದೇವೆ ಈಗಲೂ ಕೂಡ ವಿಪಕ್ಷದ ಮೇಲೆ ಹರಿಹಾಯುವಂತ ಕೆಲಸವನ್ನ ಮಾಡ್ತಾ ಇದ್ದೀರಾ ಬಿಟ್ರೆ ನಿಮ್ಮ ತಪ್ಪುಗಳು ಏನು ಅನ್ನುವಂಥದ್ದನ್ನ ನೀವು ಅವಲೋಕನವೇ ಮಾಡ್ತಾ ಇಲ್ಲ ನನ್ನ ನಮ್ಮ ತಪ್ಪುಗಳು ಏನು ಅಂತ ಹೇಳಿ ಮತ್ತೆ ವ್ಯಾಕ್ಸಿನ್ ಬಂದಂತ ಸಂದರ್ಭ ಅದರ ಬಗ್ಗೆ ಆರೋಪಗಳನ್ನ ಮಾಡಿದ್ರಿ 52 ಕಾಂಗ್ರೆಸ್ ನಾಯಕರು ಇದರ ಬಗ್ಗೆ ಅಪಪ್ರಚಾರವನ್ನ ಮಾಡಿರುವಂತದ್ದು ಇದಾದ ಬಳಿಕ ಈಗ ವ್ಯಾಕ್ಸಿನ್ ಕೊರತೆ ಆಗಿದೆ ಈ ಸಂದರ್ಭದಲ್ಲೂ ಕೂಡ ವ್ಯಾಕ್ಸಿನ್ ಕೊರತೆ ಆಗ್ತಾ ಇದೆ ಅಂತ ದೂರ್ತಾ ಇದ್ದೀರಾ ಹಾಗಾದ್ರೆ ಬಿಜೆಪಿ ಸರ್ಕಾರ ಏನ್ ಮಾಡಬೇಕು ನಿಮ್ಮ ಪ್ರಕಾರ ವ್ಯಾಕ್ಸಿನ್ ಒಂದು ಸರ್ಕಾರ ಆಡಳಿತ ಬರೋದು ಯಾಕೆ ಇನ್ನೊಂದು ಸರ್ಕಾರ ವೈಫಲ್ಯ ಆಗಿದೆ ಅಂತ ಅಧಿಕಾರಕ್ಕೆ ಬರೋದು ಅಧಿಕಾರಕ್ಕೆ ವೈಫಲ್ಯತೆ ಇತ್ತು ಹಾಗಾದ್ರೆ ಹೇಳ್ತೇನೆ ಒಂದು ನಾನು ಹೇಳುದಲ್ಲ ಅವರ ಲೆಕ್ಕಾಚಾರದಲ್ಲಿ ಅವರ ಲೆಕ್ಕಾಚಾರದಲ್ಲಿ ಮತ್ತೆ ಗೆದ್ದವರು ಇನ್ನೊಬ್ಬ ಸೋತವರ ಬಗ್ಗೆ ಮಾತಾಡತಕ್ಕಂತದ್ದು ಅದು ಬಹಳ ಒಂದು ಅನಗತ್ಯವಾದ ಕೆಲಸ
ಅಧಿಕಾರದಲ್ಲಿದ್ದವರು ಅವರು ಜವಾಬ್ದಾರಿತವಾಗಿ ಕೆಲಸವನ್ನು ಮಾಡಬೇಕು. ವ್ಯಾಕ್ಸಿನ್ನ ಬಗ್ಗೆ ಮಾತಾಡ್ತಾರೆ, ನಾವು ವ್ಯಾಕ್ಸಿನ್ ಒಂದು ವೇಳೆ ನಾವು ಬೇಡ ಅಂತ ಹೇಳಿ ಆಗಿದ್ರೆ ಬಹಳಷ್ಟು ಸ್ಟಾಕ್ ಇರಬೇಕಿತ್ತಲ್ಲ ವ್ಯಾಕ್ಸಿನ್, ಯಾರು ತಗೊಳ್ಳಲಿಲ್ಲ. ಇವರ ನಾವು ಪ್ರಚಾರ ಅದೇ ಕಾಂಗ್ರೆಸ್ ಅಪಪ್ರಚಾರ ಮಾಡ್ತಾ ಇತ್ತು, ವ್ಯಾಕ್ಸಿನ್ ಅಲ್ಲ ಅದು ಡಿಸ್ಟಿಲ್ಡ್ ವಾಟರ್ ಅಂತ ಎಷ್ಟೋ ನಾಯಕರು ಹೇಳಿದ್ದಾರೆ. ಈಗ ವ್ಯಾಕ್ಸಿನ್ ಕೊರತೆ ಇದೆ ಅಂತ ಹೇಳ್ತಾ ಇದ್ದೀರಾ ನೀವು? ನೋಡಿ, ವ್ಯಾಕ್ಸಿನ್ ಈಗ ಡುಪ್ಲಿಕೇಟ್ ಆಗಿದೆ ಇವತ್ತು ಹೇಳಿದ್ದಾರೆ, ಇದೆಲ್ಲ ಬೇರೆ ವಿಚಾರ. ಅದನ್ನು ನಾನು ಹೇಳ್ತಲ್ಲ, ವ್ಯಾಕ್ಸಿನ್ ದನ ಗೋಮೂತ್ರ ಮಾಡಿದ್ರೆ ಯಾವ ವ್ಯಾಕ್ಸಿನ್ ತಗೊಳ್ಬಾರದು ಬೇಕಾಗಿಲ್ಲ ಅಂತ ಹೇಳಿ ಬಿಜೆಪಿಯ ಮಂತ್ರಿಗಳು ಹೇಳಿದ್ದಾರೆ. ಓಕೆ, ಯಾರು ಬಿಜೆಪಿಯ ಮಂತ್ರಿಗಳು? ಇನ್ನೂ ಕೆಲವು ಸ್ಟೇಟ್ ಬ್ಯಾಂಕ್ಗಳು ಈಗಲೂ ಕೂಡ ಇದೆ, ವ್ಯಾಕ್ಸಿನ್ ಅಗತ್ಯ ಇಲ್ಲ ಅಂತ. ಮಾತ್ರೆಗಳಿದೆ, ಯಾವುದೋ ಒಂದು ಕಂಪನಿ ಯಾವುದೋ ಅದು ವ್ಯಕ್ತಿ ಮಾಡಿದಂಥ ಮಾತ್ರೆ, ಅದಕ್ಕೂ ಪ್ರಚಾರ ಕೊಡ್ತಾರೆ. ಆ ಮಾತ್ರೆ ತಿಂದ್ರೆ ಇದು ಬರೋದಿಲ್ಲ ಅಂತ ಹೇಳಿ ಆಗಿದ್ರೆ ಅದು ಒಂದು ತಪ್ಪಲ್ವಾ? ಅಲ್ಲ ರಮಣ, ನಮ್ಮ ಬಗ್ಗೆ ಹೇಳ್ತೀನಿ ಇದು ನಮ್ಮ ಪಕ್ಷ. ನೋಡಿ, ನಮ್ಮ ನೀವು ಮಾತಾಡುವಾಗ ದೇಶದ ರಾಜಕೀಯದ ಬಗ್ಗೆ ರಮಣಾತ್ರಯ ಇವತ್ತು ರಾಷ್ಟ್ರೀಯ ವಕ್ತಾರನೂ ಅಲ್ಲ, ರಾಷ್ಟ್ರೀಯ ಪಕ್ಷದ ಒಬ್ಬ ಮುಖಂಡನೂ ಅಲ್ಲ. ಆದ್ರೂ ಕೂಡ ನಾನು ಸಾಮಾಜಿಕವಾದಂತಹ ವಿಚಾರಗಳನ್ನು ತಮ್ಮ ಗಮನಕ್ಕೆ, ತಮ್ಮ ವ್ಯಾಪ್ತಿ ಎಷ್ಟಿದೆ ಅದನ್ನು ನನಗೆ ಉತ್ತರ ಕೇಳಿದ್ರೆ, ನನ್ನ ವ್ಯಾಪ್ತಿಗೆ ಎಷ್ಟು ಅದನ್ನು ನಾನು ಉತ್ತರ ಖಂಡಿತವಾಗಿ ಕೊಡ್ತೇನೆ. ಇದನ್ನ ದೂರಿರುವಂತವರು ಬಹಳಷ್ಟು ಜನ ಇದ್ದಾರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಇದ್ದಾರೆ, ಕರ್ನಾಟಕ ರಾಜ್ಯದಲ್ಲೂ ಕೂಡ ಇದ್ದಾರೆ, ನಿಮ್ಮದೇ ಪಕ್ಷದವರಾಗಿದ್ದಾರೆ. ಹಾಗಾಗಿ ನಾನು ರಮಣಾತ್ರಯ್ಯವರ ಬಳಿ ರಮಣಾತ್ರಯ್ಯ ಕೇಳುದು ನೀವು ಕೇಳುದಾದ್ರೆ ನಾನು ನನ್ನ ಉತ್ತರ ಏನಂತಂದ್ರೆ, ಇವತ್ತು ನಾವು ನಮ್ಮ ಕಡೆಯಿಂದ ಒಂದು ವಿರೋಧ ಪಕ್ಷವಾಗಿ ನಾವು ಏನು ಮಾಡಬೇಕು, ಈಗ ಕೆಲವಾರು ಕಾರ್ಯಕ್ರಮಗಳು ಈ ಕೊರೋನಾ ಸಂದರ್ಭದಲ್ಲಿ, ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಉದ್ಯೋಗ ಕೊಡಿಸ್ತಕ್ಕಂಥದ್ದು ನಮ್ಮದು ಬಹಳ ದೊಡ್ಡ ಪಾತ್ರ, ಅದು ಕಾಂಗ್ರೆಸ್ನ ಸರ್ಕಾರದ ಪಾತ್ರ. ಓಕೆ, ಕೊರೋನಾ ಬರುವ ಸಂದರ್ಭದಲ್ಲಿ ಬಹುಶಃ ಅದು ದೊಡ್ಡ ಭೂಮಿಕೆಯನ್ನು ಮಾಡಿದೆ. ಓಕೆ, ಧರ್ಮಾರ್ಥ ಅಕ್ಕಿ ಕೊಡುವಂಥ ಕಾರ್ಯಕ್ರಮ ನಮ್ಮ ಸರ್ಕಾರ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾಗ ಓಕೆ ಕೊಟ್ಟಿರ್ತಕ್ಕಂಥ ಅದು ದೊಡ್ಡ ಭೂಮಿಕೆಯನ್ನು ಕೊಟ್ಟಿದೆ. ಹಾಲಿಗೆ 5 ರೂಪಾಯಿ ಬೆಂಬಲ ಬೆಲೆಯನ್ನು ಕೊಡ್ತಕ್ಕಂಥದ್ದು ಬಡವರಿಗೆ, ಅದು ಕೂಡ ಬಹಳಷ್ಟು ಪ್ರಯೋಜನ ಆಗಿದೆ. ಈ ಸಂದರ್ಭದಲ್ಲಿ ಅನೇಕ ಕಾರ್ಯಕ್ರಮಗಳು, ಇಂದಿರಾ ಕ್ಯಾಂಟೀನ್ ಅನ್ನ ಮಾಡಿದ್ದಾರೆ. ಇವತ್ತು ಇಂದಿರಾ ಕ್ಯಾಂಟೀನ್ ಫ್ರೀ ಊಟ ಕೊಡಿ ಅಂತ ಹೇಳ್ತಾರೆ, ಇಂದಿರಾ ಕ್ಯಾಂಟೀನ್ ಮಾಡಿದವರು ಯಾರು? ಈಗ ಆಸ್ಪತ್ರೆ ಇವೆಲ್ಲ ಬಗ್ಗೆ ಮಾತಾಡ್ತಾರೆ. ನಮ್ಮ ಸರ್ಕಾರ 5 ವರ್ಷ ಇದ್ದಾಗ ಕರ್ನಾಟಕ ಹೆಲ್ತ್ ಸಿಸ್ಟಮ್ ಅಂತೇಳಿ ಒಂದು ಒಂದು ಇದು ಬಿಲ್ಡಿಂಗ್ ಮಾಡುವಂಥದ್ದು, ನಿಮ್ಮ ಲೇಡಿ ಘೋಷನ್ ಆಸ್ಪತ್ರೆ ಅದನ್ನ ವೀರಪ್ಪ ಮೊಯ್ಲಿ MRPL ನಿಂದ ಹಣ ಪಡ್ಕೊಂಡು ಸರ್ಕಾರ 10 ಕೋಟಿ ರೂಪಾಯಿನ ಹಾಕಿ ಬಹಳ ಸುಂದರವಾಗಿ, ನಾನು ಉಸ್ತುವಾರಿ ಒಬ್ಬ ಕಾಂಟ್ರಾಕ್ಟರ್ ಮಾಡಿದವನು, ಕಾಂಟ್ರಾಕ್ಟ್ ಓಡಿ ಹೋದ, ನಾನು ಯಾರೋ ಒಬ್ಬನ ಕಾಂಟ್ರಾಕ್ಟ್ ಹಿಡಿದು ಅದನ್ನು ಮಾಡಿಸ್ತವೆ. ವೆನ್ಲಾಕ್ ಆಸ್ಪತ್ರೆಯಲ್ಲಿ ಕೂಡ ಬಹಳಷ್ಟು ಆಧುನಿಕವಾದಂತ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದು. ಈ ಜಿಲ್ಲೆಯ ಎಲ್ಲ ಪ್ರಾಥಮಿಕ ಕೇಂದ್ರಗಳಿಗೆ ಕಟ್ಟಡಗಳು 5 ವರ್ಷದಲ್ಲಿ ಆಗಿರ್ತಕ್ಕಂಥದ್ದು, ಇದೆಲ್ಲವೂ ಕೂಡ ನಾವು ಬಿಟ್ಟು ಹೋದಂತ ಬಲುವಲಿ. ಅಲ್ಲ ಅಲ್ಲ, ಈಗಲೂ ಕೂಡ ನೀವು ಏನ್ ಮಾಡ್ತಾ ಇದ್ದೀರಾ ಅಂದ್ರೆ, ರಾಜೀವ್ ಗಾಂಧಿ ಇಂದಿರಾ ಗಾಂಧಿ ಅವರು ಮಾಡಿರುವಂತಹ ಕೆಲಸಗಳನ್ನ, ಗತಕಾಲದ ವೈಭವಗಳನ್ನ ಹಿಡಿದುಕೊಂಡು ಪ್ರಚಾರವನ್ನ ಮಾಡ್ತಾ ಇದ್ದೀರಾ, ನಿಮ್ಮ ಕೊಡುಗೆ ಏನು? ಯಾಕೆ ಮಾಡಬಾರ್ದು ಈಗಲೂ? ಅಲ್ಲ, ಕೊರೋನಾ ಬರುತ್ತಂತ ಯಾರಿಗೂ ಭವಿಷ್ಯವಾಣಿ ಏನು ಗೊತ್ತಿರಲಿಲ್ಲ, ನಿಮಗೂ ಗೊತ್ತಿರಲಿಲ್ಲ, ಯಾರಿಗೂ ಗೊತ್ತಿರಲಿಲ್ಲ. ಈ ಸಂದರ್ಭ ಕೊರೋನಾ ಅನ್ನುವಂಥದ್ದು ಬಂದಿದೆ, ನಾವು ಸಮರ್ಪಕವಾಗಿ ನಿರ್ವಹಿಸುವಲ್ಲಿ ಪಾತ್ರವನ್ನ ವಹಿಸಬೇಕು, ಅದು ವಿಪಕ್ಷ ಆಗಿರ್ಬೋದು ಆಡಳಿತ ಪಕ್ಷ ಆಗಿರ್ಬೋದು. ಆದ್ರೆ ನೀವು ಒಬ್ಬರನ್ನ ಮೇಲೆ ಒಬ್ಬರ ಮೇಲೆ ಒಬ್ರು ಗೂಬೆ ಕೂರಿಸುವಂತ ಕೆಲಸವನ್ನ ಬಿಟ್ಟರೆ ಬೇರೆ ಏನು ಮಾಡ್ತಾ ಇದ್ದೀರಾ? ನಾನು ಒಂದು ಹೇಳ್ತೀನಿ, ಈ ಕೊರೋನಾ ವೈರಸ್ನ ಈ ಸೋಂಕು ಸಂದರ್ಭದಲ್ಲಿ ನಮ್ಮ ಸರ್ಕಾರ ಸರಿಯಾದ ಕೆಲಸ ಮಾಡಿದೆ ಅಂತ ನೀವು ಒಪ್ಕೊಳ್ತೀರಾ? ನಾನು ನಿಮ್ಮಲ್ಲಿ ಒಂದು ಪ್ರಶ್ನೆ ಕೇಳ್ತೀನಿ, ಆಡಳಿತದಲ್ಲಿ ಇಲ್ಲ, ಯಾವ ರೀತಿ ನಾನು ಒಪ್ಕೋಬೇಕು? ಅಲ್ಲ ಅಲ್ಲ, ನಮ್ಮದಲ್ಲ, ಈಗಿನ ಆಡಳಿತ ಮಾಡತಕ್ಕಂತ ಸರ್ಕಾರ, ಯಡಿಯೂರಪ್ಪನ ಸರ್ಕಾರ ಇರ್ಬೋದು, ಮೋದಿ ಸರ್ಕಾರ ಇರ್ಬೋದು, ಅತ್ಯುತ್ತಮ ಕೆಲಸ ಮಾಡಿದೆ ಅಂತ ನೀವು ಒಪ್ತೀರಾ? ನಾನು ಎಲ್ಲೂ ಹೇಳಿಲ್ಲ ಅದನ್ನ. ಅಲ್ಲ ಹೇಳಿಲ್ಲ, ಅದನ್ನ ಎಲ್ಲೂ ಹೇಳಿಲ್ಲ. ನೀವು ಪ್ರಶ್ನೆ ಇರುವಂತದ್ದು ಬಹಳ ಸರಳವಾಗಿರುವಂತದ್ದು, ಹೇಳಿ. ನೀವು ಒಬ್ಬರ ಮೇಲೆ ಒಬ್ರು ಗೂಬೆ ಕೂರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀರಾ, ಅದು ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಗೂಬೆ ಕೂರಿಸ್ತಲ್ಲ. ಈಗ ಬಿಜೆಪಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇರುವಂತ ರಾಜ್ಯಗಳಲ್ಲಿ ಯಾವ ವಿರೋಧ ಪಕ್ಷವಾಗಿ ಬಿಜೆಪಿ ಇದೆ ಅಲ್ಲಿ ಕೂಡ ಏನಾದ್ರೂ ತಪ್ಪಾದ್ರೆ ಅದನ್ನ ಪ್ರಶ್ನೆ ಮಾಡ್ತಕ್ಕಂತ ಕೆಲಸವನ್ನ ವಿರೋಧ ಪಕ್ಷವಾಗಿ ಬಿಜೆಪಿ ಮಾಡ್ತದೆ. ಆದ್ರೆ ನಿಮ್ಮ ಪ್ರಶ್ನೆಯನ್ನ ಕೇಳಿಸಿಕೊಳ್ಳುವವರು ಯಾರಿಲ್ಲ, ಜನರು ಕೂಡ ಅದನ್ನ ಸೀರಿಯಸ್ ಆಗಿ ತಗೊಳ್ತಾ ಇಲ್ಲ. ಎಲ್ಲ ಸೀರಿಯಸ್, 100 ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು, ಅದಕ್ಕೂ ಕೂಡ ರಾಜಕೀಯ ಬಣ್ಣವನ್ನ ಲೇಪಿಸಲಾಯಿತು. ಎಲ್ಲ ಕೇಳ್ತಾರೆ, ವಿಶ್ವಾಸ ಕೇಳ್ತಾರೆ. 70 ವರ್ಷ ಆಳ್ವಿಕೆಯನ್ನ ಮಾಡಿರುವಂತ ಕಾಂಗ್ರೆಸ್ ಮೇಲೆ, ಕಾಂಗ್ರೆಸ್
ಒಳ್ಳೆ ಕೆಲಸ ಮಾಡಿದೆ 20 ಅಂಶ ಆರ್ಥಿಕ ಕಾರ್ಯಕ್ರಮ ಕೊಟ್ಟದ್ದು ಕಾಂಗ್ರೆಸ್ ಭೂಮಸದ ಕಾನೂನು ಜಾರಿ ಮಾಡಿರತಕ್ಕಂತ ಕಾಂಗ್ರೆಸ್ ಇವತ್ತು ಬ್ಯಾಂಕಿನಿಂದ ಜನರಿಗೆ ಸಹಾಯ ಆಗಿರತಕ್ಕಂತ ರಾಷ್ಟ್ರೀಕರಣ ಮಾಡಿರತಕ್ಕಂತ ಅದು ಇಂದಿರಾ ಗಾಂಧಿ ರಾಜೀವ್ ಗಾಂಧಿ ಅವರ ಕಾಲದಲ್ಲಿ ಈಗಿನ ಕಾಲದಲ್ಲಿ ಏನು ಮಾಡ್ತಾ ಇದ್ದಾರೆ ಈಗಿನ ಕಾಲದಲ್ಲಿ ಅಕ್ಕಿ ಕೊಟ್ಟಂತ ಕಾರ್ಯಕ್ರಮವನ್ನು ನಾನು ಹೇಳಿದೆ ಓಕೆ ವಿದ್ಯಾಸಿರಿ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ ಓಕೆ ಹಾಲಿಗೆ ಬೆಂಬಲ ಬೆಲೆಯನ್ನು ಕೊಟ್ಟಿದ್ದಾರೆ ವಿದ್ಯಾಸಿರಿ ಅಂದ್ರೆ 1.5 ಸಾವಿರ ರೂಪಾಯಿ ಹಾಸ್ಟೆಲ್ ಸೀಟ್ ಇಲ್ಲದಂತೆ ಅವರಿಗೆ ಕೂಡ ಕೊಡುವಂತ ಕಾರ್ಯಕ್ರಮ ಅನೇಕ ಪ್ರಾಥಮಿಕ ಆರೋಗ್ಯ ಕಟ್ಟಡ ಕೊಡತಕ್ಕಂತ ಕಾರ್ಯಕ್ರಮವನ್ನು ಮಾಡಿದ್ದಾರೆ ಇವತ್ತು ಇಂದಿರಾ ಕ್ಯಾಂಟೀನ್ ಇದು ಈ ಕಾಲದಲ್ಲಿ ಇಂದಿನ ಕಾಲದಲ್ಲಿ ನಿವೇಶನ ಬಡವರಿಗೆ ಮನೆ ಬ್ಯಾಂಕ್ ರಾಷ್ಟ್ರೀಕರಣ ಋಣ ಪರಿಹಾರ ಕಾಯ್ದೆ ಜೀತ ಪದ್ಧತಿ ರದ್ದತಿ ಅಂತ ಒಂದು ಕ್ರಾಂತಿಕಾರಿ ಕೆಲಸವನ್ನು ಮಾಡಿರತಕ್ಕಂತದ್ದು ಕಾಂಗ್ರೆಸ್ ಯಾಕೆ ಹೇಳಬಾರದು ಇಂದಿರಾ ಗಾಂಧಿ ಈ ದೇಶಕ್ಕಾಗಿ ಪ್ರಾಣ ಕೊಟ್ಟಿದ್ದಾರೆ ಯಾಕೆ ಕೊಟ್ಟಿದ್ದು ಬ್ಲೂ ಸ್ಟಾರ್ ಆಪರೇಷನ್ ನಲ್ಲಿ ಅವರು ಕಲಿಸ್ತಾನ ದೇಶ ಆಗಬೇಕು ಅಂತ ಹೇಳಿದವರನ್ನ ವಿರೋಧ ಮಾಡಿ ಅವರು ಪ್ರಾಣ ಕಟ್ಟವರು ಇಂದಿರಾ ಗಾಂಧಿ ಅವರು ರಾಜೀವ್ ಗಾಂಧಿ ಅವರು ಪ್ರಾಣ ಕೊಟ್ಟ ದೇಶಕ್ಕಾಗಿ ದೇಶಕ್ಕಾಗಿ ಒಂದು ಯಾವುದೇ ದೇಶದ ಸಂಬಂಧವನ್ನು ವೃದ್ಧಿಸುವ ದೃಷ್ಟಿಯಲ್ಲಿ ಪ್ರಾಣ ಕೊಟ್ಟಿಲ್ವಾ ಪ್ರಾಣ ಕೊಟ್ಟಿಲ್ವಾ ಇದನ್ನ ಇಲ್ಲ ಅಂತ ಯಾರು ಹೇಳಿದ್ರು ಆದ್ರೆ ಈಗ ಅದನ್ನು ಅದನ್ನು ನೋಡಿ ಒಬ್ಬನ ಒಬ್ಬನು ಹುತಾತ್ಮನಾದವನನ್ನ ಅವನು ಯಾವ ಸರ್ವಕಾಲದಲ್ಲಿ ಅವನು ಶ್ರೇಷ್ಠನೆ ಮಹಾತ್ಮ ಗಾಂಧಿಯವರು ಹುತಾತ್ಮರಾಗಿದ್ದಾರೆ ಮಹಾತ್ಮ ಗಾಂಧಿ ಶ್ರೇಷ್ಠರೆ ನಾಥೂರಾಮ್ ಗೋಡ್ಸೆ ಶ್ರೇಷ್ಠ ಅಲ್ಲ ನಾಥೂರಾಮ್ ಗೋಡ್ಸೆಯನ್ನು ಯಾರು ಬೆಂಬಲಿಸುತ್ತಾರೆ ಮಹಾತ್ಮ ಗಾಂಧಿಯನ್ನು ಯಾರು ವಿರೋಧಿಸುತ್ತಾರೆ ಅವರಿಗೆ ನಾವು ವಿರೋಧಿಗಳು ಯಾಕೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಯಾರು ಭಾಗವಹಿಸುತ್ತಾರೆ ಅದು ಒಂದು ದಿವಸ ಜೈಲಿಗೆ ಹೋಗಿಬಿಡೋ ಎರಡು ದಿವಸ ಜೈಲಿಗೆ ಹೋಗಿಬಿಡು ಯಾರು ಜೈಲಿಗೆ ಹೋಗಿದ್ದಾರೆ ಅವರು ಅಪಮಾನ ಮಾಡತಕ್ಕಂತದ್ದು ಮಹಾತ್ಮ ಗಾಂಧಿನೇ ಇರಬಹುದು ಜವಹರಲಾಲ್ ನೆಹರು ಅವರು ಇರಬಹುದು ಯಾರೇ ಇರಬಹುದು ಇಂದಿರಾ ಗಾಂಧಿ ಇರಬಹುದು ಇವರನ್ನು ಅಪಮಾನ ಮಾಡ್ತಾರಲ್ಲ ಯಾರಾದರೂ ಅವರು ದೇಶದ್ರೋಹಿಗಳು ಓಕೆ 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 ರಮಣಾತ್ರಯ್ಯ ಅವರೇ ಈಗ ಪ್ರಸ್ತುತ ನೀವು ಪ್ರತಿ ಬಾರಿ ಹೇಳ್ತೀರಿ ಎಲ್ಲ ಕಡೆಯಲ್ಲೂ ಕೂಡ ನನ್ನ ಸೋಲಿಗೆ ಕಾರಣವಾಗಿದ್ದೇ ಅಪಪ್ರಚಾರ ಏನು ಅಪಪ್ರಚಾರ ಆಯ್ತು ನಿಮ್ಮ ಬಗ್ಗೆ ಅಂದ್ರೆ ಪ್ರಮುಖವಾಗಿ ನಾವು ಸ್ಟ್ರೇಟ್ ಆಗಿ ಮಾತನಾಡುವಂತದ್ದು ಶರತ್ ಮಡಿವಾಳ ಹತ್ಯೆಯಲ್ಲಿ ರಮಣಾತ್ರಯ್ಯ ಅವರು ಕುಮ್ಮಕ್ಕು ಕೊಟ್ಟಿದ್ದಾರೆ ಅನ್ನೋ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇತ್ತು ಇದರ ಬಗ್ಗೆ ಏನು ಹೇಳ್ತೀರಾ ನೀವು ಯಾಕೆ ಹೇಗೆ ಅದು ಹೇಳ್ತಾರೆ ಈಗ ಅದು ಅದು ಕುಮ್ಮಕ್ಕು ಇಲ್ಲ ಅಂತ ಆಗಿದೆ ಈಗ ಯಾರು ಮಾಡಿದ್ದಾರೆ ಅವರು ಜೈಲಿಗೆ ಹೋಗಿದ್ದಾರೆ ಯಾರು ಮಾಡಿದ್ದಾರೆ ಸುಮ್ ಸುಮ್ಮನೆ ಅದು ಅಪಪ್ರಚಾರ ಅದನ್ನೇ ಹೇಳೋದು ಅಪಪ್ರಚಾರ ಅಂತ ಹೇಳಿ ಅದನ್ನೇ ಹೇಳೋದು ಅಪಪ್ರಚಾರ ಅಂತ ಹೇಳಿ ಅಲ್ಲ ಶರತ್ ಮಡಿವಾಳ ಹೇಗೆ ಹೇಗೆ ನಾವು ಕುಮ್ಮಕ್ಕು ಕೊಟ್ಟಿದೆ ತನಿಖೆ ಅನ್ನುವಂಥದ್ದು ತಡವಾಗೋದಕ್ಕೆ ರಮಣಾತ್ರಯ್ಯ ಅವರೇ ನೇರವಾದ ಕಾರಣ ಆರೋಪಿಗಳನ್ನ ಪತ್ತೆ ಹಚ್ಚೋದಕ್ಕೆ ಎಷ್ಟು ದಿನ ಬೇಕಾಯಿತು ಏನು ಅವರು ಎಸ್ಟಿಪಿ ಅವರು ಮಾಡಿರ್ತಕ್ಕಂತ ಅವರು ಅವರ ಮೇಲೆ ಕೇಸ್ ಆಗಿದೆ ಅವರು ಅರೆಸ್ಟ್ ಆಗಿದೆ ಎಷ್ಟು ದಿವಸ ಆಗಿದೆ ಅಂತ ಹೇಳುವಂಥದ್ದು ಮುಖ್ಯ ಅಲ್ಲ ಇದನ್ನ ಸ್ವತಃ ಶರತ್ ಮಡಿವಾಳ ಅವರ ತಂದೆಯವರೇ ಹೇಳಿರುವಂತಹ ತನಿಖೆ ಅನ್ನುವಂಥದ್ದು ವಿಳಂಬವಾಗೋದಕ್ಕೆ ರಮಣಾತ್ರಯ್ಯ ಅವರು ನೇರ ಬಿಜೆಪಿ ಅವರು ಏನ್ ಹೇಳ್ತಾರೆ ಅದು ನನಗೆ ಕಾರಣ ಅಲ್ಲ ನಾನು ಅದಕ್ಕೆ ಕಾರಣನೂ ಅಲ್ಲ ಯಾವುದು ಇಲ್ಲ ಅದಕ್ಕೆ ನಾನು ಯಾವ ಬೇಕಿದ್ರೆ ನನ್ನ ಮೇಲೆ ಕ್ರಮ ಕೈಗೊಳ್ಳಿ ಯಾವ ಸರ್ಕಾರ ತಪ್ಪಾಗಿದ್ರೆ ನಮ್ಮನ್ನು ಬಿಡ್ತಾರ ಅಲ್ಲ ಅಧಿಕಾರದ ಅವಧಿಯಲ್ಲಿ ಒಮ್ಮೆ ಕೂಡ ನೀವು ಸಮರ್ಥನೆಯನ್ನು ನೀಡುವಂತ ಕೆಲಸವನ್ನ ಮಾಡಲಿಲ್ಲ ಮಾಡ್ತಾ ಇದ್ದೀರಾ ಸಮರ್ಥನೆ ಮಾಡುವಲ್ಲಿ ನಾವು ಮಾಡಿದ್ದೇವೆ ಸಮರ್ಥನೆ ಮಾಡುವಲ್ಲಿ ಮಾಡಿದ್ದೇವೆ ನಾವು ಅವರ ಮನೆಗೂ ಹೋಗಿದ್ದೇವೆ ನಾವೆಲ್ಲ ಕೆಲವು ಜನ ಕಾಂಗ್ರೆಸ್ ಇವರು ನಮ್ಮ ಕೆಲವು ಮುಸ್ಲಿಂ ಸತ್ತಾಗ ಎಂಪಿಗಳು ಯಾರು ಹೋಗಲಿಲ್ಲ ಚುನಾಯಿತ ಜನಪ್ರತಿನಿಧಿ ನಾವು ಎಲ್ಲ ಕಡೆನೂ ಹೋಗಿದೆ ಒಂದು ಎಷ್ಟು ಒಂದು ಒಂದು ಮನೆಗೆ ಹೋದಾಗ ಒಂದು ಮನೆಗೆ ಹೋಗ ಬೆನ್ನು ಹಾಕಿ ನಿಂತರು ಅದು ನಮಗೆ ಮುಖ್ಯ ಅಲ್ಲ ನಾವು ಅಲ್ಲಿಗೂ ಹೋಗಿದ್ದೇವೆ ನಾವು ಎಲ್ಲಿಗೂ ಹೋಗಿದ್ದೇವೆ ಎಲ್ಲಿ ಹೋಗಿದ್ದೇವೆ ಕೆಲವು ಜನ ಒಂದು ಕಡೆ ಸತ್ತಲ್ಲಿ ಹೋಗ್ತಾರೆ ಇನ್ನೊಂದು ಕಡೆ ಹೋಗುದಿಲ್ಲ ನಾವು ಎರಡೂ ಕಡೆನೂ ನಾವು ಹೋಗ್ತೀವಿ ಅಲ್ಲ ಈಗ ವಾತಾವರಣ ಅನ್ನುವಂಥದ್ದು ಇಷ್ಟು ಶಾಂತಿಯುತವಾಗಿದೆ ಈಗ ಈ ಒಂದು ಅಧಿಕಾರದ ಅವಧಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಕೂಡ ಯಾವುದೇ ರೀತಿಯ ಕೋಮು ಸಂಘರ್ಷ ಆಗ್ತಾ ಇಲ್ಲ ಇದಕ್ಕೆ ಏನು ಕಾರಣ ಆಗಿರ್ಬೋದು ನೀವೇ ಹೇಳಬೇಕು ನಿಮ್ಮ ಬಾಯಿಂದ ನೋಡಿ ಯಾರು ಅಧಿಕಾರ ಬರ್ತಾರೆ ಅವರು ಸ್ವಲ್ಪ ಗಲಾಟೆಯನ್ನು ದೂರ ಮಾಡಿಕೊಂಡು ಇರ್ತಾರೆ ಇಲ್ಲದೇ ಇದ್ದಾಗ ಇಲ್ಲಿ ಒಬ್ಬರು ಯಾರೋ ಸತ್ತು ಹೋದರು ಅದು ಕುಟುಂಬ ಕಲಹದಿಂದ ಸತ್ತು ಹೋದರು ಆವಾಗ ಯಾರ ಮೇಲೂ ಹೆಸರು ಹೇಳ್ತಕ್ಕಂಥ ಹರೀಶ್ ಪೂಜಾರಿ ಅಂತ ಒಬ್ಬನನ್ನು ಕೊಂದರು ಹರೀಶ್ ಪೂಜಾರಿ ಟಿಪ್ಪು ಸುಲ್ತಾನ್ ಜಯಂತಿಯ ದಿವಸ ಯಾವುದೋ ಒಬ್ಬನನ್ನು ಹತ್ಯೆ ಮಾಡಬೇಕು ಯಾವುದೋ ಒಬ್ಬನನ್ನು ಹತ್ಯೆ ಮಾಡಬೇಕು ಯಾಕೆಂದರೆ ಕೋಮು ಘರ್ಷಣೆ ಆಗಬೇಕು ಅನ್ನೋ ದೃಷ್ಟಿಯಿಂದ ಅಲ್ಪ ದಾರಿಯಲ್ಲಿ ಹೋಗುವಂಥ ಒಬ್ಬನನ್ನು ಹತ್ಯೆ ಮಾಡಿದರು ಹರೀಶ್ ಪೂಜಾರಿ ಅಂತೇಳಿ ಇವತ್ತು ಅದು ಒಂದು ದೃಷ್ಟಿಯಲ್ಲಿ ರಾಜಕೀಯ ಲಾಭ ಪಡೆಯಲಿಕ್ಕೆ ಆ ಕಾಲ ಇವತ್ತು ನನ್ನಲ್ಲಿ ಮಾತ್ರ ಅಲ್ಲ ಮೆಸ್ತಾ ಕೊಲೆ ಇರ್ಬೋದು ಇನ್ನೊಂದು ಬೇರೆ ಬೇರೆ ಕಡೆ ರಮಣಾತ್ರಯ್ಯ ಅವರು ಅವರ ಅಧಿಕಾರದ ಅವಧಿಯಲ್ಲಿ ಹಿಂದುತ್ವದ ವಿರೋಧಿ ಆಗಿದ್ದರು ಇದು ಬಹಳ ದೊಡ್ಡ ಒಂದು ಆರೋಪ ನಿಮ್ಮ ಮೇಲೆ ಇರುವಂತದ್ದು ಯಾರು ಇಂದು ನಾನು ಹಿಂದೆ
ನಾನು ರಾಮೇಶ್ವರ ನನಗೆ ರಮನಾಥ ಅದು ಹೇಳಿದ್ರಿ ನೀವು ಹೇಳಿದ್ರಿ ಆ ವಿಚಾರವನ್ನ ಹೇಳಿ ನಾನು ದೇವಸ್ಥಾನಕ್ಕೆ ರಮನಾಥರಾಯ ಅವರಿಗೆ ಸಂಘ ಪರಿವಾರದವರನ್ನ ಕಂಡ್ರೆ ದ್ವೇಷ ದ್ವೇಷ ಇಲ್ಲ ನನ್ನ ಸೈದ್ಧಾಂತಿಕ ನಿಲುವು ಮತ್ತು ಅವರ ನಿಲುವು ಬೇರೆ ಬೇರೆ ನನ್ನ ಜಾತಿ ಇದರ ಬಗ್ಗೆ ಏನು ಹೇಳ್ತೀರಾ ಹಾಗಾದ್ರೆ ಎಲ್ಲ ಮತ್ಯವಾದಿ ಶಕ್ತಿಗಳ ವಿರುದ್ಧ ನಾನು ಇದ್ದೇನೆ ಅದು ಬಹುಸಂಖ್ಯಾತ ಮತ್ಯವಾದ ಇರಬಹುದು ಅಲ್ಪಸಂಖ್ಯಾತ ಮತ್ಯವಾದ ಓಕೆ ರಮನಾಥರಾಯ ಅವರೇ ಮೊನ್ನೆ ಕೇರಳದ ಚುನಾವಣೆಯಲ್ಲಿ ನೀವು ಯುಡಿಎಫ್ ಕ್ಯಾಂಡಿಡೇಟ್ ಪರ ಪ್ರಚಾರವನ್ನ ಮಾಡ್ತೀರಾ ಅಲ್ಲಿ ನಿಮಗೆ ಅಲ್ಪಸಂಖ್ಯಾತ ಮತ್ಯವಾದ ಅನ್ನುವಂತದ್ದು ಕಾಣಿಸಲಿಲ್ವಾ ಯಾಕೆ ಅಲ್ಲಿ ಮತ್ಯವಾದ ಅಂತ ಹೇಳ್ತೀರಾ ಅಲ್ಲಿ ಮುಸ್ಲಿಂ ಲೀಗಿಗೆ ಸಪೋರ್ಟ್ ಕೊಡ್ಲಿಕ್ಕೆ ಹೋದ್ರು ರಮನಾಥರಾಯ ಅವರು ಅದು ಅಲ್ಪಸಂಖ್ಯಾತ ಮತ್ಯವಾದ ಅಂತ ನಿಮಗೆ ಅನ್ಸೋದಿಲ್ವಾ ಐಕ್ಯ ಜನಾಧಿಪತ್ಯ ಮುನ್ನಣಿ ಅಂತ ಇದೆ ಅದೇ ನಿಮ್ಮ ಸೀಮಿತವ ಎಲ್ಲ ವಿಚಾರಗಳು ಕೂಡ ಇದಿಯತ್ತಲ್ಲ ಐಕ್ಯ ಜನಾಧಿಪತ್ಯ ಮುನ್ನಣಿ ಅಂತ ಹೇಳಿದ್ರೆ ಕಾಂಗ್ರೆಸ್ ಕೆಲವು ಪಕ್ಷಗಳು ಮುಸ್ಲಿಂ ಲೀಗ್ ಸಹಿತವಾಗಿ ಕೆಲವು ಪಕ್ಷಗಳು ಸೇರಿ ಒಂದು ಐಕ್ಯ ಜನಾಧಿಪತ್ಯ ಮುನ್ನಣಿ ಒಂದು ಎಡ ಜನಾಧಿಪತ್ಯ ಮುನ್ನಣಿ ಇವತ್ತು ಐಕ್ಯ ಜನಾಧಿಪತ್ಯ ಮುನ್ನಣಿ ಅಂತ ಹೇಳಿದ್ರೆ ಕಾಂಗ್ರೆಸ್ ಇದೆ ಕಾಂಗ್ರೆಸ್ ನೇತೃತ್ವ ಕಾಣಿಸ್ತಾ ಇಲ್ಲ ಕಾಂಗ್ರೆಸ್ ಯಾಕೆ ಕಾಂಗ್ರೆಸ್ ನೇತೃತ್ವ ಗೆದ್ದಂತ ಸಂದರ್ಭ ಅವರು ಹಾರಿಸಿರುವಂತದ್ದು ಮುಸ್ಲಿಂ ಲೀಗಿನ ಧ್ವಜವನ್ನ ಕಾಂಗ್ರೆಸ್ಸಿನ ಧ್ವಜವನ್ನಲ್ಲ ಕಾಂಗ್ರೆಸ್ನ ಧ್ವಜವನ್ನ ಹಾರಿಸ್ತಾರೆ ಮುಸ್ಲಿಂ ಲೀಗ್ನ ಧ್ವಜವನ್ನ ಹಾರಿಸ್ತಾರೆ ಎಲ್ಲವನ್ನ ಹಾರಿಸ್ತಾರೆ ಅದು ನಿಮಗೆ ಕಂಡದ್ದಾಗಿರಬಹುದು ಕಾಂಗ್ರೆಸ್ನ ನಾಯಕತ್ವದಲ್ಲಿ ಐಕ್ಯ ಜನಾಧಿಪತ್ಯ ಮುನ್ನಣಿಗೆ ಲೀಡರ್ಶಿಪ್ ಯಾರು ಅಂತ ಹೇಳಿದ್ರೆ ಕಾಂಗ್ರೆಸ್ ಐಕ್ಯ ಜನಾಧಿಪತ್ಯ ನೀವು ಹೇಳ್ತೀರಾ ಅಲ್ಪಸಂಖ್ಯಾತ ಮತ್ಯವಾದವನ್ನ ನಾವು ವಿರೋಧಿಸುತ್ತೇವೆ ಬಹುಸಂಖ್ಯಾತ ಮತ್ಯವಾದವನ್ನ ನಾವು ವಿರೋಧಿಸುತ್ತೇವೆ ಆ ಪಕ್ಷದ ಹೆಸರಿನಲ್ಲಿಯೇ ಇದೆ ಮುಸ್ಲಿಂ ಲೀಗ್ ಅನ್ನುವಂಥದ್ದು ಮುಸ್ಲಿಂ ಲೀಗ್ ಇದ್ರೆ ಅದು ಐಕ್ಯ ಜನಾಧಿಪತ್ಯ ಮುನ್ನಣಿ ಮುಸ್ಲಿಂ ಲೀಗ್ ಒಂದೇ ಸ್ಪರ್ಧೆ ಮಾಡುವಂಥದ್ದಲ್ಲ ಮುಸ್ಲಿಂ ಲೀಗ್ ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡಿದ್ರೆ ಬೇರೆ ವಿಚಾರ ಇದು ಐಕ್ಯ ಜನಾಧಿಪತ್ಯ ಮುನ್ನಣಿ ಅಂತ ಕಾಂಗ್ರೆಸ್ಸಿನ ಒಂದು ಮುನ್ನಣಿ ಕೇರಳ ಕಾಂಗ್ರೆಸ್ ಎರಡು ಗ್ರೂಪ್ ಇದೆ ಜೋಸೆಫ್ ಗ್ರೂಪ್ ಒಂದು ಇದು ನಮ್ಮ ಮುಸ್ಲಿಂ ಲೀಗ್ ಒಂದಿದೆ ಬೇರೆ ಬೇರೆ ಪಕ್ಷಗಳು ಅಲ್ಲಿ ಸೇರಿಕೊಂಡು ಒಂದು ಐಕ್ಯ ಜನಾಧಿಪತ್ಯ ಮುನ್ನ ಇದು ಇವತ್ತು ನಿನ್ನೆ ವ್ಯವಸ್ಥೆ ಅಲ್ಲ ಬಹಳ ವರ್ಷಗಳಿಂದ ನಡೆಯುತ್ತಿದೆ ಒಂದ್ಸರಿ ಎಲ್ ಡಿ ಎಫ್ ಬರ್ತದೆ ಎಡ ಜನಾಧಿಪತ್ಯ ಮುನ್ನಣಿ ಮತ್ತು ಐಕ್ಯ ಜನಾಧಿಪತ್ಯ ನೀವು ಐಕ್ಯ ಜನಾಧಿಪತ್ಯ ಮುನ್ನಣಿಯಲ್ಲಿ ಮುಸ್ಲಿಂ ಲೀಗ್ ಇದೆ ನೀವು ಯಾಕೆ ಹೋಗಿದ್ದೀರಿ ಅಂತ ಕೇಳಿದ್ರೆ ಅದು ಕಾಂಗ್ರೆಸ್ನ ಅಲ್ಲ ಓಕೆ ಅದು ಕಾಂಗ್ರೆಸ್ ಅಧಿಕಾರ ಅಂತ ಬಂದಾಗ ನಿಮ್ಮ ತತ್ವ ಸಿದ್ಧಾಂತಗಳನ್ನು ಬಿಟ್ಟು ಯಾರು ಅದಕ್ಕೆ ವಿರುದ್ಧವಾಗಿದ್ದಾರೋ ಅವರೊಂದಿಗೆ ಕೂಡ ಕೈ ಜೋಡಿಸ್ತೀರಾ ನೀವು ಐಕ್ಯ ಸಿದ್ಧಾಂತದ ರೀತಿಯಲ್ಲೇ ಇದ್ದೇವೆ ನಮಗೆ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ನಮ್ಮ ಕಾಂಗ್ರೆಸ್ ಬಹುಶಃ ಇದು ಒಪ್ಪಿಕೊಂಡಿರತಕ್ಕ ಮುನ್ನಣಿ ಇದು ಓಕೆ ಓಕೆ ಒಪ್ಪಿಕೊಂಡಿರತಕ್ಕಂತ ಮುನ್ನಣಿ ದೇಶದ ಅನೇಕ ಕಡೆ ಬಿಜೆಪಿ ಎನ್ ಡಿ ಎ ಅಂದ್ರೆ ಏನು ಎನ್ ಡಿ ಎ ಅಂದ್ರೆ ಕೆಲವು ಪಕ್ಷಗಳ ಒಂದು ಸಮೀಕರಣ ಯು ಡಿ ಎಫ್ ಅಂದ್ರೆ ಏನು ಅಂದ್ರೆ ಕೆಲವು ಪಕ್ಷಗಳ ಮತ್ತೆ ಹಿಂದೆ ದೇಶದಲ್ಲಿ ಕೂಡ ಆಡಳಿತ ಮಾಡಿರ್ತಕ್ಕಂಥದ್ದು ಕೆಲವು ಪಕ್ಷಗಳ ಸಹಕಾರದೊಂದಿಗೆ ಇವತ್ತು ಈ ದೇಶದಲ್ಲಿ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಆಗಿದ್ದರು ಯು ಡಿ ಎಫ್ ಯಾವುದು ಯು ಪಿ ಎ ಮತ್ತು ಎನ್ ಡಿ ಎ ಅದು ಕೆಲವು ಪಕ್ಷಗಳ ಅದರಲ್ಲಿ ಕೆಲವು ಪಕ್ಷಗಳು ಇದೆ ಯು ಪಿ ಎ ಇದ್ದಾಗ ನಮ್ಮ ಸರ್ಕಾರ ದೇಶದಲ್ಲಿ ಒಳ್ಳೆ ಕೆಲಸವನ್ನು ಮಾಡುತ್ತಾ ಎಸ್ ಓಕೆ ರಮನಾಥರಯ್ಯವರೇ ಇನ್ನೂ ಬಹಳಷ್ಟು ವಿಚಾರಗಳನ್ನು ಮಾತನಾಡೋದಕ್ಕಿದೆ ಅದಕ್ಕಿಂತ ಮುಂಚಿತವಾಗಿ ನಮ್ಮ ಕಾರ್ಯಕ್ರಮದಲ್ಲೊಂದು ಸಣ್ಣ ವಿರಾಮ ಎಸ್ ವಿರಾಮದ ಬಳಿಕ ಎ ಟು ಎದುರೇ ಟು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮೊಂದಿಗೆ ಮಾಜಿ ಶಾಸಕರು ಬಂಟ್ವಾಳದ ಮಾಜಿ ಶಾಸಕರಾಗಿರುವಂತಹ ರಮನಾಥ್ ರೈ ಅವರಿದ್ದಾರೆ. ಬಹಳಷ್ಟು ವಿಚಾರಗಳ ಕುರಿತಾಗಿ ಮಾತನಾಡ್ತಾ ಇದ್ರು. ಇನ್ನು ಬಹಳಷ್ಟು ವಿಚಾರಗಳು ಮಾತನಾಡೋದಕ್ಕೆ ಬಾಕಿ ಇದೆ. ಕಾರ್ಯಕ್ರಮವನ್ನ ಮುಂದುವರೆಸೋಣ ಸರ್. ಮತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್, ಬಹಳ ಒಂದು ಪ್ರಮುಖವಾಗಿರುವಂತಹ ಪ್ರಶ್ನೆ, ರಮನಾಥ್ ರೈ ಅವರ ರಾಜಕೀಯ ಗುರುಗಳು ಯಾರು? ನಾನೊಬ್ಬ ಕಾಂಗ್ರೆಸ್ ಪಕ್ಷದ ವಿದ್ಯಾರ್ಥಿ ಸೇಲವು ಕಾರ್ಯಕರ್ತ. ನಾನು ಕಾಂಗ್ರೆಸ್ನ ಈಗ ನಾನು ಒಂದು ಜಮೀನ್ದಾರಿ ಕುಟುಂಬದಲ್ಲಿ ಬಂದವನು. ಬೆಳ್ಳಿಪ್ಪಾಡಿ ಮನೆತನ ಅಂತ ಹೇಳಿ ಭೂಮಸೂದೆ ಕಾನೂನು ಬರುವಂಥ ಕಾಲಕ್ಕೆ ನಮ್ಮ ಸಮಾಜ ಬಂಟ್ರ ಸಮಾಜ ಅವ್ರಿಗೆ ಸ್ವಲ್ಪ ಕಾಂಗ್ರೆಸ್ಸು ಅಂದರೆ ಭೂಮಸೂದೆ ಕಾನೂನು ತಂದು ನಮಗೆ ಸಮಾಜದ ಒಳ್ಳೆಯದಾಯಿತು, ಆ ಸಮಾಜದವ್ರಿಗೆ ಒಂದು ತೊಂದರೆ ಆಯಿತು ಅಂತ ಹೇಳಿ ಅವರ ಭಾವನೆ. ನಿಜವಾದ ದುರ್ಬಲ ವರ್ಗದವರಿಗೆ, ಸಾಮಾಜಿಕ ವಂಚಿತರಾದ ಹಿಂದುಳಿದ ವರ್ಗ ಅವರಿಗೆಲ್ಲ ದೊಡ್ಡ ಶಕ್ತಿ ಆಯಿತು ಆ ಭೂಮಸ್ತೆ ಕಾನೂನು. ನಮ್ಮ ಅಂಥ ಭಾವನೆಗಳು ಇದ್ದಂಥ ಒಂದು ಸಮಾಜದಿಂದ ನಾನು ಬಂದವನು. ನನಗೆ ಮಕ್ಕಳಿದ್ದಾಗ, ಹುಡುಗ ಇದ್ದಾಗ ನನಗೆ ಸ್ವಲ್ಪ ಮಟ್ಟಿಗೆ ನಾವು ದುರ್ಬಲ ವರ್ಗದವರು, ಬಡವರು, ಅವರ ಮಧ್ಯೆ ಇರತಕ್ಕಂಥ ವ್ಯತ್ಯಾಸಗಳನ್ನ ನೋಡ್ತಾ ಇದ್ದೆ.
ಒಂದು ಅಂತರಗಳನ್ನು ನಾನು ನೋಡ್ತಾ ಇದ್ದೆ ಒಂದು ಶೋಷಣೆಯನ್ನು ನಾನು ಕಣ್ಣಲ್ಲಿ ನೋಡ್ತಾ ಇದ್ದೆ ಅದು ಬಹುಶಃ ನನಗೊಂದು ಪಾಪ ಪ್ರಜ್ಞೆ ಆಗ್ತಾ ಇದೆ ಬಹುಶಃ ಈ ದೊಡ್ಡ ವರ್ಗಕ್ಕೆ ಬಂದವರು ಈ ಭೂಮಸ್ತೆ ಕಣ್ಣಲ್ಲಿ ಯಾರು ಉಳುವವನು ಒಳದೊಡೆಯ ಆಗುವಂತ ಕಾಲದಲ್ಲಿ ಏನು ತೊಂದರೆಗಳಾಯಿತು ಅನ್ನುವಂಥದ್ದು ಫ್ಯೂಡಲಿಸ್ಟ್ ಒಂದು ವ್ಯವಸ್ಥೆಯನ್ನು ನಾನು ಕಂಡವನು ಕಾಲೇಜಿಗೆ ಬಂದಾಗ ನನಗೆ ಒಂದು ರೀತಿಯ ಜ್ಞಾನೋದಯ ಆಯಿತು ಸತ್ಯ ಹೇಳಬೇಕು ಇವತ್ತು ಸಾಮಾಜಿಕ ನ್ಯಾಯ ಅಗತ್ಯ ಇತ್ತು ಇವತ್ತು ಈ ಭೂಮಿ ಹಂಚಿಕೆ ಆಗಬೇಕಾದ ಅಗತ್ಯ ಇತ್ತು ಬಡವರಿಗೆ ನ್ಯಾಯ ಸಿಗಬೇಕಾದ ನ್ಯಾಯ ಇತ್ತು ಇಂತ ಕಾರ್ಯಕ್ರಮ ಕೊಟ್ಟ ಕಾಂಗ್ರೆಸ್ ಅನ್ನ ನಾನು ಸೇರಬೇಕು ಅಂತ ಹೇಳಿ ನನ್ನ ಅಂತರಾತ್ಮ ಹೇಳಿತು ನಾನು ವಿದ್ಯಾರ್ಥಿ ಕಾಂಗ್ರೆಸ್ ಇಂದ ಸಕ್ರಿಯನಾದೆ ನಾನು ಜಮೀನ್ದಾರಿ ವ್ಯವಸ್ಥೆಯಿಂದ ಬಂದವನು ಆವಾಗ ಇಂದಿರಾ ಗಾಂಧಿ ಜಮೀನ್ದಾರಿ ವ್ಯವಸ್ಥೆ ವಿರುದ್ಧವಾಗಿ ಅವರು ಕಾನೂನುಗಳನ್ನು ತಂದವರು ಹಾಗೆ ಅಂತ ಹೇಳಿ ಜಮೀನ್ದಾರಿ ಕುಟುಂಬಗಳು ಅವರನ್ನು ವಿರೋಧ ಮಾಡಿರತಕ್ಕಂತ ಕಾಲ ಆದರೆ ನಾನು ಸಾಮಾಜಿಕ ನ್ಯಾಯ ಬಡವರಿಗೆ ಕೊಟ್ಟಿದ್ದಾರೆ ಅನ್ನುವಂತ ಒಂದು ದೃಷ್ಟಿ ಅದು ನನ್ನ ಮನಸ್ಸಿಗೆ ಬಂದಾಗ ನನಗೆ ಸಾಮಾಜಿಕ ನ್ಯಾಯ ದುರ್ಬಲರಿಗೆ ಸಹಾಯ ಮಾಡಿದಂತ ಪಕ್ಷವಾದ ಕಾಂಗ್ರೆಸ್ಗೆ ಸೇರಬೇಕು ಅಂತ ನನ್ನ ಮನಸ್ಸಲ್ಲಿ ಓಕೆ ಆದ್ದರಿಂದ ನಾನು ವಿದ್ಯಾರ್ಥಿ ಕಾಂಗ್ರೆಸ್ ಇಂದ ರಾಜಕೀಯವನ್ನು ಪ್ರಾರಂಭ ಮಾಡಿದೆ ನಾನು ವಿದ್ಯಾರ್ಥಿ ಕಾಂಗ್ರೆಸ್ ಮುಖಂಡನಾದೆ ಮತ್ತೆ ಬ್ಲಾಕ್ ಯೂತ್ ಕಾಂಗ್ರೆಸ್ನ ಅಧ್ಯಕ್ಷನೂ ಆದೆ ಬ್ಲಾಕ್ ಯೂತ್ ಕಾಂಗ್ರೆಸ್ ಸಣ್ಣ ಮಟ್ಟದಲ್ಲಿ ಓಕೆ ಓಕೆ ಮತ್ತೆ ನಾನು ಜಿಲ್ಲಾ ಯುವಕ ಕಾಂಗ್ರೆಸ್ನ ಅಧ್ಯಕ್ಷನೂ ಕೂಡ ಆದೆ ನಾನು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನೂ ಒಂದು ಸಂದರ್ಭದಲ್ಲಿ ಆದೆ ನಾನು ಪ್ರದೇಶ ಕಾಂಗ್ರೆಸ್ ಮತ್ತೆ ಕಾರ್ಯದರ್ಶಿಯೂ ಆದೆ ನಾನು ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಪ್ರಧಾನ ಕಾರ್ಯದರ್ಶಿ ಕೂಡ ಆದೆ ಅಲ್ಲ ನಿಮ್ಮ ರಾಜಕೀಯ ಗುರುಗಳು ಯಾರು ನಿಮಗೆ ರಾಜಕೀಯಕ್ಕೆ ಬೆನ್ನೆಲುಬಾಗಿ ನಿಂತಿದ್ದೀಯಾ ಪಕ್ಷದ ಕಾರ್ಯಕರ್ತನಾಗಿ ನನಗೆ ಬೆಂಬಲ ಕೊಟ್ಟವರು ಆಸ್ಕರ್ ಫರ್ನಾಂಡಿಸ್ ಆಗಿರಬಹುದು ಜನಾರ್ದನ ಪೂಜಾರಿ ಆಗಿರಬಹುದು ವೀರಪ್ಪ ಮೊಯ್ಲಿ ಆಗಿದ್ರು ಎಲ್ಲರೂ ಕೂಡ ನನಗೆ ಉತ್ತಮವಾದಂತ ಸಹಕಾರನ ಕೊಟ್ಟಿದ್ದ ನಾನು ಸಣ್ಣ ವಯಸ್ಸಲ್ಲಿ ಶಾಸಕರಾಗಲಿಕ್ಕೆ ಅವರು ಅವಕಾಶ ಆಗಿದೆ ಎಸ್ ರಮಣಾಥ ರೈ ಅವರಿಗೆ ರಾಜಕೀಯದಲ್ಲಿ ಪ್ರಮುಖವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಉನ್ನತ ಸ್ಥಾನಮಾನವನ್ನು ಕೊಡಿಸುವಲ್ಲಿ ಜನಾರ್ದನ್ ಪೂಜಾರಿ ಅವರ ಪಾತ್ರ ಅನ್ನುವಂಥದ್ದು ಬಹಳ ದೊಡ್ಡದಿದೆ ಆದರೆ ರಮಣಾಥ ರೈ ಅವರು ಅಧಿಕಾರವನ್ನು ಪಡೆದ ಬಳಿಕ ಜನಾರ್ದನ್ ಪೂಜಾರಿ ಅವರ ರಾಜಕೀಯಕ್ಕೆ ಕೊಳ್ಳಿ ಇಟ್ಟರು ಈ ರೀತಿ ಒಂದು ಮಾತಿದೆ ಬೆನ್ನ ಹಿಂದೆ ಚೂರಿ ಹಾಕಿದ್ರು ಈ ರೀತಿ ಆರೋಪಗಳು ಇತ್ತು ಇಲ್ಲ ಅದನ್ನು ನೀವು ಅಪಪ್ರಚಾರ ಮಾಡುವಂಥದ್ದು ಸುಳ್ಳು ಹೇಳುವಂಥದ್ದು ಅಲ್ಲ ರಮಣಾಥ ಒಂದು ಹೇಳ್ತೇವೆ ಓಕೆ ನಾನು ಹೇಳ್ತೀನಿ ಜನಾರ್ದನ ಪೂಜಾರಿಯವರು ಸಾಲ ಮೇಲ ಮಾಡ್ತಾ ಇದ್ದಾಗ ನಾನು ಅವರ ಜೊತೆ ಇದ್ದೆ ಕೆಲವು ಜನ ಅವಾಗ ಇರಲಿಲ್ಲ ಸಾಲ ಮೇಲ ಮಾಡುವಾಗ ಕೆಲವು ಕಲ್ಲು ಬಿಸಾಡಿದ್ರು ಬಿಜೆಪಿಯವರು ಅಲ್ಲಲ್ಲಿ ಆವಾಗ ಅವರ ಜೊತೆ ಇದ್ದವರು ನಾನೇ ಬಂಟ್ವಾಳದಲ್ಲಿ ಒಂದು ಸಮಾವೇಶ ನಡೆಯಿತು ಯಾವ ಸಮುದಾಯದ ಆ ಸಮಾವೇಶದ ಕಲ್ಲು ಬಿಸಾಡಿದ್ರು ಆವಾಗ ನಾನೇ ಅವರ ಜೊತೆ ಇದ್ದು ಅವ್ರನ್ನ ಕಾರಲ್ಲಿ ಕೂರಿಸಿದವನು ನಾನೇ ಅನೇಕ ಸಂದರ್ಭದಲ್ಲಿ ನಾನು ರಾಜಕೀಯವಾಗಿ ಕೆಲವು ವ್ಯತ್ಯಾಸಗಳು ಬಂದಾಗ ಅವರ ಜೊತೆ ಇದ್ದಿರ್ತಕ್ಕಂಥ ನಾನು ಖಂಡಿತವಾಗಿ ಇದ್ದೇನೆ ಅದು ಎಲ್ಲವನ್ನು ಯಾರೋ ಸುಳ್ಳು ಹೇಳ್ತಾರೆ ಓಕೆ ರಮಣಾಥ ರೈ ಅವರೇ ಒಂದು ಕಾರ್ಯಕ್ರಮದಲ್ಲಿ ಒಂದು ವೇದಿಕೆಯಲ್ಲಿ ಜನಾರ್ದನ್ ಪೂಜಾರಿ ಅವರು ಕಣ್ಣೀರಿಡ್ತಾ ಹೇಳ್ತಾರೆ ನನಗೆ ಈ ರೀತಿಯ ಒಂದು ಬೈಗುಳವನ್ನ ಹೇಳಿದ್ದಾರೆ ರಮಣಾಥ ರೈ ಅವರು ಅದನ್ನ ಕೇಳೋದಕ್ಕೂ ಕೂಡ ಅಸಹ್ಯವಾಗುತ್ತೆ ಅಂತ ಬೈಗುಳವನ್ನ ಹೇಳಿದ್ದಾರೆ ಅಂತ ಕಣ್ಣೀರಿಡ್ತಾರೆ ಅದಕ್ಕೆ ಯಾರೋ ಆರೋಪವನ್ನ ಮಾಡಿದ್ರೆ ಬಹುಶಃ ಅದನ್ನ ರಾಜಕೀಯ ಅಂತ ಹೇಳ್ಬೋದು ಜನಾರ್ದನ್ ಪೂಜಾರಿ ಅವರೇ ಹೇಳಿರುವಂತದ್ದು ಒಂದು ಹೇಳ್ತೀನಿ ನಾನು ಅವರು ಹೇಳಿದ ಆರೋಪಕ್ಕೆ ಯಾರು ಹೇಳಿರ್ತಕ್ಕಂಥ ಮಾತನ್ನು ಕೇಳಿ ಅವರು ಹೇಳಿರ್ಬೋದು ಅದಕ್ಕೆ ಯಾವುದೇ ಸಾಕ್ಷ್ಯಾಧಾರ ಇಲ್ಲಲ್ಲ ಹೇಳಬೇಕಲ್ಲ ಈಗ ಯಾವುದು ತೋರಿಸ್ಬೇಕಲ್ಲ ಅಲ್ಲ ನೀವು ಅಷ್ಟು ಆಪ್ತರಾಗಿದ್ರೆ ಜನಾರ್ದನ್ ಪೂಜಾರಿ ಅವರು ನಿಮ್ಮ ಬಳಿ ಅವಲೋಕಿಸಬಹುದಿತ್ತಲ್ಲ ಆ ನಂತರವೂ ಕೂಡ ನನ್ನ ಚುನಾವಣೆಯಲ್ಲಿ ನನ್ನ ಕಾರ್ಯಕ್ರಮದಲ್ಲಿ ಆ ನಂತರ ಚುನಾವಣೆಯಲ್ಲಿ ನನ್ನ ಸ್ಟೇಜಿನಲ್ಲಿ ಅವರು ಹಂಚಿಕೊಂಡಿದ್ದಾರೆ ರಾಜೀವ್ ಗಾಂಧಿ ರಾಹುಲ್ ಗಾಂಧಿ ಹಂಚಿಕೊಂಡ್ರೆ ಎಲ್ಲದು ಮುಗೀತಾ ಅಲ್ಲಲ್ಲ ಭಾಷಣ ಮಾಡಿದ್ದಾರೆ ನಮಗೆ ಆಶೀರ್ವಾದ ಮಾಡಿದ್ದಾರೆ ಓಕೆ ಇದು ಎಲ್ಲವೂ ಕೂಡ ಕೆಲವು ಜನರ ಪಿತೂರಿಯಿಂದ ಆಗಿರುತ್ತೆ ಅಲ್ಲ ಇದು ಜನಾರ್ದನ್ ಪೂಜಾರಿ ಅವರ ಬಾಯಿಂದ ಬಂದಿರುವಂತದ್ದು ನನಗೆ ಈ ರೀತಿ ಬೈಗುಳಗಳನ್ನು ಹೇಳಿದ್ದಾರೆ ರಮಣಾಥ ರೈ ಯಾರೋ ಯಾರೋ ಹೇಳಿದ ಮಾತನ್ನು ಕೇಳಿ ಅವರು ಮಾತಾಡಿದ್ರು ಹೊರತು ಬೇರೆ ಏನಲ್ಲ ಅಂದ್ರೆ ಅಷ್ಟು ಜನಾರ್ದನ್ ಪೂಜಾರಿ ಅವರಿಗೆ ಯೋಚನೆ ಮಾಡುವಂತ ಶಕ್ತಿ ಇಲ್ಲ ಅಂತ ನೀವು ಹೇಳುವಂತ ನಾನು ಅದನ್ನು ಹೇಳುವುದಿಲ್ಲ ಕೆಲವು ಸಾರಿ ಕೆಲವು ಸಂದರ್ಭದಲ್ಲಿ ನಮ್ಮನ್ನು ಕೂಡ ಏಮಾರಿಸಬಹುದು ಮನುಷ್ಯರಿಗೆ ನನ್ನನ್ನು ಕೂಡ ದಾರಿ ತಪ್ಪಿಸಬಹುದು ಅದು ಜನಾರ್ದನ್ ರಮಣಾಥ ರೈ ಅವರು ಯಾಕೆ ಇದಕ್ಕೆ ಸ್ಪಷ್ಟನೆಯನ್ನ ಕೊಡಲಿಲ್ಲ ಅಧಿಕಾರದ ಅವಧಿಯಲ್ಲಿ ಇದನ್ನ ಕ್ಯಾರೆ ಮಾಡಲಿಲ್ಲ ರಮಣಾಥ ರೈ ಅವರು ಸ್ಪಷ್ಟನೆ ಅಧಿಕಾರದಿಂದ ಕೆಳಗಡೆ ಇಳಿದ ಮೇಲೆ ಇದಕ್ಕೆಲ್ಲ ಸಮರ್ಥನೆಯನ್ನ ಕೊಡುವಂತ ಕೆಲಸವನ್ನ ಮಾಡಿದ್ರು ಸಮರ್ಥನೆ ಕೊಡುವ ಅಗತ್ಯ ಇಲ್ಲ ಸಮರ್ಥನೆ ಕೊಡುವ ಅಗತ್ಯ ಇಲ್ಲ ಯಾಕೆ ಅಂತ ಹೇಳಿದ್ರೆ ಒಂದು ಸುಳ್ಳುಗಳಿಗೆ ಸಮರ್ಥನೆ ಏನು ಇಲ್ಲ ಸುಳ್ಳು ಜ್ವಾಲಾಮುಖಿ ಅಂತ ಹೋಗುತ್ತೆ ಸತ್ಯ ನಿಧಾನವಾಗಿ ಬರ್ತದೆ ನನಗೆ ಆ ವಿಶ್ವಾಸ ಇದೆ ಸುಳ್ಳು ಜ್ವಾಲಾಮುಖಿ ಅಂತ ಹೋಗುತ್ತೆ ಸತ್ಯ ನಿಧಾನವಾಗಿ ಬರ್ತದೆ ಸತ್ಯ ಯಾವತ್ತೊಂದು ಸತ್ಯ ಸತ್ಯವೇ ಅಲ್ಲದೆ ಮಿಥ್ಯ ಆಗುವುದಿಲ್ಲ ಸತ್ಯ ಅಂತೂ ಬದ್ದೇ ಬರ್ತದೆ ಅಂತೇಳಿ
ಈಗ ಪ್ರತಿಯೊಬ್ಬರಿಗೆ ಗೊತ್ತಿದೆ ಇದು ಸುಳ್ಳು ಅಂತ ಹೇಳಿ ಯಾರು ಈ ಮಾತನ್ನ ಹೇಳಿದರೆ ಅವರು ಜನಾರ್ದನ ಪೂಜಾರ ಜೊತೆ ಇಲ್ಲ ಈಗ ಅವರು ಬೇರೆ ಪಕ್ಷದಲ್ಲಿ ಹೋಗಿದ್ದಾರೆ ಎಸ್ ನೀವು ಹೇಳುವಂತದ್ದು ಹರಿಕೃಷ್ಣ ಬಂಟ್ವಾಳ ರವರ ಬಗ್ಗೆ ಅದು ನನಗೆ ಗೊತ್ತಿಲ್ಲ ಅದು ನಾನು ಬೇರೆ ಹೆಸರು ನಾನು ಯಾಕೆ ಯಾರ ಹೆಸರನ್ನ ಹೇಳಬೇಕು ನಾನು ಯಾಕೆ ಹೇಳಬೇಕು ಅಲ್ಲ ಇದು ವಾಸ್ತವ ಇದೆ ಅಂತ ಅಲ್ಲ ನೀವು ಹೇಳಿ ನಾನು ಹೇಳಬೇಕಾಗಿಲ್ಲ ಒಬ್ಬ ಪಕ್ಷದಲ್ಲಿ ಯಾವಾಗ ಅವನು ಎಲ್ಲಿ ಬರೆಗೆ ಇರ್ತಾನೆ ಅಲ್ಲಿ ಬರೆಗೆ ಅವನು ಅವರ ಜೊತೆ ಇರಬೇಕು ಅದು ಮಾತ್ರ ರಾಜಕೀಯ ಅನ್ನುವಂತದ್ದು ಇವತ್ತು ಬಿಜೆಪಿ ಅವರ ಸೋಲಿಸಿ ಬಿಜೆಪಿ ಅವರು ಅವರ ಸಾಲಮೇಳದ ಕಲ್ಲು ಬಿಸಾಡಿ ಅಂತ ಅವರ ಜನರ ಮಧ್ಯೆ ನಾವೇ ಹೋಗಿ ಸೇರ್ಕೊಂಡ್ರೆ ನಾವೇ ಹೋಗಿ ಸೇರ್ಕೊಂಡ್ರೆ ಅದಕ್ಕೆ ಅರ್ಥ ಏನು ಬರ್ತದೆ ಹಾಗಾದ್ರೆ ಈ ಆರೋಪಗಳೆಲ್ಲ ಸುಳ್ಳು ಅಂತ ನೀವು ಹೇಳುವಂತ ಖಂಡಿತ ಸುಳ್ಳು ಅದು ಯಾವುದೇ ದೇವರ ಮುಂದೆ ಕೂಡ ಹೇಳ್ತೀನಿ ನಾನು ಹಾಗಾದ್ರೆ ಈಗ ನಿಮ್ಮದು ಮತ್ತು ಅವರ ಮಧ್ಯದಲ್ಲಿ ಯಾವುದೇ ರೀತಿಯ ವೈಷಮ್ಯ ಇಲ್ಲ ಯಾವುದೇ ರೀತಿಯ ದ್ವೇಷ ಇಲ್ಲ ಮಕ್ಕಳು ನನ್ನ ಯಾವುದೇ ರೀತಿಯ ಬೇಸರ ಇಲ್ಲ ಯಾವುದೇ ಬೇಸರ ಇಲ್ಲ ಯಾವುದೇ ಇದಿಲ್ಲ ಅವರ ವಿಷಯದಲ್ಲಿ ನಾನು ಏನು ಮಾತಾಡಲಿಲ್ಲ ಅವರ ಮಕ್ಕಳು ನನ್ನಲ್ಲಿ ಬಾರಿ ಚೆನ್ನಾಗಿದ್ದಾರೆ ನಮ್ಮನ್ನ ಅಂಕಲ್ ಅಂತ ಕರೀತಾರೆ ಇವತ್ತು ಈ ವೇದಿಕೆಯಲ್ಲಿ ನಾನು ಮಾತಾಡ್ತೀನಿ ನಮ್ಮ ಎರಡು ಮಕ್ಕಳು ಅವರು ಗಡ್ಡು ಮಕ್ಕಳು ಇದ್ದಾರೆ ನನ್ನಲ್ಲಿ ಅತ್ಯಂತ ಹೆಚ್ಚು ಪ್ರೀತಿ ಅವರಿಗೆ ಅತ್ಯಂತ ಹೆಚ್ಚು ಪ್ರೀತಿ ಓಕೆ ನನ್ನ ಮನೆಯಲ್ಲಿ ಬಂದ್ರೆ ನನ್ನ ಮಿಸ್ಸೆಸ್ ಜೊತೆ ಅವರು ಅತ್ಯಂತ ಹೆಚ್ಚು ಪ್ರೀತಿ ಒಬ್ಬ ಡೆಲ್ಲಿಯಲ್ಲಿ ಅವರು ಬಂದ್ರು ಕೂಡ ಮೊನ್ನೆ ಕೂಡ ಸಿಕ್ಕಿ ಹೋಗಿದ್ದ ನನ್ನಲ್ಲಿ ಅತ್ಯಂತ ಹೆಚ್ಚು ತಂತಿಗೆ ಬೈದ ಒಂದು ಮಕ್ಕಳು ನಮ್ಮ ಜೊತೆ ಬರ್ತಾರೆ ಇನ್ನು ಬಹಳ ಒಂದು ದೊಡ್ಡ ಯೋಜನೆ ದೊಡ್ಡ ಕಾಮಗಾರಿ ನೀವು ಇದ್ದಂತ ಸಂದರ್ಭ ಮಾಡಿರುವಂತದ್ದು ಬಂಟ್ವಾಳದಲ್ಲಿ ಮಿನಿ ವಿಧಾನಸೌಧ 10 ಕೋಟಿ ಖರ್ಚಲ್ಲಿ ನೀವು ಮಾಡಿರುವಂತದ್ದು ಆದರೆ ಈಗ ಒಂದು ದೊಡ್ಡ ಆರೋಪ ಕೇಳಿ ಬರ್ತಾ ಇದೆ ಅದು ಕೂಡ ಕಳಪೆ ಕಾಮಗಾರಿ ಆಗಿದೆ ನೀರು ಸೋರ್ತಾ ಇದೆ ಅನ್ನುವಂತ ಒಂದು ಆರೋಪ ಬರ್ತಾ ಇದೆ ಅದಲ್ಲ ಅಂತದ್ದೇನಿಲ್ಲ ಈ ರಾಜ್ಯ ವಾರ್ತಾಪತ್ರ ಅಂತ ಇದೆ ನಿಮಗೆ ಒಂದು ನಾನು ಹೇಳ್ತೀನಿ ರಾಜ್ಯದ ವಾರ್ತಾಪತ್ರ ಓಕೆ ವಾರ್ತಾಪತ್ರದಲ್ಲಿ ಕೆಲವು ಕಟ್ಟಡಗಳ ಫೋಟೋಗಳೆಲ್ಲ ಬರ್ತದೆ ಈ ಮಿನಿ ವಿಧಾನಸೌಧ ಫೋಟೋ ಫ್ರಂಟ್ ಪೇಜ್ ಅಲ್ಲಿ ಬಂತು ವಾರ್ತಾಪತ್ರ ಅಂತ ಪುಸ್ತಕ ವೀಕ್ಲಿ ಅದು ಈ ಮಿನಿ ವಿಧಾನಸೌಧದ ಫೋಟೋ ಪ್ರಥಮ ಪೇಜ್ ನಲ್ಲಿ ಬಂತು ಮತ್ತೆ ಅದು ಕಲಪೆ ಅಂತ ಹೇಳಿದ್ರೆ ಅದಕ್ಕೆ ಜವಾಬ್ದಾರಿ ಇಂಜಿನಿಯರ್ಸ್ ಮತ್ತು ಯಾರು ಅಂತದ್ದೇನ ಆಗಿಲ್ಲ ಇದು ಕೂಡ ಅಪಪ್ರಚಾರವೇ ಅದಕ್ಕೆ ರಮಣ ಹಾಗಾದ್ರೆ ಇದು ಸುಳ್ಳು ಅಂತ ನೀವು ಹೇಳುವುದು ಖಂಡಿತ ಸೋರ್ತಾ ಇಲ್ಲ ಅಲ್ಲಿ ಅಲ್ಲಿ ಅದು ನನಗೆ ಅದು ಸಂಬಂಧ ಇಲ್ಲ ಯಾಕೆ ಅಂತ ಹೇಳಿದ್ರೆ ನಿಮ್ಮ ಕಾಲಾವಧಿಯಲ್ಲಿ ಆಗಿರುವಂತ ಆಗಿದ್ದ ಆದ್ರೆ ನಾವು ಯಾರೋ ಒಬ್ಬರ ಕಾಲದಲ್ಲಿ ಆಗಿದೆ ಅಂತ ಹೇಳಿದ್ರೆ ಏನಾದ್ರೂ ಅಲ್ಲಿ ಸ್ವಲ್ಪ ನನಗೆ ಗೊತ್ತಿಲ್ಲ ನೀವು ಹೇಳಿ ಮಾತ್ರ ನನಗೆ ಗೊತ್ತು ಓಕೆ ಓಕೆ ನನಗೆ ಇಲ್ಲಿವರೆಗೆ ಸುದ್ದಿ ಬಂದಿರುವಂತದ್ದು ನಿಜ ಸುದ್ದಿ ಬಂದಿರುವಂತದ್ದು ನಿಜ ಸುದ್ದಿ ಮಾಡುವವರು ಇದ್ದಾರೆ ಅದಕ್ಕೇನು ಕೊರತೆ ಇಲ್ಲ ನಮಗೆ ನಮ್ಮ ಸಮಾಜದಲ್ಲಿ ಹೆಚ್ಚು ಜನ ಸುದ್ದಿ ಮಾಡುವವರು ಕೆಲಸ ಮಾಡುವವರು ಕಡಿಮೆ ಆಗಿದ್ದಾರೆ ಸುದ್ದಿ ಮಾಡುವವರು ಜಾಸ್ತಿ ಇದ್ದಾರೆ ಸುದ್ದಿ ಮಲ್ಲನ ಗುದ್ದು ಮಲ್ಲನ ಅಂತ ತುಳುವಿನಲ್ಲಿ ಒಂದು ಗಾದೆ ಇದೆ ಓಕೆ ಸುದ್ದಿ ಅಂತ ಹೇಳಿದ್ರೆ ಗುದ್ದು ಸಣ್ಣದಾದ್ರೂ ಪರವಾಗಿಲ್ಲ ಸುದ್ದಿ ದೊಡ್ಡದಾದ್ರೆ ಆಯ್ತು ಓ ಪ್ರಶ್ನ ಅಷ್ಟು ಜೋರಾಗಿ ಹೇಳೋದು ಸುದ್ದಿ ಇಲ್ಲಿ ಸಣ್ಣದಾದ್ರೂ ಕೂಡ ದೂರಕ್ಕೆ ಹೋದಾಗ ದೊಡ್ಡ ಸುದ್ದಿ ಆಗುತ್ತೆ ಓಕೆ ಅದಕ್ಕೆ ಸುದ್ದಿ ದೊಡ್ಡದ ಗುದ್ದು ದೊಡ್ಡದ ಗುದ್ದು ಸಣ್ಣದಾದ್ರೂ ಪ್ರಚಾರ ದೊಡ್ಡದಾದ್ರೂ ಸಾಕು ಆ ಪ್ರಚಾರಕ್ಕೆ ಹೆಚ್ಚು ಮಾನ್ಯತೆ ನಾನು ನಗರ ನೀರು ಸರಬರಾಜು ಇದ್ದು ನಾನೇ ಮಾಡಿದ್ದು ಮಿನಿ ವಿಧಾನಸೌಧ ನಾನೇ ಮಾಡಿದ್ದು ಬಸ್ ಸ್ಟ್ಯಾಂಡ್ ಎಲ್ಲವನ್ನ ಮಾಡಿದ್ದೇವೆ ಈಗ ನೀವು ನಿಮ್ಮ ಅಧಿಕಾರ ಅವಧಿಯಲ್ಲಿ ಕೆಲವೊಂದಿಷ್ಟು ಮಂಜೂರು ಮಾಡಿರುವಂತ ಕಾಮಗಾರಿಗಳಾಗಿರಬಹುದು ಕೆಲವೊಂದಿಷ್ಟು ಅಭಿವೃದ್ಧಿ ಕೆಲಸಗಳು ಈಗ ರಾಜೇಶ್ ನಾಯಕ್ ಅವರ ಒಂದು ಕಾಲಾವಧಿಯಲ್ಲಿ ಅದು ಅನುಷ್ಠಾನಕ್ಕೆ ಬರ್ತಾ ಇದೆ ಆ ಕಾಮಗಾರಿಗಳು ನಡೀತಾ ಇದೆ ಇದರ ಬಗ್ಗೆ ನಿಮಗೆ ಬೇಸರ ಏನಾದರೂ ಇದೆಯಾ ಏನಿಲ್ಲ ನೀವು ಪ್ರಸ್ತಾವನೆ ಮಾಡಿ ನಾವು ಪ್ರಸ್ತಾಪ ಮಾಡಿದ್ದೆಲ್ಲ ಮುಗಿದೋಯ್ತು ನಾವೆಲ್ಲ ಪ್ರಸ್ತಾಪ ಮಾಡಿದ್ದು ಕೆಲಸ ಅದಂದ್ರೆ ಒಂದು ಈಗ ಮಳೆ ಬಿದ್ದು ಹನಿ ಬೀಳುತ್ತೆ ಅದೆಷ್ಟು ಸಮಯ ಬೀಳುತ್ತೆ ಸ್ವಲ್ಪ ಸಮಯ ಬೀಳುತ್ತೆ ಆ ಹನಿ ಬಿದ್ದಾಗ ನಾವೇ ಮಳೆ ತಂದದ್ದು ಅಂತ ಹೇಳ್ಬೋದು ಅದು ಸ್ವಲ್ಪ ದಿವಸ ಮುಗಿಯುತ್ತೆ ಇನ್ನು ನಾನು ಮಾಡಿದ ಕೆಲಸಗಳು ಮುಗಿದೋಯ್ತು ಇನ್ನು ಕೆಲವು ಇದೆ ಈಗ ಅಂಬೇಡ್ಕರ್ ಭವನ ಅರ್ಧ ಆಗಿ ನಿಂತಿದೆ ಮತ್ತೆ ಮಂಜಮಂಗೇಶ್ವರ ಭವನ ಅರ್ಧ ಆಗಿ ನಿಂತಿದೆ ಕ್ರೀಡಾಂಗನ ಮಂಜೂರಾತಿ ಆಗಿದೆ ಶುರು ಆಗಿಲ್ಲ ಅಂತದೆಲ್ಲ ಇದೆ ಅರ್ಧ ಆಗಿ ನಿಂತಿದೆ ಈಗ ಜಿಲ್ಲಾ ಅಧಿಕಾರಿ ಕಚೇರಿ ಪಡೀಲ್ನಲ್ಲಿ ನಾನೇ ಅದು ನಾನು ಉಸ್ತುವಾರಿ ಮಂತ್ರಿ ಆಗಿದ್ದಾಗ ಮಾಡಿದ್ದು ಈಗ ಅರ್ಧದಲ್ಲಿ ಇದೆ ಅಂಬೇಡ್ಕರ್ ಭವನ ಜಿಲ್ಲೆಯಲ್ಲಿ ನಾನಿದ್ದಾಗ ಮಾಡಿದ್ದು ಅದು ಅರ್ಧದಲ್ಲಿ ಇದೆ 140 ಕೋಟಿ ರೂಪಾಯಿದು ಪಶುವೈದ್ಯಕೀಯ ಕಾಲೇಜು ಕೊಯ್ಲದಲ್ಲಿ ನಡೆಯುತ್ತಿದೆ ಅದು ಅರ್ಧದಲ್ಲಿ ಇದೆ ಇನ್ನು ಮುಂದುವರಿತಾ ಇದೆ ನಾವು ಇದ್ದಾಗ ಎಲ್ಲವನ್ನು ಮಾಡಿದ್ದೇವೆ ಎಸ್ ಓಕೆ ಇನ್ನು ನೀವು ರಾಜೇಶ್ ನಾಯಕ್ ಅವರ ಮೇಲೆ ಒಂದು ಬಹಳ ದೊಡ್ಡ ಆರೋಪವನ್ನು ಮಾಡ್ತೀರಾ ಇಲ್ಲಿಗಲ್ ಬಾಕ್ಸೈಟ್ ಓವರ್ ಮೈನಿಂಗ್ ಅನ್ನುವಂತ ಒಂದು ವಿಚಾರದಲ್ಲಿ ಆರೋಪವನ್ನು ಮಾಡ್ತೀರಾ ಈ ಆರೋಪ ಎಲ್ಲಿ ಬಂದು ನಿಂತಿದೆ ಈಗ
ಈ ಆರೋಪಗಳಿಗೆ ಬಹುಶಃ ನಮ್ಮ ಪ್ರಶ್ನೆಗಳು ಕೋರ್ಟ್ಗೆ ವರೆಗೆ ಹೋಗುವಂತ ಹಂತಕ್ಕೆ ಬಂದಿದೆ ಲೋಕಾಯುಕ್ತ ತನಿಖೆ ಮಾಡುವಂತ ಹಂತಕ್ಕೆ ಬಂದಿದೆ ನಾನು ನನ್ನ ವಿಚಾರಗಳನ್ನು ಹೇಳಿದ್ದೇನೆ ಅದರಲ್ಲಿ ಸತ್ಯಾಂಶ ಇದೆ ಅವರು ಹೇಳ್ತಾರೆ ಬಾಕ್ಸೈಟ್ ಓರ್ ಅನ್ನುವಂತದೆ ಬಾಕ್ಸೈಟ್ ಅನ್ನುವಂತದೆ ಇಲ್ಲ ಬಾಕ್ಸೈಟ್ ಆಧಾರವಿಲ್ಲದ ಒಂದು ಆರೋಪ ಅನ್ನುವಂತದನ್ನ ಹೇಳ್ತಾರೆ ಅವರು ಹೇಳಿ ಬಾಕ್ಸೈಟ್ ಅದಕ್ಕೆ ಹೆಸರು ಏನೇ ಇರಬಹುದು ಕೂಡ ಅಂತದನ್ನ ಆಗಿದೆ ಅದನ್ನ ನಿಲ್ಲಿಸಿದ್ದಾರೆ ಇವತ್ತು ನವೀನ್ ನಲಿನ್ ಕುಮಾರ್ ಕಟಲ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಬಾಕ್ಸೈಟ್ ಈಗ ದಂದೆ ನಿಂತಿದೆ ನಿಲ್ಲಿಸಿದೆವೆ ಅಂತ ಹೇಳಿ ಅವರು ಹೇಳಿದ್ದಾರೆ ಅದಕ್ಕೆ ಏನು ಹೆಸರು ಅದು ಮುಖ್ಯ ಅಲ್ಲ ಅಂತದ್ದು ಆಗಿದ್ದಂತು ಈಗ ನಿಲ್ಲಿಸಿದ್ದಾರೆ ಈಗ ನಿಂತಿದೆ ನಾನು ಅದಕ್ಕೆ ಕಾರಣ ನಿಂತದಕ್ಕೆ ನಾನು ಕಾರಣ ಓಕೆ ಅದು ವಿಚಾರಗಳು ಮುಂದಕ್ಕೆ ಬರಬಹುದು ಅದು ಬೇರೆ ಬೇರೆ ಕಾನೂನಿನ ವ್ಯಾಪ್ತಿ ಒಳಗಡೆ ಇದೆ ನಾನು ಅದಕ್ಕೆ ಮಾತಾಡೋದಿಲ್ಲ ಕಾನೂನು ವ್ಯಾಪ್ತಿಯಲ್ಲಿ ಇರ್ತದೆ ನಾವು ತಪ್ಪು ಹೇಳಿದ್ರೆ ಅದು ನಮಗೆ ಆ ಕಾನೂನಿನಲ್ಲಿ ತೊಂದರೆ ಆಗಬಹುದು ಇದವಾ ಮಾಡಿದವರು ತೊಂದರೆ ಆಗಬಹುದು ಎಷ್ಟೋ ಆಕ್ಟರ್ ಹೋಗಿದೆ ಅದು ಎಡಪದವಿಂದ 1 ಎಕರೆ ಜಾಮೀನಲ್ಲಿ ಹೋಗಿದೆ ಅಂತ ಅಷ್ಟು ಸಣ್ಣ ಜಾಮೀನಲ್ಲಿ ಅಷ್ಟು ಹೋಗಲಿಕ್ಕೆ ಸಾಧ್ಯ ಇಲ್ಲ ಅದು ಬೇರೆ ವಿಚಾರ ನಾನು ಅದನ್ನ ಕಾನೂನಿನ ವ್ಯಾಪ್ತಿಗೆ ಇದೆ ಅದನ್ನ ನಾನು ಮಾತಾಡೋದಿಲ್ಲ ಓಕೆ ಎಸ್ ಇನ್ನು ರಮನಾಥ್ ರೈ ಅವರ ಮೇಲೆ ಸದ್ಯಕ್ಕೆ ಅವರು ಅಧಿಕಾರದ ಅವಧಿಯಲ್ಲಿ ಸರ್ಕಾರದ ಜಾಗವನ್ನ ಒಳ ಹಾಕೊಂಡ್ರು ಅನ್ನುವಂತ ಒಂದು ಆರೋಪಗಳನ್ನು ಮಾಡ್ತಾರೆ ಏನು ಮಾಡ್ಲಿ ಯಾವುದು ಸರ್ಕಾರ ಮಾಡಿಲ್ಲ ಎಸ್ ಈ ಒಂದು ಬಹಳ ದೊಡ್ಡ ಆರೋಪ ಆಯ್ತು ಯಾವ ಆರೋಪ ಇಲ್ಲ ಅದು ನೀವು ಹೇಳಿದ್ದು ಮಾತ್ರ ನನಗೆ ಗೊತ್ತು ಯಾವ ಆರೋಪವಿಲ್ಲ ಎಸ್ ಈ ಬಗ್ಗೆ ಬಹಳ ಒಂದು ಪ್ರಚಾರ ಇವತ್ತು ಏನಾದರೂ ಕೆಲವು ಕಡೆ ಧರ್ಮದ ಹೆಸರಿನಲ್ಲಿ ಭಜನೆ ಮಂದಿರ ಇರಬಹುದು ಇನ್ನೊಂದು ಇರಬಹುದು ಸರ್ಕಾರಿ ಜಾಗವನ್ನ ಒಳಗೆ ಹಾಕೊಂಡು ಅದನ್ನ ಪರಂಭೋಕ ಜಾಗವನ್ನ ಮಂಜೂರಾತಿ ಮಾಡಿರತಕ್ಕಂತದ್ದು ಕೆಲವು ಜನ ಮಾಡಿರಬಹುದು ರಾಜಕೀಯವಾಗಿ ನಾನು ಬೇರೆವರ ವಿಚಾರ ಹೇಳೋದಿಲ್ಲ ಬೇರೆವರು ಸರ್ಕಾರಿ ಜಾಗವನ್ನ ಒಳಗೆ ಹಾಕಿರತಕ್ಕಂತದಿದೆ ನಾವು ಸರ್ಕಾರಿ ಜಾಗವನ್ನ ಎಲ್ಲಿ ಒಳಗೆ ಹಾಕಿಲ್ಲ ನನಗಂತ ನಾನು ನನ್ನ ತಂದೆಗೆ ಸಾವಿರಾರು ಎಕರೆ ಜಮೀನಿನ ಮಾಲೀಕರಾಗಿದ್ದೆ ನಾನು ಅದನ್ನೇ ಉಳಿಸಿಕೊಳ್ಳುತ್ತಾ ಇದ್ದರೆ ಎಷ್ಟೋ ಜಮೀನಿನ ಮಾಲಕ ನಾನು ಬಿಳ್ಳಿಪಾಡಿ ಮನೆತನ ಅಂತ ಒಂದಿದೆ ಪೆರ್ಲೆಯಲ್ಲಿ ನಮ್ಮ ಮನೆ ಇತ್ತು ಪೆರ್ಲೆಯಲ್ಲಿ ಮನೆ ಸಾವಿರಾರು ಎಕರೆ ಜಮೀನಿನ ಒಂದು ಜಾಗದಲ್ಲಿ ನಾವಿದ್ದೇವೆ ಯಾವ ಟೆನೆಂಟ್ ಅನ್ನು ಕೂಡ ಒಕ್ಕಲೆಬ್ಬಿಸಿಲ್ಲ ನಾವು ನಾನು ಬಂಟ್ವಾಳಕ್ಕೆ ಬಂದು ನಾನು ಜಾಗ ತಗೊಂಡೆ ನನ್ನ ತಂದೆ ಆರು ಜನ ಟೆನೆಂಟ್ಸ್ ಇದ್ರು ಅವರ ಜಾಗವನ್ನು ನಾವು ಒಳಗೆ ಹಾಕಲಿಲ್ಲ ಓಕೆ ಅವರಿಗೆ ನಾವು ಒಪ್ಪಿ ಕೊಟ್ಟಿದ್ದೇವೆ ಭೂಮಸ್ತೆ ಕಾನೂನು ಹಾಗಾದ್ರೆ ಸಾವಿರಾರು ಸಾವಿರಾರು ಎಕರೆ ಜಮೀನು ನಾವು ಬಿಟ್ಟದ್ದು ಸಾವಿರಾರು ಎಕರೆ ಜಮೀನು ಗೊತ್ತಾಯ್ತಲ್ಲ ಸಾವಿರಾರು ಎಕರೆ ಅದಕ್ಕೆ ಬೇಕಾದ್ರೆ ನನಗೆ ಪುರಾವೆ ಇದೆ ನನಗೆ ಎಷ್ಟೋ ಟೆನೆಂಟ್ಸ್ ಇದ್ದಾರೆ ಯಾಕೆ ಇಷ್ಟು ಪ್ರಬಲವಾಗಿ ನಿಮ್ಮ ಮೇಲೆ ಆರೋಪವನ್ನು ಆರೋಪ ಮಾಡುವವರು ಇದ್ದಾರೆ ಅದಕ್ಕೆ ಒಬ್ಬನ ಮೇಲೆ ಜಲಸಿ ಇರುವವರು ಒಬ್ಬನ ಮೇಲೆ ತಪ್ಪನ್ನು ಹುಡುಕುವವರು ಅವರಿಗೆ ಬೇರೆ ಯಾವ ಸಿಕ್ಕುವುದಿಲ್ಲ ನನ್ನ ಪ್ರಾಮಾಣಿಕತೆ ಬಗ್ಗೆ ಅವರು ಮಾತಾಡ್ಲಿಕ್ಕಿಲ್ಲ ನಾನು ಭ್ರಷ್ಟಾಚಾರ ಮಾಡಿದ್ದೇನೆ ಅವ್ರು ಹೇಳಲಿಕ್ಕೆ ಆಗುದಿಲ್ಲ ನಾನು ಇಂಥ ಇಂಥ ವ್ಯವಸ್ಥೆ ದುಡ್ಡು ತಗೊಂಡಿದ್ದೇನೆ ನಾನು ಅರಣ್ಯ ಸಚಿವನಾಗಿ ಇಂಥ ಇಂಥ ವಿಚಾರದಲ್ಲಿ ಅಥವಾ ನಾನು ಪರಿಸರ ಇಲಾಖೆಯ ಮಂತ್ರಿಯಾಗಿ ನಾನು ಫಾರೆಸ್ಟ್ ಜಾಗದಲ್ಲಿ ಗಣಿಗಾರಿಕೆ ಮಾಡಿ ದುಡ್ಡು ಮಾಡಿದ್ದೇನೆ ಅನ್ನುವಂಥ ನಮಗೆ ಆರೋಪ ಇಲ್ಲ ಬಳ್ಳಾರಿಯಲ್ಲಿ ಗಣಿಯ ಹಗರಣಗಳು ಬಹಳ ಹೆಚ್ಚಾಯಿತು ನಾನು ಆನಂತರ ನಾನು ಮಂತ್ರಿಯಾಗಿ ನೀವು ಅಧಿಕಾರದ ಅವಧಿಯಲ್ಲಿ ಇದ್ದಂಥ ಸಂದರ್ಭ ಅಲ್ಲೊಂದು ರಕ್ಷಿತ ಅರಣ್ಯದಲ್ಲಿ ಅಕ್ರಮವಾಗಿ ಕ್ವಾರಿ ನಡೀತಾ ಇತ್ತು ಆ ಕಾರಣದಿಂದಾಗಿ ಕಾರಿಂಜೇಶ್ವರ ದೇವಸ್ಥಾನದ ಒಂದು ಮುಂಭಾಗ ಅನ್ನುವಂಥದ್ದು ಕುಸಿದು ಬಿತ್ತು ಅನ್ನುವಂಥ ಒಂದು ಆರೋಪಗಳು ಕೂಡ ಅದು ಕೂಡ ಸುಳ್ಳು ಅದು ಹತ್ತಿರ ಇರತಕ್ಕಂಥದ್ದಲ್ಲ ಅದು ಬಹಳ ದೂರ ಇದೆ ಇದು ಈ ದೇವಸ್ಥಾನ ಅದೆಲ್ಲ ಅಧಿಕಾರಿ ಬಂದಿದ್ದಾರೆ ನೋಡಿದ್ದಾರೆ ಅದು ಸುಳ್ಳು ಮಿನಿಸ್ಟರ್ ಬಂದಿದ್ದಾರೆ ನೋಡಿದ್ದಾರೆ ಸುಳ್ಳು ಅಂತ ಹೇಳಿದೆ ನಾನಲ್ಲ ನಾನು ಯಾವುದೇ ವ್ಯಾಪಾರ ಮಾಡೋದಿಲ್ಲ ನಾನು ಯಾವುದೇ ವ್ಯಾಪಾರ ಮಾಡೋದಿಲ್ಲ ನಾನು ಮಣ್ಣಿನ ವ್ಯಾಪಾರ ಇದ್ದ ಕಲ್ಲಿನ ಕೋರೆ ನನ್ನಲ್ಲಿಲ್ಲ ನನ್ನಲ್ಲಿ ಕೋರೆ ಇದೆ ಇಲ್ಲ ನಾನು ಬಸ್ಸಿನ ಮಂತ್ರಿ ಆಗಿದ್ದೆ ನನಗೊಂದೇ ಒಂದು ಬಸ್ ಇಲ್ಲ ಯಾರು ಅಪಪ್ರಚಾರ ಮಾಡಬಹುದು ನಾನು ಎಕ್ಸೈಸ್ ಮಿನಿಸ್ಟರ್ ಆಗಿ ನನಗೊಂದೇ ಒಂದು ವೈನ್ ಸ್ಟೋರ್ ಇಲ್ಲ ನನಗೆ ಮಣ್ಣಿನ ವ್ಯಾಪಾರ ಇಲ್ಲ ಕಲ್ಲಿನ ವ್ಯಾಪಾರವೂ ಇಲ್ಲ ಯಾವ ವ್ಯಾಪಾರವೂ ಇಲ್ಲ ನಾನು ಮದ್ಯದ ವ್ಯಾಪಾರವೂ ಇಲ್ಲ ನಾನು ಮದ್ಯದ ಮಂತ್ರಿ ಆಗಿದ್ದೆ ನಾನು ಮಾಡಬೇಕಾದ್ರೆ ನನಗೆ ಎಲ್ಲ ಅವಕಾಶಗಳಿತ್ತು ನಾನು 13 ವರ್ಷ ಮಂತ್ರಿ ಆಗಿದ್ದೆ ನೀವು ಆರೋಪ ಮಾಡಬೇಕಾದ್ರೆ ನನಗೆ ಎಷ್ಟೋ ಆರೋಪ ಮಾಡುವಂತ ಅವಕಾಶಗಳು ನಿಮಗೆ ಇತ್ತು ಸರ್ ಖಂಡಿತವಾಗಿ ಇದು ನಮ್ಮ ಆರೋಪಗಳಲ್ಲ ಆರೋಪಗಳು ಇರುವಂತದ್ದು ಉತ್ತರವನ್ನ ಪಡೆಯುವ ಸಾಮಾನ್ಯ ಜ್ಞಾನದಲ್ಲಿ ಮಾತಾಡತಕ್ಕ ಶಕ್ತಿ ದೇವರು ನನಗೆ ಕೊಟ್ಟಿದ್ದಾನೆ ಓಕೆ ನನ್ನ ಸಾಮಾನ್ಯ ಜ್ಞಾನವನ್ನು ಉಪಯೋಗಿಸಿಕೊಂಡು ನಾನು ಮಾತಾಡ್ತೇನೆ ಓಕೆ ನಾನು ಬೇರೆ ವಿಚಾರವನ್ನು ಮಾತಾಡ್ತಿಲ್ಲ ಓಕೆ ನಾನು ಒಬ್ಬ ಪ್ರಾಮಾಣಿಕ ರಾಜಕಾರಣಿ ಓಕೆ ನನ್ನ ಜನಕ್ಕೆ ಗೊತ್ತಿದೆ ನಾನು ನನ್ನ ಕಿಸೆಯಲ್ಲಿ ಎಷ್ಟು ದುಡ್ಡಿದೆ ಅನ್ನುವಂಥದ್ದು ಕೂಡ ಗೊತ್ತಿದೆ
ಇವತ್ತು ನನ್ನ ಕಿಸೆಯನ್ನು ಚೆಕ್ ಮಾಡಬಹುದು ನೀವು, ನನ್ನ ಪರ್ಸ್ ಅನ್ನು ಚೆಕ್ ಮಾಡಬಹುದು, ನನ್ನ ಬ್ಯಾಂಕಿನ ಖಾತೆಯನ್ನು ಚೆಕ್ ಮಾಡಬಹುದು. ಆದ್ದರಿಂದ ಈಗ ಏನಾಗಿದೆ ಅಂದ್ರೆ ಪ್ರಾಮಾಣಿಕನಿಗೂ ಮತ್ತು ಭ್ರಷ್ಟಾಚಾರಿಗೂ ಒಂದೇ ಸ್ಥಾನಮಾನ ಕೊಡುವಂತ ನಿಮ್ಮ ಪ್ರಕಾರ, ನಿಮ್ಮ ನಿಮ್ಮ ಒಂದು ಮನಸ್ಸಿನಿಂದ ನಿಮ್ಮ ಸೋಲಿಗೆ ಏನು ಕಾರಣ ನಿಮ್ಮ ಪ್ರಕಾರ? ನಾನು ಅದನ್ನ ಮತ್ತೆ ಹೇಳುವುದಿಲ್ಲ, ಮತ್ತೆ ಹೇಳುವುದಿಲ್ಲ, ಜನರಿಗೆ ಗೊತ್ತಿದೆ. ಎಸ್, ಮುಂಬರುವಂತ ಚುನಾವಣೆಗೆ ಯಾವ ರೀತಿ ತಯಾರಿ? ಜನರಿಗೆ ಗೊತ್ತಿದೆ ನಾನು ಯಾಕೆ ಸೋತಿದ್ದೇನೆ ಅಂತೇಳಿ. ಅದು ಸಾಕು, ಅವರು ನನಗೆ ಸಹಾಯ ಮಾಡಿದ್ರೆ ಸಾಕು. ನಾನು ಬೇರೆಯವರಿಗೆ ಹೇಳಬೇಕಾದ ವಿಚಾರ ಇಲ್ಲ. ನಾನು ಯಾರನ್ನು ನಿಷ್ಠ ಮಾಡುವಂಥದ್ದಲ್ಲ, ಯಾವ ಧರ್ಮವನ್ನು ದ್ವೇಷ ಮಾಡುವಂಥದ್ದಲ್ಲ, ಯಾವ ಜಾತಿಯವರನ್ನು ದ್ವೇಷ ಮಾಡ್ತಾ ಇಲ್ಲ, ಯಾವ ಮನುಷ್ಯರನ್ನು, ಮನುಷ್ಯ ಮನುಷ್ಯನನ್ನು ದ್ವೇಷ ಮಾಡುವವನು ದೇವರನ್ನು ಕೂಡ ದ್ವೇಷ ಮಾಡ್ತಾನೆ. ಯಾರು ಮನುಷ್ಯನನ್ನು ಪ್ರೀತಿ ಮಾಡುವುದಿಲ್ಲ? ಯಾರು ಮನುಷ್ಯನನ್ನು ಈಗ ನನ್ನಾಗೆ ನಿಮ್ಮಾಗೆ ಒಂದೇ ಬಾಯಿ ಒಂದೇ ಮೂಗಿ, ನೀವು ಬೇರೆ ಜಾತಿಯವರಿರುವರು, ನಾನು ನಿಮ್ಮನ್ನು ದ್ವೇಷ ಮಾಡ್ತಕ್ಕಂಥದ್ದು ದೇವರನ್ನು ದ್ವೇಷ ಮಾಡೋದು ಒಂದೇ. ಮನುಷ್ಯ ದ್ವೇಷಿ, ಅವರು ದೇವರ ದ್ವೇಷಿ. ಓಕೆ, ಅವರು ದೇವರನ್ನು ಕೂಡ ನಂಬುವುದಿಲ್ಲ. ಓಕೆ, ಎಸ್ ರಮಣಾತ್ರಯ್ಯ ಅವರೇ, ಇನ್ನು ಕೆಲವೊಂದಿಷ್ಟು ಸಾರ್ವಜನಿಕರಲ್ಲಿ ಇರುವಂತಹ ಒಂದು ಪ್ರಶ್ನೆ, ಕೆಲವೊಂದಿಷ್ಟು ನಿಮ್ಮ ವಿರೋಧಿಗಳು ಮಾಡುವಂತ ಪ್ರಶ್ನೆ, ಇದಕ್ಕೆ ಕೇವಲ ಎಸ್ ಆರ್ ನೋ, ಹೌದು ಅಥವಾ ಇಲ್ಲ ಅನ್ನುವಂಥ ರೀತಿಯಲ್ಲಿ ನೀವು ಉತ್ತರವನ್ನು ಕೊಡಬೇಕು. ಸೊ ಈಗ ಇರುವಂತಹ ಪ್ರಶ್ನೆ, ಕಾಂಗ್ರೆಸ್ ಒಂದು ಮುಳುಗುವಂತ ಹಡಗು ಅನ್ನುವಂಥ ಒಂದು ಆರೋಪವನ್ನು ಮಾಡ್ತಾರೆ, ಇದ್ರ ಬಗ್ಗೆ ಏನು ಹೇಳ್ತೀರಾ? ನೋಡಿ, ರಾಜಸ್ಥಾನದಲ್ಲಿ ಸರ್ಕಾರ ಇದೆ, ಪಂಜಾಬ್ನಲ್ಲಿ ಸರ್ಕಾರ ಇದೆ, ಓಕೆ, ಛತ್ತೀಸ್ಗಢದಲ್ಲಿ ಸರ್ಕಾರ ಇದೆ, ಓಕೆ, ಗೋವಾದಲ್ಲಿ ಎರಡು ಸಾರಿ ನಾವು ಬಹುಮತ ಬಂದಿದ್ದೇವೆ ಮತ್ತೆ ಅವರು ಅಧಿಕಾರಕ್ಕೆ ಬಂದಿದ್ದರು, ಮಧ್ಯಪ್ರದೇಶ ನಾವು ಬಹುಮತದಲ್ಲಿ ಗೆದ್ದೆವು, ಅವರು ಆಪರೇಷನ್ ಕಮಲ ಮಾಡಿ, ಕರ್ನಾಟಕದಲ್ಲಿ ನಮಗೆ ಒಳ್ಳೆಯ ಸೀಟ್ ಬಂದಿದೆ. ಮೊನ್ನೆ ಬೆಳಗಾವಿನಲ್ಲಿ 400,000 ಹತ್ತಿರ ನಾವು ಸೋತೀವಿ, ಈಗ 5,000 ನಾವು ಸೋತಿದ್ದೇವೆ. ಮೊನ್ನೆ ಮಸ್ಕಿಯಲ್ಲಿ ರಾಜೀನಾಮೆ ಕೊಟ್ಟಿರೋ ಸ್ಥಿತಿಯಲ್ಲಿ 30,000 ನಾವು ಗೆದ್ದಿದ್ದೇವೆ. ಹಿಮಾಚಲ ಪ್ರದೇಶದಲ್ಲಿ ಕಾರ್ಪೊರೇಷನ್ ಎಲೆಕ್ಷನ್ನಲ್ಲಿ 4 3 ಕಾರ್ಪೊರೇಷನ್ ಕಾಂಗ್ರೆಸ್ ಬಂದಿದೆ. ಹೌದು, ಐಕ್ಯ ಜನಾಧಿಪತ್ಯ ಮುನ್ನಣಿ ಸೋತಿದೆ ಕೇರಳದಲ್ಲಿ. ಕೋವಿಡ್ ವಿಚಾರದಲ್ಲಿ ಅವರಿಗೆ ಸ್ವಲ್ಪ ಅನುಕೂಲ ಆಯಿತು, ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತೇಳಿ ಅವರಿಗೆ ಜನ ಓಟ್ ಕೊಟ್ಟಿದ್ದಾರೆ. ಆದರೆ ಇನ್ನು ಮುಂದಕ್ಕೆ ನೋಡಬೇಕು. ಈಗ ಪಿಣರಾಯಿ ವಿಜಯನ್ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಪ್ರಚಾರ ಆಯಿತು. ಈಗ ಕೆಲವು ಜನ ಫ್ಯೂಚರ್ನಲ್ಲಿ, ಈಗ ಅಚ್ಯುತಾನಂದನ್ ಸರ್ಕಾರ ಇದ್ದಾಗ ಯಾರು ಪಿತೂರಿ ಮಾಡಿದ್ದಾರೆ ಅಚ್ಯುತಾನಂದನ್ ಅನ್ನುವಂಥದ್ದು ಕೂಡ ಇದೆ. ಇದು ಮುಂದಕ್ಕೆ ಈಗಿನ ನಡವಳಿಕೆಗಳು, ರಾಜ್ಯದಲ್ಲಿ ಆಗ್ತಕ್ಕ ನಡವಳಿಕೆಗಳು ಬಹುಶಃ ಮುಂದಿನ ವಿಚಾರದಲ್ಲಿ ಕೂಡ ಜನ ಯೋಚನೆ ಮಾಡತಕ್ಕಂಥ ಸಂದರ್ಭ. ಎಸ್, ಹಾಗಾದ್ರೆ ಮುಳುಗುವಂತ ಹಡಗಲ್ಲ, ಖಂಡಿತವಾಗಿ ಮುಳುಗುವ. ನಮಗೆ ಹಿಂದೆ ಕೂಡ ಸೋತಿದೆ. ನಾನು 30 ಎಂ ಎಲ್ ಇದ್ದಾಗ ನಾನು ಒಬ್ಬ ಎಂ ಎಲ್ ಎ, 32 ಎಂ ಎಲ್ ಎ ಕರ್ನಾಟಕ, ಎಷ್ಟು 32 ಎರಡರಲ್ಲಿ ನಾನು ಕೂಡ ಒಬ್ಬ ಮಾತ್ರ ಗೆದ್ದದ್ದು ಅವಾಗ. ಓಕೆ, ಆವಾಗ ದಕ್ಷಿಣ ಕನ್ನಡ ಜಿಲ್ಲೆ ಆವಾಗ ಮತ್ತೆ ಅಧಿಕಾರಕ್ಕೆ ಬಂದಿಲ್ವಾ? ದೇಶದಲ್ಲಿ ಸೋತಿದ್ದ ಇಂದಿರಾ ಗಾಂಧಿ ಮತ್ತೆ ಅಧಿಕಾರಕ್ಕೆ ಬಂದಿದ್ದಾರೆ. ರಾಜೀವ್ ಗಾಂಧಿ ಇದ್ದಾಗ ಸೋಲಾಯಿತು, ಮತ್ತೆ ಅಧಿಕಾರಕ್ಕೆ ಬಂದಿದ್ದೇವೆ. ಎಷ್ಟೋ ಸಾರಿ ಸೋತಿದ್ದು. ಇದು ರಾಜಕೀಯದಲ್ಲಿ ಸುಳ್ಳುಗಳು ಹೆಚ್ಚು ಜನ ಪಾರಪತ್ಯ ಮಾಡಲಿಕ್ಕೆ ಆಗುದಿಲ್ಲ. ಈಗ ಎನ್ ಡಿ ಎ ಸರ್ಕಾರ ಸ್ವಿಟ್ಜರ್ಲ್ಯಾಂಡ್ ನಲ್ಲಿ ಬಹಳಷ್ಟು ದುಡ್ಡು ಇದೆ, ಅದು ಕಾಂಗ್ರೆಸ್ನವ್ರದ್ದು ಇದೆ, ನಾವು ಕಪ್ಪು ಹಣ ತರ್ತೇವೆ 6 ಅಂತ ಹೇಳಿ. ಎಷ್ಟು ಸಮಯ ಆಯ್ತು, ಎಷ್ಟು ಸಮಯ ಆಯ್ತು ಅಧಿಕಾರಕ್ಕೆ ಬಂದು? ತುಂಬಾ ವರ್ಷ ಆಯ್ತು. ಕಪ್ಪು ಹಣ ಎಲ್ಲಿದೆ? ನೀವು ಹೇಳಿದ್ರಿ ಆಧಾರ್ ಕಾರ್ಡ್ ಅಂತದ್ದು ಅದು ಜನರಿಗೆ ತೊಂದರೆ ಆಗುತ್ತೆ, ಆಧಾರ್ ಕಾರ್ಡ್ ಇರಬಾರ್ದು ಅಂತ ಹೇಳಿ ನೀವು ಹೋರಾಟ ಮಾಡಿದ್ರಿ, ಕಡ್ಡಾಯ ಆಧಾರ್ ಕಾರ್ಡ್ ಮಾಡಿದ್ರಿ. ಜಿ ಎಸ್ ಟಿ ಬರುವಾಗ 18% ಕ್ಕಿಂತ ಜಾಸ್ತಿ ಟ್ಯಾಕ್ಸ್ ಹಾಕಬಾರ್ದು ಅಂತೇಳಿ ನೀವು ಜಿ ಎಸ್ ಟಿನ ವಿರೋಧ ಮಾಡಿ ಜಿ ಎಸ್ ಟಿ 28% ಮಾಡಿದ್ರೆ ನಿಮಗೆ ಏನು ಅರ್ಥ ಬರ್ತದೆ? ಭಾರಿ ಬಹಿರಂಗ ಸಭೆಯಲ್ಲಿ ನಿಮಗೆ ಪೆಟ್ರೋಲ್ ದರ ಕಡಿಮೆ ಆಗ್ಬೇಕಾ ಅಂತ ಜನರಲ್ಲಿ ಕೇಳಿ, ನಿಮಗೆ ಡೀಸೆಲ್ ದರ ಕಡಿಮೆ ಆಗ್ಬೇಕಾ? ಜನ ಹೌದು ಅಂತೇಳಿ, ಕಡಿಮೆ ಆಗ್ಬೇಕಾದ್ರೆ ಬಿಜೆಪಿಗೆ ಓಟ್ ಹಾಕಿ ಅಂತೇಳಿ ಗ್ಯಾಸ್ಗೂ ಪೆಟ್ರೋಲಿಗೂ ಡೀಸೆಲ್ಗೆ ಜಾಸ್ತಿ ಮಾಡಿ ಅಂತಾರಾಷ್ಟ್ರೀಯವಾಗಿ ನೇಪಾಳದಲ್ಲಿ, ಶ್ರೀಲಂಕಾದಲ್ಲಿ, ಬಾಂಗ್ಲಾದೇಶದಲ್ಲಿ ನಮಗಿಂತ 60 ಕಡಿಮೆ ಪೆಟ್ರೋಲ್ ಡೀಸೆಲ್ ಕೊಡುವಂತದಿದ್ದಾಗ ನಮ್ಮಲ್ಲಿ 100 ಕೊಡುವುದಾದ್ರೆ ಹಾಗಿದ್ರೆ ಆ ಸರ್ಕಾರ ಉಳಿಸ್ಬೋದಾ? ಓಕೆ, ಜನರನ್ನು ಲೂಟಿ ಮಾಡುದಲ್ಲ ಅದು, ಲೂಟಿ ಮಾಡಿ ನೀವೇ ಕೇಳಿ ಹೇಳಿ, ಲೂಟಿ ಮಾಡುದಲ್ವಾ? ಹಾ, ಪ್ರತಿ ಇಂದು ಹೇಳ್ತಾ ಹೋದ್ರೆ ಸುಮಾರು ವಿಷಯಗಳಿದೆ. ಅವರು ಏನು ಹೇಳಿದ್ದಾರೆ ಅದನ್ನು ಯಾವುದನ್ನು ಅವರು ಮಾಡಲಿಲ್ಲ. ಒಬ್ಬ ಸೂಲಿಮಲೆ ಅಂತೇಳಿ ಹೇಳಿದ, ಬಂಗಾರದಿಂದ ರಸ್ತೆ ಮಾಡ್ತೀವಿ ನಾವು ಅಂತ.
ಬಂಗಾರ ರಸ್ತೆ ಅವನು ಭಾಷಣ ಮಾಡಿದ ಇವತ್ತು ಬೆಳಗ್ಗೆ ಹೊರಡದಂತೆ ರೈಲಿನಲ್ಲಿ ಬೆಂಗಳೂರು ಹೋಗುದು ಅಲ್ಲಿ ಎಲ್ಲ ಕೆಲಸ ಮಾಡಿ ಊಟ ತಿಂಡಿ ಮಾಡಿ ಕೂತ್ಕೊಳ್ಳು ರಪ್ಪದ ಬರುದಂತೆ ನಾನೊಂದು ಭಾಷಣ ಕೇಳಿದೆ ರಾಷ್ಟ್ರಪತಿ ಭವನದಲ್ಲಿ 3000 ಎಕರೆ ಜಮೀನಿದೆ ಅದನ್ನು ಬಡವರಿ 5 ಸೆನ್ಸ್ ಮಾರಾಟ ಮಾಡುವುದಲ್ಲ ಈಗ ವಿಸ್ತಾರ ಅಂತ ಹೇಳಿ ಕಟ್ಟಡ ಮಾಡ್ತಾರೆ 20000 ಕೋಟಿ ಖರ್ಚು ಮಾಡ್ತಾರೆ ಅದನ್ನು ಬಡವರಿಗೆ ಹಂಚಬಹುದಲ್ಲ ಅಂತ ಹೇಳಿದ್ರೆ ಅದಕ್ಕೆ ಸೂಲಿಮಲೆ ಏನು ಹೇಳ್ತಾರೆ ಬರ್ತಾರೆ ಈ ಕೊರೋನಾ ಸಂದರ್ಭದಲ್ಲಿ 20000 ಕೋಟಿಯ ವಿಸ್ತಾರ ಅನ್ನುವಂತ ಕಟ್ಟಡದ ಅಗತ್ಯ ಇತ್ತು ಅನ್ನುವಂತದ್ದು ಸರ್ಕಾರದ ಈ ನಮ್ಮ ವಿರೋಧ ಪಕ್ಷದ ನಾನು ನಾನು ದೊಡ್ಡ ಮಾತ್ರ ನಾನು ಹೇಳಿದ್ದೆ ಓಕೆ ಓಕೆ ಎಸ್ ಎಸ್ ವಿಸ್ತಾರದ ಅಗತ್ಯ ಇತ್ತು ಓಕೆ ಇವತ್ತು ಯಾವ ವಿಚಾರದಲ್ಲಿ ಅವರು ಸರಿ ಮಾಡಿದ್ದಾರೆ ರೈತರ ಇದೇ ಟಿಕಾಯತ್ ಸದ್ದೆ ರಾಗೆ ತಂದೆ ಮಹೇಂದ್ರ ಟಿಕಾಯತ್ ಅವರು ಚಲವಲಿ ಮಾಡುವಾಗ ಕಾಂಗ್ರೆಸ್ ಅವರ ಮಾತನ್ನು ಕೇಳಿ ಸಮಾಧಾನ ಮಾಡತಕ್ಕಂತ ರೈತರ ಸಮಸ್ಯೆ ಬಂದಾಗ ಇವರು ಸತರಾಮ್ ಅದಕ್ಕೆ ಎಲ್ಲವನ್ನ ಸುಳ್ಳು ಹೇಳಿ ಸುಳ್ಳು ಹೇಳಿ ಸತ್ಯವನ್ನ ಸುಳ್ಳು ಮಾಡಿ ಅಪಪ್ರಚಾರ ಮಾಡಿ ಬದುಕುವುದು ಬಿಟ್ರೆ ಇವರು ದುರ್ಬಲರು ಸಾಮಾಜಿಕನೇ ವಂಚಿತರಾದ ಜನರನ್ನು ಮೋಸ ಮಾಡೋದು ಬಿಟ್ರೆ ಬೇರೆ ಯಾವುದು ಇವರಲ್ಲಿ ಇಲ್ಲ ಎಸ್ ಓಕೆ ಎಸ್ ರಮಣತ್ರಯವರೇ ಎಸ್ ಆರ್ ನೋ ಅನ್ನುವಂತ ನಿಟ್ಟಿನಲ್ಲಿ ನಾವು ಈ ಪ್ರಶ್ನೆಯನ್ನು ಕೇಳುವಂತದ್ದು ಇನ್ನು ಕೆಲವೊಂದು ವಿವಾದಗಳಲ್ಲಿ ರಮಣತ್ರಯವರ ಹೆಸರೇ ಇರಲಿಲ್ಲ ಸುಮ್ಮನೆ ರಾಜಕೀಯಕ್ಕಾಗಿ ಅವರನ್ನ ಎಳೆದು ಅವರ ಮೇಲೆ ಅಪಪ್ರಚಾರವನ್ನ ಮಾಡುವಂತ ಕೆಲಸಗಳಾಯಿತು ಇದರ ಬಗ್ಗೆ ಏನು ಹೇಳ್ತಾರೆ ರಮಣತ್ರಯವರು ಹೌದು ಎಸ್ ಅಂತ ಹೇಳ್ತೀರಾ ಇದಕ್ಕೆ ಅಪಪ್ರಚಾರ ಮಾಡಿದ್ರು ಎಸ್ ಕಾಂಗ್ರೆಸ್ ತಮ್ಮ ಅಧಿಕಾರದ ಅವಧಿಯಲ್ಲಿ ಬಹಳಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದೆ ಇಲ್ಲ ಅಂತ ಯಾರು ಹೇಳ್ತಾ ಇಲ್ಲ ಆದರೆ ಜನರ ಭಾವನೆಯನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ವಿಫಲವಾಯಿತು ಖಂಡಿತ ಇಲ್ಲ ಭಾವನೆ ವಿಫಲ ಆಗಿದ್ದು ಹೇಗೆ ಭಾವನೆ ವಿಫಲ ಆಗಿದ್ದಲ್ಲ ನಮ್ಮ ವಿಚಾರವನ್ನು ಅರ್ಥ ಮಾಡಿಕೊಳ್ಳುವುದರಲ್ಲಿ ಸ್ವಲ್ಪ ಮಟ್ಟಿಗೆ ನಾವು ಜನರಿಗೆ ಏನು ಪ್ರಚಾರ ಕಡಿಮೆ ಆಯ್ತೋ ಅದು ಗೊತ್ತಿಲ್ಲ ಎಸ್ ಓಕೆ ಈಗ ರಾಜ್ಯದಲ್ಲಿ ಯಾವ ರೀತಿ ಈಗ ಒಂದು ಸದ್ಯದ ಪರಿಸ್ಥಿತಿಯಲ್ಲಿ ಜೆಡಿಎಸ್ ಇಲ್ಲದೆ ಕಾಂಗ್ರೆಸ್ ಇಲ್ವೋ ಅದೇ ರೀತಿ ಮುಂದೆ ಬಂಟ್ವಾಳದಲ್ಲಿ ಎಸ್ಡಿಪಿಐ ಇಲ್ಲದೆ ಕಾಂಗ್ರೆಸ್ ಇಲ್ಲ ಅನ್ನುವಂತ ಒಂದು ಪರಿಸ್ಥಿತಿ ನಿರ್ಮಾಣವಾಗುತ್ತೆ ಆಗುವುದೇ ಇಲ್ಲ ಆಗುವುದೇ ಇಲ್ಲ ಯಾಕೆ ಅಂತ ಹೇಳಿದ್ರೆ ಜನರಿಗೆ ಗೊತ್ತಿದೆ ದೇಶದ ಅಧಿಕಾರ ಬರುವುದು ಬಿಜೆಪಿ ಸೋತರೆ ಕಾಂಗ್ರೆಸ್ ಕಾಂಗ್ರೆಸ್ ಸೋತರೆ ಬಿಜೆಪಿ ಎನ್ಡಿಎ ಸೋತರೆ ಯುಡಿಎಫ್ ಯುಡಿಎಫ್ ಸೋತರೆ ಎನ್ಡಿಎ ಬರ ರಾಜ್ಯದಲ್ಲಿ ಕೂಡ ಹಾಗೆ ಬಿಜೆಪಿ ಸೋತರೆ ಕಾಂಗ್ರೆಸ್ ಬರ್ತದೆ ಅಷ್ಟೇ ಕಾಂಗ್ರೆಸ್ ಬರ್ತದೆ ಕಾಂಗ್ರೆಸ್ ಸೋತರೆ ಬಿಜೆಪಿ ಬರ್ತದೆ ಎಸ್ಡಿಪಿ ರಾಜ್ಯದಲ್ಲಿ ದೇಶದಲ್ಲಿ ಅಧಿಕಾರಕ್ಕೆ ಬರೋದಿಲ್ಲ ಅದಷ್ಟು ಕಾಮನ್ ಸೆನ್ಸ್ ಜನರಲ್ಲಿ ಖಂಡಿತ ಇದೆ ಆದ್ದರಿಂದಾಗಿ ಜನ ಪರ್ಯಾಯವಾದ ವ್ಯವಸ್ಥೆ ಏನು ಅಂತ ನೋಡ್ತಾರೆ ಪರ್ಯಾಯ ವ್ಯವಸ್ಥೆ ಅಂತ ಹೇಳಿದ್ರೆ ಇವತ್ತು ಬಿಜೆಪಿ ಅಧಿಕಾರ ದೂರ ಇಡತಕ್ಕಂಥದ್ದು ಹೇಗೆ ಅಂತ ಹೇಳಿದ್ರೆ ಕಾಂಗ್ರೆಸ್ಗೆ ಮತ ಕೊಡೋದ್ರ ಮೂಲಕ ಬಿಜೆಪಿ ದೂರ ಇಡಲಿಕ್ಕೆ ಆಗುತ್ತೆ ಇಲ್ಲದ್ರೆ ಬೇರೆ ಪಕ್ಷಕ್ಕೆ ಓಟು ಕೊಟ್ಟು ದೂರ ಇಡಲಿಕ್ಕೆ ಆಗುವುದಿಲ್ಲ ಅವರು ಒಂದು ಸೀಟು ಗೆದ್ದರು ಅಥವಾ ಸೋತರು ಅದು ಒಂದು ಮಹತ್ವ ಪಡೆಯುವುದಿಲ್ಲ ಮಹತ್ವ ಪಡೆಯುವುದಿಲ್ಲ ಇದು ವಿಷಯ ಇಲ್ಲಿ ಕಾಂಗ್ರೆಸ್ ಬಿಟ್ರೆ ಬಿಜೆಪಿ ಬಿಜೆಪಿ ಬಿಟ್ರೆ ಕಾಂಗ್ರೆಸ್ ಹಾಗಾದ್ರೆ ಅವರ ಬೆಂಬಲ ಬೇಡ ಬೆಂಬಲ ಬೇಡ ಯಾವುದು ಎಸ್ಡಿಪಿಐ ಬೆಂಬಲ ಬೇಡವೇ ಬೇಡ ನೋಡಿ ನಾನು ಯಾರ ಬೆಂಬಲವನ್ನು ಕೇಳುವುದಿಲ್ಲ ನಾನು ರಮಣಾತ್ರೇ ಕಾಂಗ್ರೆಸ್ ಪಕ್ಷದ ಪರವಾಗಿ ಓಟಿ ನಿಲ್ತೇನೆ ಎಸ್ ಓಕೆ ಸರ್ ಇನ್ನೊಂದು ಪ್ರಶ್ನೆ ಇರುವಂತದ್ದು ಈಗ ನೋಡಿ ಎಸ್ಡಿಪಿಐ 2000 ನಲ್ಲಿ ಕಂಟೆಸ್ಟ್ ಮಾಡಿದ್ದಾರೆ ಮಾಡಿದ್ದಾರೆ ಹೌದು ಅದನ್ನು ಯಾಕೆ ಹೇಳುವುದಿಲ್ಲ ಸರ್ ಅದು ಗೊತ್ತಿರುವಂತ ವಿಷಯವನ್ನು ಜನರಿಗೆ ಮುಟ್ಟಿಸುವಂತ ಕೆಲಸವನ್ನ ಟೀಕೆ ಮಾಡುವವರು ಟೀಕೆ ಮಾಡುವವರು ನೀವು ಒಂದಾಗಿದ್ದೀರಿ ಅಂತ ಹೇಳ್ತಿರಲ್ಲ ಎರಡು ಸಾರಿ ಅವರ ವಿರುದ್ಧ ನಾವು ಓಟಿಗೆ ನಿಂತಿಲ್ವಾ ಮುನ್ಸಿಪಾಲಿಟಿಯಲ್ಲಿ ಅಧ್ಯಕ್ಷ ಚುನಾವಣೆಯಲ್ಲಿ ಓಟ್ ಹಾಕಿದ್ದೀರಿ ಅಂತ ಹೇಳ್ತಾರೆ ಸ್ಥಳೀಯವಾದಂತ ಚುನಾವಣೆ ನಾವು ಅವ್ರ ವಿರುದ್ಧ ಓಟ್ ಅಲ್ಲ ಪಂಚಾಯತ್ನಲ್ಲಿ ಅವರ ವಿರುದ್ಧ ನಮ್ಮ ವಿರುದ್ಧ ಅವ್ರು ಓಟ್ ನಿಂತಿದ್ದಾರಲ್ಲ ಅವರನ್ನ ಸೋಲಿಸಿಕ್ಕಿದ್ದದ್ದು ಇದೆ ನಾವು ಸೋತು ಅವ್ರು ಗೆದ್ದಿದ್ದಿದೆ ಮುನ್ಸಿಪಾಲಿಟಿಯಲ್ಲಿ ಹಾಗೆ ನಾವು ಸೋತು ಅವ್ರು ಗೆದ್ದಿರ್ಬೋದು ಆಗಿದ್ದರಿಂದ ಹೊಂದಾಣಿಕೆ ಅಂತ ಹೇಳಿದ್ರೆ ಸ್ಥಳೀಯವಾದಂತ ಚುನಾವಣೆಯಲ್ಲಿ ಹೊಂದಾಣಿಕೆ ಆಗ್ಬೇಕು ನಾವು ಹೊಂದಾಣಿಕೆ ಆಗಿಲ್ಲ ಎಸ್ ಟಿ ಪಿ ಅವರು ಬೇರೆ ನಿಂತಿದ್ದಾರೆ ಬಿಜೆಪಿ ಅವರು ಬೇರೆ ನಿಂತಿದ್ದಾರೆ ಕಾಂಗ್ರೆಸ್ ಬೇರೆ ನಿಂತಿದೆ ಇದೆಲ್ಲ ಜನರಿಗೆ ಗೊತ್ತಿದೆ ಜೆಡಿಎಸ್ ಬೇರೆ ನಿಂತಿದೆ ಎಸ್ ರಮಣಾತ್ರಯ್ಯ ಅವರು ಕಳೆದ ಬಾರಿಯ ಒಂದು ಲೋಕಸಭಾ ಚುನಾವಣೆಯಲ್ಲಿ ಎಂಪಿ ಆಕಾಂಕ್ಷಿ ಆಗಿದ್ರಂತೆ ಆದರೂ ಕೂಡ ಅವರಿಗೆ ಅವಕಾಶ ಕೊಡಲಿಲ್ಲ ಅನ್ನುವಂತ ಒಂದು ಮಾತು ಆಕಾಂಕ್ಷಿ ಅಲ್ಲ ಪಕ್ಷ ಕೊಟ್ಟರೆ ನಾನು ಯಾಕೆಂದ್ರೆ ಅದು ಅನುಕೂಲಕರವಾದಂತ ಸೀಟ್ ಅಲ್ಲ ಆದರೂ ಕೂಡ ಪಕ್ಷದ ಒಬ್ಬ ಶಿಸ್ತಿನ ಸಿಪಾಯಿಯಾಗಿ ಪಕ್ಷ ಏನು ಹೇಳ್ತದೆ ಅದನ್ನು ನಾನು ಮಾಡ್ತೇನೆ ಅಂತ ಹೇಳಿದೆ ಪಕ್ಷ ಇನ್ನು ಮುಂದಕ್ಕೂ ಹಾಗೆ ನನ್ನ ಕಾಂಗ್ರೆಸ್ ಪಕ್ಷ ನನಗೆ ಏನು ಹೇಳ್ತದೆ ಅದನ್ನು ನಾನು ಮಾಡ್ತೇನೆ ಓಕೆ
ಎಸ್ ಇನ್ನು ರಮಣಾತರಯ್ಯ ಅವರು ತಮಗಾದ ಸೋಲನ್ನ ಸೋಲು ಅಂತ ಸ್ವೀಕರಿಸಲಿಲ್ಲ ಜನರ ತೀರ್ಮಾನ ಅಂತ ಸ್ವೀಕರಿಸಲಿಲ್ಲ ಇದರಿಂದ ವಿಚಲಿತರಾಗಿದ್ದಾರೆ ಫ್ರಸ್ಟ್ರೇಟೆಡ್ ಆಗಿದ್ದಾರೆ ಅನ್ನುವಂತ ಒಂದು ಮಾತು ವಿಚಲಿತ ಖಂಡಿತ ಆಗಿಲ್ಲ ನಾನು ಖಂಡಿತವಾಗಿ ನಾನು ಹಿಂದಿನ ಸಾರಿನ ಓಟಿಗೆ ಸೋತಿದ್ದೆ ಆಗ ನಾನು ಒಂದು ತೀರ್ಮಾನ ಮಾಡಿದೆ ನಾನು ಗೆದ್ದು ತೋರಿಸಬೇಕು ಅಂತ ಹೇಳುವಂತದ್ದು ನನ್ನ ಮನಸಲ್ಲಿ ಅದು ಸ್ವಾಭಾವಿಕವಾಗಿ ನಾನು ಅದನ್ನೇ ನನ್ನ ಆಶೆ ಇರುವಂತ ನೋಬೆಲ್ ಆಗಿ ನಾವು ಅದನ್ನ ಸ್ವೀಕರಿಸೋಣ ನೋಬೆಲ್ ಆಗಿ ತಗೊಂಡಿದ್ದೇನೆ ನೋಬೆಲ್ ಆಗಿ ತಗೊಂಡಿದ್ದೇನೆ ಸ್ವೀಕಾರ ಮಾಡಿದ್ದೇನೆ ನಾನು ಕೆಲಸ ಮಾಡಿದ್ದು ಹೌದಾಗಿದ್ರೆ ಜನಸೇವೆ ಮಾಡಿದ್ದು ಆಗಿದಾಗಿದ್ರೆ ನಾನು ಜಾತ್ಯತೀತವಾಗಿ ನಡವಳಿಕೆ ಮಾಡಿದ್ದು ಹೌದಾಗಿದ್ರೆ ನಾನು ಎಲ್ಲರಿಗೂ ಸಹಾಯ ಮಾಡಿದ್ದು ಹೌದಾಗಿದ್ರೆ ಜನ ನನಗೆ ಓಟ್ ಕೊಡ್ತಾರೆ ಅಂತ ನನಗೆ ವಿಶ್ವಾಸ ಇದೆ ನಾನು ಯಾರಿಗೆ ಸಹಾಯ ಮಾಡಿ ಯಾರು ಓಳೆಯಿಸತಕ್ಕಂತದ್ದಾಗಲಿ ಯಾವುದು ಮಾಡಲಿಲ್ಲ ಅನೇಕ ಜನರಿಗೆ ಎಷ್ಟೋ ಪ್ರಯೋಜನಕರವಾದ ಕೆಲಸವನ್ನ ನಾನು ಮಂತ್ರಿ ಆಗಿದ್ದಾಗ ಸರ್ಕಿಟ್ ಹೌಸ್ ಅಲ್ಲಿ ನಾನು ಮಂತ್ರಿ ಆಗಿದ್ದ ಕಾಲದಲ್ಲಿ ಎಷ್ಟು ಜನ ಸರ್ಕಿಟ್ ಹೌಸ್ ಬರ್ತಾ ಇದ್ದರು ನಂತರ ಎಷ್ಟು ಜನ ಬರ್ತಾ ಇದ್ದಾರೆ ಅಂತ ಹೇಳಿ ನೀವು ಅಲ್ಲಿ ಸರ್ಕಿಟ್ ಹೌಸ್ ಅಲ್ಲಿ ಕೆಲಸ ಮಾಡುವ ಹುಡುಗರಲ್ಲಿ ಕೇಳಬೇಕು ನಾವು ಮಂತ್ರಿ ಆಗಿದ್ದಾಗ ಎಷ್ಟು ಜನ ಬರ್ತಿದ್ರು ಹೇಗೆ ಬರ್ತಿದ್ರು ಯಾರೆಲ್ಲ ಎಷ್ಟು ಹೊತ್ತು ನನಗೆ ರಾಮನಾಥರೇ ಸರ್ಕಿಟ್ ಹೌಸ್ ಇರ್ತಿದ್ರು ನಾನು ಕೆಲವು ಸರ 12 ಗಂಟೆ ಆಗಿರಬಹುದು 1 ಗಂಟೆ ನಾನು ಪ್ರಾರಂಭದಲ್ಲಿ ಮಂತ್ರಿ ಆಗಿದ್ದಾಗ 3 ಗಂಟೆ ನಂತರ ಮಲಗಿರಬಹುದು ನಾನು ಮೂರ್ಗ ಮಲಗಿರಬಹುದು ನನ್ನ ಆರೋಗ್ಯವನ್ನು ಕೆಡಿಸಿ ನಾನು ಜನಪರವಾದ ಕೆಲಸವನ್ನು ಜನರ ಸೇವೆಯನ್ನು ಮಾಡಿದ್ದೇನೆ ಅದು ಹಿಂದೂಗಳಿರಬಹುದು ಮುಸ್ಲಿಮರು ಕ್ರೈಸ್ತರು ಇರಬಹುದು ಎಲ್ಲರ ಪರವಾಗಿ ಕೂಡ ಇವತ್ತು ಕಾಲೇಜ್ ಸೀಟ್ ಇರಬಹುದು ಅದರಲ್ಲಿ ನಾನು ಹೆಚ್ಚು ಜನರಿಗೆ ಮೆಡಿಕಲ್ ಸೀಟ್ ಕೊಡಿಸಿದ್ದೇನೆ ಇಂಜಿನಿಯರ್ ಸೀಟ್ ಅದರಲ್ಲಿ ಅಲ್ಪಸಂಖ್ಯಾತರು ಜಾಸ್ತಿ ಕಾಲೇಜ್ ಹೋಗುವಂತದ್ದು ಹುಡುಗರು ಸ್ವಲ್ಪ ಅಷ್ಟಾಗಿಲ್ಲ ಬೇರೆ ಜಾತಿಯವರು ನನ್ನ ಸಮಾಜದವರೇ ಜಾಸ್ತಿ ಇರಬಹುದು ಎಸ್ ಓಕೆ ಅವರಿಗೆ ಕೊಟ್ಟಿರಬಹುದು ಮಾಡಿದ್ದೇನೆ ಆದರೂ ಕೂಡ ಅಪಪ್ರಚಾರ ಮಾಡ್ತಾರೆ ಅಪಪ್ರಚಾರ ಮಾಡಿ ಸತ್ಯ ಇಲ್ಲ ನಾನು ನನ್ನ ಹತ್ರ ಬಂದವರು ಜಾತಿ ನೋಡೋದಿಲ್ಲ ನನ್ನ ಹತ್ರ ಬಂದವನು ಧರ್ಮ ನೋಡೋದಿಲ್ಲ ನಾನು ಹತ್ರ ಬಂದವನು ಭಾಷೆ ನೋಡೋದಿಲ್ಲ ನಾನು ಜಾತಿ ಧರ್ಮ ಭಾಷೆಯನ್ನು ಮೀರಿ ಜನರ ಸೇವೆಯನ್ನು ಮಾಡುತ್ತೇನೆ ಎಸ್ ಓಕೆ ಇನ್ನು ಬಂಟ್ವಾಳದಲ್ಲಿ ರಮಣಾತ್ರಯ್ಯವರನ್ನ ಬಿಟ್ರೆ ಕಾಂಗ್ರೆಸ್ ನಲ್ಲಿ ಬೇರೆ ತಳಮಟ್ಟದ ನಾಯಕರಿಲ್ಲ ಪರ್ಯಾಯ ನಾಯಕರಿಲ್ಲ ಹೌದಾ ಖಂಡಿತ ಸುಳ್ಳು ಅದಕ್ಕೇನ್ ದೊಡ್ಡ ಸುಳ್ಳು ನನ್ನ ಸ್ನೇಹಿತರೊಬ್ಬರು ಇದ್ದಾರೆ ನೀವು ನಿಮ್ಮ ಕ್ಷೇತ್ರದಲ್ಲಿ ನಮ್ಮ ಪೂಂಜರ್ ಅಂತ ಅವರು ಕೃಷ್ಣಕುಮಾರ್ ಪೂಂಜರ್ ಅಂತ ಅವರು ಯಾವಾಗಲೂ ಹೇಳೋದು ಓಕೆ ನಿಮಗೆ ಒಂದು ಅನುಕೂಲ ಏನು ಏನು ಅಂತ ಹೇಳಿದೆ ನೀವೊಬ್ಬನೇ ಎಂ ಎಲ್ ಎ ಅಲ್ಲ ನಿಮ್ಮಲ್ಲಿ ಸುಮಾರು ಜನ ಎಂ ಎಲ್ ಎ ಇದ್ದಾರೆ ಅದು ಹೇಗೆ ಜಿಲ್ಲಾ ಪಂಚಾಯತ್ ಸದಸ್ಯರು ಎಲ್ಲರೂ ಎಂ ಎಲ್ ಎ ರೀತಿಯಲ್ಲಿ ಇದ್ದಾರೆ ಚಂದ್ರಪ್ರಕಾಶ್ ಶೆಟ್ಟಿ ಇರ್ಬೋದು ಎಂ ಎಸ್ ಮೋದರ್ ಇರ್ಬೋದು ಅದು ಪದ್ಮಶೇಖರ್ ಜೈನ್ ಇರ್ಬೋದು ಅವರು ನಮ್ಮನ್ನು ಮಾವೆಯವರ ಮಿಸಸ್ನ ಇವರೇ ಇರ್ಬೋದು ಇವರು ಎಂ ಎಲ್ ಎ ಅಷ್ಟೇ ಕೆಲಸವನ್ನು ಮಾಡ್ತಾರೆ ಕ್ರಿಯಾಶೀಲರಾಗಿದ್ದೆ ಒಬ್ಬ ಒಳ್ಳೆಯ ನಾಯಕತ್ವವನ್ನು ಹೊಂದಿದ ಅಂತವರಿದ್ದಾರೆ ನಮ್ಮಲ್ಲಿ ನನ್ನಷ್ಟೇ ಪ್ರಬಲರು ನನ್ನ ಜೊತೆ ಇರತಕ್ಕಂತ ಮುಖಂಡರು ನನ್ನ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಬಿಬಿ ಕುಂದರ್ ಇದ್ದಾರೆ ಆಕ್ಟಿವ್ ಬೇ ಒಬ್ಬ ವ್ಯಕ್ತಿ ಒಬ್ಬ ಲೀಡರ್ ನಮ್ಮ ಸುದೀಪ್ ಕುಮಾರ್ ಶೆಟ್ಟಿ ಅಂತ ಇನ್ನೊಬ್ಬ ಬ್ಲಾಕ್ ಅವನು ಕೂಡ ಆಕ್ಟಿವ್ ಇಲ್ಲಿ ಇತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಪೈಕಿ ಅವರು ಆಕ್ಟಿವ್ ಆದ್ದರಿಂದಾಗಿ ಇನ್ನೊಬ್ಬರನ್ನು ಇಲ್ಲ ಅಂತ ಹೇಳುದು ಅದು ಸುಳ್ಳು ಸುಳ್ಳು ಓಕೆ ಇನ್ನು ಯುಟಿ ಕಾದರ್ ಹಾಗೂ ರಮಣಾತ್ರಯ್ಯವರ ಮಧ್ಯೆ ಎಲ್ಲವೂ ಸರಿ ಇಲ್ಲ ವೈಮನಸ್ಸು ಅನ್ನುವಂಥದ್ದು ಇದೆಯಂತೆ ಹೌದಾ ಅದು ನೀವು ಹೇಳೋದು ಸರಿ ಇದೆ ಎಲ್ಲವೂ ಎಲ್ಲ ಕಾಂಗ್ರೆಸ್ ಅವರು ಕಾಂಗ್ರೆಸ್ ನಾನು ಕಾಂಗ್ರೆಸ್ ನಾವು ಪಕ್ಷ ನಾವು ಒಂದೇ ಪಕ್ಷದವರು ಪಕ್ಷದವರು ಇವತ್ತು ಇದನ್ನೆಲ್ಲ ಯಾರು ಯಾರು ಸಿದ್ಧ ಮಾಡಿದಂತ ವಸ್ತುಗಳಿದು ಕೆಲವು ಸಿದ್ಧ ಮಾಡುವ ವಸ್ತುಗಳನ್ನು ಬಿಡ್ತಾರಲ್ಲ ಆ ಸಿದ್ಧ ಮಾಡುವ ವಸ್ತುಗಳ ಇದು ಕೂಡ ಒಂದು ಎಸ್ ಇನ್ನು ಕಾಂಗ್ರೆಸ್ನಲ್ಲಿ ನಾಯಕತ್ವದ ಕೊರತೆ ಅನ್ನುವಂಥದ್ದು ಇದೆ ಅರ್ಹ ನಾಯಕತ್ವದ ಒಂದು ಅರ್ಹತೆ ಇದ್ದವರಿಗೆ ಅವಕಾಶವನ್ನು ಕೊಡೋದಿಲ್ಲ ಕೊರತೆ ಏನಿಲ್ಲ ಎಲ್ಲ ನಾಯಕರಿದೆ ಎಲ್ಲ ಧರ್ಮದವರು ಇದ್ದಾರೆ ಓಕೆ ನಮ್ಮಲ್ಲಿ ನೋಡಿ ಕೆಲವರು ಹೇಳಬಹುದು ಅವರಿಗೆ ಆ ಜಾತಿಯವರಿಗೆ ಈ ಜಾತಿ ನಮಗೆ ನೋಡಿ ನಮಗೆ ಅಲ್ಪಸಂಖ್ಯಾತರಿಗೆ ಸೀಟ್ ಕೊಡಬೇಕು ಸಂಖ್ಯೆ ಆಧಾರದಲ್ಲಿ ಕ್ರಿಶ್ಚಿಯನ್ಗೆ ಸೂಟ್ ಕೊಡಬೇಕು ಅವರ ಸಂಖ್ಯೆ ಆದರೆ ಒಂದು ಎಸ್ ಸಿಗಳು ಕೊಡುವಂಥದ್ದು ಇನ್ನು ಕೆಲವೇ ಸೀಟ್ಗಳು ಇರೋದು ಕೆಲವೇ ಜನರಿಗೆ ಹಂಚಿಕೊಳ್ಳುವಂಥದ್ದು ಆಗುತ್ತೆ ಆದ್ದರಿಂದ ಎಲ್ಲ ಜಾತಿಯವರಿಗೆ ಬಿ ಜೆ ಪಿ ಆಗಿಲ್ಲ ಮುಸ್ಲಿಮ್ಗೆ ಸೀಟ್ ಕೊಡಬೇಕಾಗಿಲ್ಲ ಕ್ರಿಸ್ತನಿಗೆ ಸೀಟ್ ಕೊಡಬೇಕಾಗಿಲ್ಲ 5 ಜನ ಎಂ ಎಲ್ ಎಗಳಿಗೆ ಸೀಟು ಒಂದೇ ಜಾತಿಯವರು ಕೊಟ್ಟಿದ್ದಾರೆ ಎಸ್ ಓಕೆ ಅವರಲ್ಲಿ ಕೇಳುವವರಿಲ್ಲ ಬೇರೆಯವರ ನಮ್ಮಲ್ಲಿ ಆಗ್ತಿದ್ರೆ ಅದನ್ನು ಪ್ರಶ್ನೆ ಮಾಡುವವರು ಇತ್ತು ಎಸ್ ಓಕೆ ಓಕೆ ಎಸ್ ರಮಣಾತ್ರಯ್ಯವರನ್ನೇ ಈಗ ನಾವು ಇರುವಂತದ್ದು ಒಂದು ನಮ್ಮ ಕಾರ್ಯಕ್ರಮದ ಪ್ರಮುಖ ಘಟ್ಟದಲ್ಲಿ ನಿಮ್ಮ ಮುಂದೆ ಒಂದಿಷ್ಟು ಹೆಸರುಗಳು ಇರುವಂತ ಒಂದು ಚೀಟಿ ಇದೆ ಆ ವಿಚಾರಗಳ ಬಗ್ಗೆ ನಿಮ್ಮ ಮುಕ್ತ ಅಭಿಪ್ರಾಯವನ್ನು ನೀವು ವ್ಯಕ್ತಪಡಿಸಬೇಕು ಶಾಸಕ ರಾಜೇಶ್ ನಾಯಕರು
ಇವರು ಬಿಜೆಪಿಯ ಅಭ್ಯರ್ಥಿಯಾಗಿ ನನ್ನ ವಿರುದ್ಧ ನಿಂತು ಶಾಸಕರಾದರು. ನಾನು ಕುರುಪುರ ಹೋಬಳಿಯಲ್ಲಿದ್ದಾಗ ನಾನು ಅಲ್ಲಿ ಕೂಡ ಶಾಸಕನಾಗಿದ್ದೆ. ನನಗೆ ಹಳೆಯ ಪರಿಚಯ ಅವರು ಅವಾಗ ಆ ರಾಜಕೀಯದಲ್ಲಿ ಇರಲಿಲ್ಲ. ಅದರ ನಂತರ ಅವರು ಬಿಜೆಪಿ ಪಕ್ಷದ ಅಭ್ಯರ್ಥಿಯಾಗಿ ನಿಂತಿದ್ದಾರೆ. ಒಂದ್ಸರಿ ನಮ್ಮ ಸೋತಿದ್ದಾರೆ, ಒಂದ್ಸರಿ ಗೆದ್ದಿದ್ದಾರೆ. ಇನ್ನು ಮುಂದಿನ ಚುನಾವಣೆಯಲ್ಲಿ ನಾವು ಎದುರಾಗುವಂಥ ಸಂದರ್ಭ ಬರಬಹುದು. ಎಸ್ ಓಕೆ. ಎಸ್ ಟಿ ಪೈ ಇಂದ ಬಂತು. ನಾನು ಇದರ ಬಗ್ಗೆ ಹೆಚ್ಚು ಕೇಳುವಂಥದ್ದಲ್ಲ. ಮತೀಯವಾದಿ ಸಂಘಟನೆಗಳು ಇರಬಾರ್ದು ಅಂತ ಹೇಳುವಂಥದ್ದು ನನ್ನ ಅಭಿಪ್ರಾಯ. ಯಾಕೆಂದರೆ ಒಂದು ಪಕ್ಷ ಅಂತ ಹೇಳಿದರೆ ಎಲ್ಲ ಎಲ್ಲ ಜಾತಿ ಎಲ್ಲ ಧರ್ಮ ಎಲ್ಲ ಭಾಷೆ ಜನ ಒಟ್ಟಾಗಿರುವಂಥದ್ದು ಒಂದು ಪಕ್ಷ. ದೇಶ ಅಂತ ಹೇಳಿದ್ರೆ ಎಲ್ಲ ಧರ್ಮದ ಜನ ಇರತಕ್ಕಂಥದ್ದು. ಯಾಕೆಂದರೆ ನಮಗೆ ಮತೀಯವಾದಿ ಬಲಿಷ್ಠ ಮತೀಯವಾದಿ ಸಂಘಟನೆ ಯಾವುದು ಗೊತ್ತಿದೆ ನಿಮಗೆ? ಈ ದೇಶದಲ್ಲಿ BJP ಬಲಿಷ್ಠ ಮತೀಯವಾದಿ ಸಂಘಟನೆ, ಅದನ್ನು ಸೋಲಿಸುವಂಥದ್ದು ನಮ್ಮ ಉದ್ದೇಶ. ಅದಕ್ಕಾಗಿ ದುರ್ಬಲ ಸಂಘಟನೆಗಳು ಇಂದ ಬಲಿಷ್ಠ ಮತೀಯವಾದಿ ಶಕ್ತಿಯನ್ನು ಸೋಲಿಸಲಿಕ್ಕೆ ಆಗುವುದಿಲ್ಲ. ನಾವು ಬಲಿಷ್ಠವಾದ ಮತೀಯವಾದಿ ಶಕ್ತಿಯನ್ನು ಸೋಲಿಸಲಿಕ್ಕೆ ಕಾಂಗ್ರೆಸ್ ಮಾತ್ರ ಶಕ್ತಿ ಇದೆ ಈ ದೇಶದಲ್ಲಿ. ದೇಶದ ಕನ್ಯಾಕುಮಾರಿ ಹಿಮಾಲಯದವರೆಗೆ ಎಲ್ಲ ರಾಜ್ಯದಲ್ಲಿ ವಿರೋಧ ಪಕ್ಷವಾಗಿ ಆಡಳಿತ ಪಕ್ಷವಾಗಿ ನಾವು ಈಗ ಸ್ವಲ್ಪ ಹಿನ್ನಡೆ ಆಗಿರ್ಬೋದು, ಆದರೂ ಕೂಡ BJPಗೆ ಪರ್ಯಾಯವಾಗಿರ್ತಕ್ಕಂಥ ಪಕ್ಷ ಅಂತ ಹೇಳಿದರೆ ಕಾಂಗ್ರೆಸ್. ಸಿದ್ದರಾಮಯ್ಯ ರಾಜ್ಯದ ಮುಖ್ಯಮಂತ್ರಿಯಾಗಿ ಅತ್ಯುತ್ತಮವಾದ ಕೆಲಸವನ್ನು ಮಾಡಿದ್ದಾರೆ. ಒಳ್ಳೆ ಕೆಲಸ ಮಾಡಿ 5 ವರ್ಷದ ಅವಧಿಯಲ್ಲಿ ಪಕ್ಷದ ಒಳಗೂ ಕೂಡ ಯಾವುದೇ ಭಿನ್ನಾಭಿಪ್ರಾಯ ಇರಲಿಲ್ಲ. ಮತ್ತು ಯಾವುದೇ ಹಗರಣಗಳು ಅವರ ಮೇಲೆ ಇರಲಿಲ್ಲ. ಓಕೆ. ಉತ್ತಮವಾದ ಆಡಳಿತವನ್ನು ಕೊಟ್ಟಿದ್ದಾರೆ. ಒಳ್ಳೆ ಅಭಿವೃದ್ಧಿ ಕೆಲಸ ಆಗಿದೆ. ಇವತ್ತು ಒಬ್ಬ ಹೇಳಿದ, ನಾವು ಟೆಂಡರ್ ನಾವು ಕರೆದ ಮೇಲೆ ಒಂದು ಆಸ್ಪತ್ರೆ ಟೆಂಡರ್ ನಮಗೆ 1 ಪೈಸೆಯನ್ನು ಕೂಡ ಬಾಕಿ ಆಗ್ತಿರಲಿಲ್ಲ, ಸಮಯಕ್ಕೆ ಸರಿಯಾಗಿ ಬರ್ತಾ ಇತ್ತು. ಅದು ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ. ಈಗ 6 ತಿಂಗಳಾಯ್ತು ನಮ್ಮ ಬಿಲ್ಲು ಬಂದಿಲ್ಲ. ಕೆಲವಾರು ಗುತ್ತಿಗೆದಾರರು ಹೇಳ್ತಾರೆ, ನನಗೆ ಒಬ್ಬ ಗುತ್ತಿಗೆದಾರ ಅಂತ ಹೇಳಿದ, ರೈಕ್ಲೆ ನಿಮ್ಮಲ್ಲಿ ಎಷ್ಟು ಕೆಲಸ ಆಯ್ತಲ್ಲ, 1000 ಕೋಟಿ ನನ್ನ ಕ್ಷೇತ್ರ ಒಂದರಲ್ಲಿ 3500 ಕೋಟಿ ಕೆಲಸ ಆಗಿದೆ. ಓಕೆ. 1 ರೂಪಾಯಿ ಬಿಲ್ಲು ಬಾಕಿ ಇಲ್ಲಲ್ಲ, ಅದು ಹೇಗೆ ಕೊಟ್ಟರು? ಅದು ಸಿದ್ದರಾಮಯ್ಯನ ಒಂದು ನಾಯಕತ್ವದಲ್ಲಿ ಆಗಿರ್ತಕ್ಕಂಥದ್ದು. ಅವ ಹಣಕಾಸು ಮಂತ್ರಿಯಾಗಿ ವಿಶೇಷವಾದಂಥ ನಮ್ಮ ಜಿಲ್ಲೆಗೂ ಬೇಕಾದಷ್ಟು ಜಿಲ್ಲಾ ಅಧಿಕಾರಿ ಕಚೇರಿ ಇರ್ಬೋದು ಅಥವಾ ನಮ್ಮ ಅಂಬೇಡ್ಕರ್ ಭವನ ಇರ್ಬೋದು, ಇನ್ನು ಅನೇಕ ಒಳ್ಳೆ ಕೆಲಸಗಳು, ರಸ್ತೆಗಳು, ಇವತ್ತು ಎಲ್ಲ ಹಳ್ಳಿ ರಸ್ತೆಗಳು ಕೂಡ ಸುಂದರವಾಗಿದ್ದರೆ ಹಾ ಒಳ್ಳೆಯ ಕೆಲಸಗಳು ಅದು ಇದು ಅಂತೆಲ್ಲ. ಕಾಂಗ್ರೆಸ್ ಪಕ್ಷ ಆ ಕಾಲದ ಈ ಕಾಲದವರೆಗೆ ಪ್ರತಿ ಅಧಿಕಾರ ಬಂದಾಗಲೂ ಕೂಡ ಬಡವರಿಗೆ ಸಹಾಯ ಮಾಡಿದೆ, ಅದು ಈ ಸಾರಿ ಕೂಡ ಸಹಾಯ ಮಾಡಿದೆ. ಎಸ್. ಪ್ರಭಾಕರ ಭಟ್ರು ಸೈದ್ಧಾಂತಿಕವಾದಂಥ ವಿಚಾರದಲ್ಲಿ ನಮಗೆ ಅವರಿಗೆ ಬಹಳ ದೊಡ್ಡ ವ್ಯತ್ಯಾಸ ಇದೆ. ಓಕೆ. ಅವರು ಸಂಘ ಪರಿವಾರದಲ್ಲಿ ಇರುವವರು, ನಾವೊಂದು ಜಾತ್ಯಾತೀತ ನಿಲುವನ್ನು ಒಪ್ಪಿಕೊಂಡವರು. ಆದ್ದರಿಂದಾಗಿ ನಾವು ಜಾತಿ ಆಧಾರ ಧರ್ಮದ ಆಧಾರದಲ್ಲಿ ಯಾರನ್ನು ಪ್ರಚೋದನೆ ಮಾಡುವಂಥ ಕೆಲಸ ಆದಾಗ ನಾನು ಅದನ್ನು ಒಪ್ಪುವುದಿಲ್ಲ. ಆ ಪ್ರಚೋದನೆಯಿಂದಾಗಿ ಸಾಮರಸ್ಯಕ್ಕೆ ತೊಂದರೆ ಆಗುವಂಥದ್ದು ಸಹಜ. ಸಾಮಾಜಿಕ ಸಾಮರಸ್ಯ ಉಳಿಬೇಕು ಅನ್ನುವಂಥ ನನ್ನ ಅಪೇಕ್ಷೆ. ಅದರಲ್ಲಿ ನಮಗೆ ಇರುವಂಥ ಭಿನ್ನಾಭಿಪ್ರಾಯ. ಎಸ್. ನರೇಂದ್ರ ಮೋದಿಯವರು ಅಧಿಕಾರ ಬರುವಾಗ ಅನೇಕ ಭರವಸೆಯನ್ನು ಹೇಳಿ ಅಧಿಕಾರಕ್ಕೆ ಬಂದವರು. ಅವರೊಂದು ಮಾರ್ಕೆಟ್ ಮಾಡಿದರು, ಮಾರ್ಕೆಟ್. ಅವರ ಮಾರ್ಕೆಟ್ ಯಾಕೆಂದರೆ ಗುಜರಾತ್ನಲ್ಲಿ ವ್ಯಾಪಾರಿಗಳು ಜಾಸ್ತಿ,
ಗುಜರಾತೀಸ್ ಅಂದ್ರೆ ವ್ಯಾಪಾರಿಗಳು ಇವತ್ತು ಇವರ ಸ್ನೇಹಿತರೆಲ್ಲೂ ವ್ಯಾಪಾರಿಗಳು ಗುಜರಾತಿಗಳೇ ಅದಾನಿ ಇರಬಹುದು ಅಂಬಾರಿ ಎಲ್ಲ ಇರಬಹುದು ಬಹಳಷ್ಟು ಮಂದಿ ಶಾ ಇರಬಹುದು ಇವತ್ತು ಅವರು ಹೇಳಿರತಕ್ಕಂತ ಒಂದನ್ನು ಕೂಡ ಮಾಡಲಿಲ್ಲ ಬರಿ ಮಾರ್ಕೆಟಿಂಗ್ ಮಾಡಿದ್ದಾರೆ ಜನರಿಗೆ ಅರ್ಥ ಆಗ್ತಾ ಇದೆ ಕೊರೋನಾ ಸಮಸ್ಯೆ ಬಂದಾಗ ಅದನ್ನು ಪರಿಹಾರ ಮಾಡ್ತಕ್ಕಂತ ಮಾಡಲಿಲ್ಲ ನಾನು ಮೊದಲೇ ಕೆಲವು ವಿಚಾರಗಳನ್ನು ಹೇಳಿದೆ ಓಕೆ ನಾವು ಅವರು ಏನು ಹೇಳಿದ್ದಾರೆ ಅದನ್ನು ಅವರು ಯಾವುದನ್ನು ಕೂಡ ಮಾಡಲಿಲ್ಲ ನೋಟ್ ಬಂದ್ ಮಾಡಿದ್ರು ಅದರಿಂದ ಇನ್ನು ಕೂಡ ಸಮಸ್ಯೆಯಿಂದ ನಾವು ಹೊರಗೆ ಸರಿಯಾಗಿ ಬರಲಿಕ್ಕೆ ಆಗಿಲ್ಲ ಕೊರೋನಾ ಬರುವುದಕ್ಕಿಂತ ಮೊದಲೇ ನಮ್ಮದು ಜಿಡಿಪಿ ಗ್ರೋತ್ 9% ಇತ್ತು ಮನಮೋಹನ್ ಸಿಂಗ್ ಇದ್ದಾಗ ಅದು ಕೆಳಗೆ ಬಂತು ಇವರ ಕಾಲದಲ್ಲಿ ಓಕೆ ಪ್ರಪಂಚದಲ್ಲಿ ಅನೇಕ ಬ್ಯಾಂಕ್ಗಳು ದಿವಾಳಿ ಆಯಿತು ಭಾರತದಲ್ಲಿ ಒಂದೇ ಒಂದು ಬ್ಯಾಂಕ್ ದಿವಾಳಿ ಆಗಿರಲಿಲ್ಲ ಅದು ಕಾಂಗ್ರೆಸ್ನ ಮನಮೋಹನ್ ಸಿಂಗ್ನ ಸಾಧನೆ ಓಕೆ ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿದ್ರಿಂದಾಗಿ ನಮ್ಮ ದೇಶ ಇಲ್ಲಿವರೆಗೆ ಉಳಿಲಿಕ್ಕೆ ಕಾರಣ ಆಯಿತು ನಲಿನ್ ಕುಮಾರ್ ಕಟೀಲ್ ಜನಾರ್ದನ್ ಪೂಜಾರಿ ಅವರನ್ನು ಒಂದು ಒಳ್ಳೆಯ ಒಬ್ಬ ಸಂಸದ ಮಂತ್ರಿಯಾಗಿ ಒಳ್ಳೆಯ ಕೆಲಸ ಮಾಡಿದವರು ಜನಪರವಾದ ಕೆಲಸವನ್ನು ಮಾಡಿದರು ಸಾಲ ಮೇಳದಂಥ ಒಂದು ಪ್ರಗತಿಪರ ಕಾರ್ಯಕ್ರಮವನ್ನು ಮಾಡಿದವರು ಜನಾರ್ದನ್ ಪೂಜಾರಿಯವರನ್ನು ಸುಮಾರು ಸರಿ ಸೋಲಿಸಿದವರು ನಲಿನ್ ಕುಮಾರ್ ಕಟೀಲ್ ಸೋಲಿಸಿ ಅಧಿಕಾರ ಬಂದ ನಲಿನ್ ಕುಮಾರ್ ಕಟೀಲ್ ಈ ಜಿಲ್ಲೆಗೆ ಮಾಡಿದಂಥ ಯಾವುದಾದ್ರೂ ಒಂದು ಕೆಲಸ ಇದ್ದರೆ ನೀವು ಹೇಳಬೇಕು ಸರಿಯಾಗಿ ಯಾವುದಾದ್ರೂ ಒಂದು ಜನಾರ್ದನ ಪೂಜಾರಿ ಮಾಡಿದ್ದನ್ನು ನಾವು ಹೇಳ್ಬೋದು ನಲಿನ್ ಕುಮಾರ್ ಮಾಡಿದ್ದನ್ನು ನಿಮ್ಗೆ ಹೇಳಲಿಕ್ಕಾಗತ್ತ ನನ್ನ ಮಟ್ಟಿಗೆ ಲೋಕಸಭಾ ಸದಸ್ಯರಾಗಿ ಏನೋ ಕೆಲಸ ಮಾಡಿದಂಥ ಒಬ್ಬ ಲೋಕಸಭಾ ಸದಸ್ಯ ಕಂಪೇರ್ ಮಾಡಿದ್ರೆ ಬೇರೆಯವರಿಗಿಂತ ಕೆ ಕೆ ಶೆಟ್ಟರು ಎಂ ಪಿ ಆಗಿದ್ದರು ಜನಾರ್ದನ ಪೂಜಾರಿ ಎಂ ಪಿ ಆಗಿದ್ದರು ಪೆನಗಲ್ ರಾಮರಾವ್ ಶಿವರಾವ್ ಕಾಲದಿಂದ ಹಿಡಿದು ಟಿ ಎ ಪೈಗಳಿಂದ ಕಾಲದಿಂದ ಹಿಡಿದು ಒಳ್ಳೆ ಒಳ್ಳೆ ಲೋಕಸಭಾ ಸದಸ್ಯರು ಕೊಟ್ಟಿರತಕ್ಕಂಥ ಜಿಲ್ಲೆ ಇದು ಇದು ಜಿಲ್ಲೆ ಪೂನಚ್ಚರು ಈ ಜಿಲ್ಲೆಯಿಂದ ಆಯ್ಕೆಯಾದವರು ಅವ್ರಿಗೆ ಕಂಪೇರ್ ಮಾಡಿದರೆ ಇವರು ಏನೂ ಅಲ್ಲ ಚಕ್ರವರ್ತಿ ಸುಲ್ಮೇಲ್ ಅಂತ ಹೇಳಿದ್ದಲ್ಲ ಇವರು ಎಲ್ಲ ಸುಳ್ಳು ಹೇಳಿ ಪ್ರತಿ ರೋಡಿಗೂ ಬಂಗಾರ ಹಾಕಿಸ್ತೀನಂತ ಮುಚ್ಚಿಸ್ತೇವೆ ಅಂತ ಹೇಳಿದವರು ರೈಲು ಬಿಟ್ಟಿದ್ದಾರೆ ಬೆಳಿಗ್ಗೆ ಬೆಂಗಳೂರು ಹೋಗಿ ಸಂಜೆ ಎಲ್ಲ ಕೆಲಸ ಮುಗಿದ ಸೀದಾ ಬರೋದಂತೆ ಈಗ ಸಾಮಾಜಿಕ ಜಾಲದಲ್ಲಿ ಇವರದ್ದೇ ಹೆಚ್ಚು ತಮಾಷೆಯಾಗಿ ಬರುವುದು ಅಷ್ಟನ್ನು ಮಾತ್ರ ಹೇಳಿದೆ ಜನಾರ್ದನ ಪೂಜಾರಿ ಬಗ್ಗೆ ಹೇಳಿದೆ ಜನಾರ್ದನ ಪೂಜಾರಿ ನಮ್ಮ ಲೋಕಸಭಾ ಸದಸ್ಯರಾಗಿದ್ದರು ಮಂತ್ರಿಯಾಗಿದ್ದಾರೆ ನಾವು ಅವರ ಪ್ರತಿ ಚುನಾವಣೆಯಲ್ಲೂ ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇವೆ ಓಕೆ ಅವರ ಸಮಾಜ ಜನ ನನ್ನ ಕ್ಷೇತ್ರ ಇದ್ದಾರೆ ಅವರಿಗೆಲ್ಲರಿಗೂ ಗೊತ್ತು ನಾನು ಯಾವ ರೀತಿಯಲ್ಲಿ ಕೆಲಸ ಮಾಡಿದ್ದೇನೆ ಅಂತೇಳಿ ನನ್ನ ಕಿಸೆಯಿಂದ ಖರ್ಚು ಮಾಡಿಯೂ ಕೂಡ ನಾವು ಕೆಲಸವನ್ನು ಮಾಡಿದರೆ ಯೂತ್ ಕಾಂಗ್ರೆಸ್ ಅಧ್ಯಕ್ಷನು ಕೂಡ ಆಗಿದ್ದೆ ಅವರ ಸಹಕಾರ ನಮಗಿತ್ತು ನಮ್ಮ ಸಹಕಾರ ಅವರಿಗಿತ್ತು ಅವರು ಮಂತ್ರಿಯಾಗಿ ಸಾಲ ಮೇಳ ಕಾರ್ಯಕ್ರಮದಲ್ಲಿ ನನ್ನ ಎಲ್ಲ ಕಾರ್ಯಕ್ರಮದಲ್ಲಿ ನಾನು ಹೋಗಿದ್ದೆ ಹೋಗ್ತಾ ಇದ್ದೆ ಒಂದ್ಸರಿ ಸುಳ್ಯಕ್ಕೆ ಜನಾರ್ದನ ಪೂಜಾರಿ ಬರಬಾರ್ದು ಅಂತ ಹೇಳಿ ಬಿ ಜೆ ಪಿಯವರು ಒಂದು ಹೇಳಿದರು ನಾನವಾಗ ಒಬ್ಬ ಹುಡುಗ ಸಣ್ಣ ಹುಡುಗ ಇಲ್ಲಿಂದ ಎಷ್ಟೋ ಹುಡುಗರನ್ನು ಸುಳ್ಯವರೆಗೆ ಕರ್ಕೊಂಡು ಹೋಗಿದ್ದೆ ಎಷ್ಟೋ ಜನರನ್ನು ಒಂದು 50-60 ಜನರನ್ನು ನಾನು ಓಕೆ ನಾನು ಅವರ ಜೊತೆ ಇದ್ದವು ಚಿನ್ರಾಜಾರಿಗ ನಮ್ಮ ಹಿರಿಯ ಒಬ್ಬ ಕಾಂಗ್ರೆಸ್ನ ಕಾರ್ಯಕರ್ತ ಇವತ್ತು 70-80 ವರ್ಷ ವಯಸ್ಸಾಯಿತು ಓಕೆ ಈಗಲೂ ಕೂಡ ಸಕ್ರಿಯವಾಗಿ ಒಬ್ಬ ಕಾಂಗ್ರೆಸ್ನ ಕಾರ್ಯಕರ್ತರಾಗಿದ್ದಾರೆ ಓಕೆ ನಮ್ಮ ಜೊತೆ ಈಗಲೂ ಇದ್ದಾರೆ ನಮ್ಮ ಒಬ್ಬ ಪ್ರೀತಿಯವರು
ಹರಿಕೃಷ್ಣ ಬಂಟ್ವಾಲ ಜನಾರ್ದನ್ ಪೂಜಾರಿ ಪ್ರಾರಂಭದಲ್ಲಿ ಚುನಾವಣೆ ನಿಂತಾಗ ಇವರು ಇರಲಿಲ್ಲ ಅವರಿಗೆ ಅಧಿಕಾರಕ್ಕೆ ಬಂದ ಮೇಲೆ ಬಂದವರು ಅವರ ಅಧಿಕಾರ ಹೋದ ಮೇಲೆ ಕಾಂಗ್ರೆಸ್ ಬಿಟ್ಟು ಹೋದರು ಓಕೆ ಮೊದಲು ಕಾಂಗ್ರೆಸ್ ಅಧಿಕಾರ ಇಲ್ಲದೇ ಇದ್ದಾಗ ಅವರು ಇರಲಿಲ್ಲ ಜನಾರ್ದನ್ ಪೂಜಾರಿ ಅಧಿಕಾರ ಬಂದ ಮೇಲೆ ಜನಾರ್ದನ್ ಪೂಜಾರಿ ಒಟ್ಟಿಗೆ ಇದ್ದರು ಜನಾರ್ದನ್ ಪೂಜಾರಿ ಈಗ ಸೋತಿದ್ದಾರೆ ಅವರು ಬಿಟ್ಟು ಅವರು ಸೋಲಿಸಿದವರ ಜೊತೆ ಈಗ ಇದ್ದಾರೆ ಅವರು ರಾಜಕೀಯವಾಗಿ ಯಾರು ಸೋಲಿಸಿದ್ದಾರೆ ಅವರ ಜೊತೆ ಅವರಿದ್ದಾರೆ ಓಕೆ ಮುಕ್ತವಾಗಿ ಕೆಲವೊಂದಿಷ್ಟು ವಿಚಾರಗಳ ಬಗ್ಗೆ ಮಾತನಾಡಿರುವಂತದ್ದು ಎಸ್ ಈಗ ಕಾರ್ಯಕ್ರಮದ ಒಂದು ಅಂತಿಮ ಹಂತಕ್ಕೆ ನಾವು ಬಂದಿರುವಂತದ್ದು ಈ ಸಂದರ್ಭ ನಿಮ್ಮ ಅಭಿಮಾನಿಗಳಿಗೆ ನಿಮ್ಮ ಮೇಲೆ ಅಪಪ್ರಚಾರ ಮಾಡಿರುವಂತ ನಿಮ್ಮ ವಿರೋಧಿಗಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ನನ್ನ ಜೊತೆ ಇರತಕ್ಕಂತವರು ಈಗಲೂ ನನ್ನ ಜೊತೆ ಇದ್ದಾರೆ ಓಕೆ ನಾನು ನಿಮಗೆ ಹೇಳಿದೆ ನಾನು ಸೋತಿದ್ದೇನೆ ಒಂದು ಸ್ವಲ್ಪ ಈ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಸೋತ ಮೇಲೆ ಜಿಲ್ಲಾ ಪಂಚಾಯತ್ ಚುನಾವಣೆ ಬಂತು ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ 6 ಸೀಟಿನಲ್ಲಿ 4 ಸೀಟು ಕಾಂಗ್ರೆಸ್ ಒಂದು ಸೀಟು 13 ಸೀಟಿಗೆ ನಾವು ಸೋತದ್ದು ಓಕೆ 17 ಸೀಟು ಕಾಂಗ್ರೆಸ್ 7 ಸೀಟು ಬಿಜೆಪಿ ತಾಲೂಕ್ ಪಂಚಾಯತ್ನಲ್ಲಿ ತಾಲೂಕ್ ಪಂಚಾಯತ್ ಅಧ್ಯಕ್ಷ ನಮ್ಮ ಉಪಾಧ್ಯಕ್ಷ ನಮ್ಮ ಸ್ಥಾಯಿ ಸಮಿತಿ ಅಧ್ಯಕ್ಷ ನಮ್ಮ ಇದು ಆದರೆ ನೆಕ್ಸ್ಟ್ ಚುನಾವಣೆಯಲ್ಲಿ ನನಗೆ ಸೋಲಾಯಿತು ಆ ಲೆಕ್ಕಾಚಾರ ಬೇರೆ ಎಲ್ಲ ತಾಲೂಕಲ್ಲಿ ಕೂಡ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತಿಯಲ್ಲಿ ಕೂಡ ಇಲ್ಲ ನಾನು ಬಿಟ್ರೆ ಉಳ್ಳಾಲದಲ್ಲಿ ಮತ್ತೆ ಬೆಲ್ತಂಗಡಿ ಸ್ವಲ್ಪ ಮತ್ತೆ ಯಾವ ತಾಲೂಕಿನಲ್ಲಿ ಕೂಡ ಇರಲಿಲ್ಲ ಆದರೆ ನಮಗೆ ಸೋಲಾಯಿತು ಅದು ಹೇಗೆ ಅಂತ ಹೇಳಿ ನಾನು ವಿಮರ್ಶೆ ಮಾಡಲಿಕ್ಕೆ ನಾನು ಪೋಸ್ಟ್ ಮಾರ್ಟಮ್ ಮಾಡಲಿಕ್ಕೆ ಇಷ್ಟ ಇಲ್ಲ ಓಕೆ ಪೋಸ್ಟ್ ಮಾರ್ಟಮ್ ಮಾಡೋದು ಇಷ್ಟ ಇಲ್ಲ ಆವಾಗ ಏನು ಅಂತ ಹೇಳಿ ಅಷ್ಟಕ್ಕೆ ನಾನು ಹೇಳಿದ್ದೇನೆ ನಾನು ಇನ್ನು ಪೋಸ್ಟ್ ಮಾರ್ಟಮ್ ಮಾಡಲಿಕ್ಕೆ ನಾನು ಅಪೇಕ್ಷೆ ಪಡೋದಿಲ್ಲ ನಾನು ಕೆಲಸ ಮಾಡಿದ್ದೇನೆ ಚುನಾವಣೆಯಲ್ಲಿ ಭಾವನಾತ್ಮಕವಾದ ವಿಚಾರಗಳು ಮಾತ್ರ ಮುಖ್ಯ ಅಲ್ಲ ಕೆಲವು ಭಾವನಾತ್ಮಕ ವಿಷಯಗಳನ್ನು ಎತ್ತಿಕೊಂಡು ನನಗೆ ನಮ್ಮ ಮೇಲೆ ಅಪಪ್ರಚಾರ ಮಾಡಿರಬಹುದು ನಾವು ಯಾವುದೇ ತಪ್ಪುಗಳನ್ನು ಮಾಡಿಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇವೆ ನಮ್ಮ ಮೇಲೆ ಅಪಪ್ರಚಾರ ಮಾಡಿರಬಹುದು ಬಹುಶಃ ನನ್ನ ಪಕ್ಷದವರು ಇಲ್ಲಿ ಸುಮಾರು ಹತ್ಯೆಗಳಾಯಿತು ನನ್ನ ಪಕ್ಷದ ಯಾರು ಕೂಡ ಆರೋಪಿಗಳಾಗಿಲ್ಲ ಇವತ್ತು ಬಿಜೆಪಿ ಸರ್ಕಾರ ಇದೆ ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಿರಬಹುದು ಯಾರು ಕೂಡ ಹತ್ಯೆಯಲ್ಲಿ ಆರೋಪಿಗಳಿಲ್ಲ ಎರಡು ಸಂಘಟನೆಯವರು ಮಾತ್ರ ಇರುವಂತದ್ದು ಎರಡು ಸಂಘಟನೆ ಇರಬಹುದು ಅದು ಬಜರಂಗದಲ್ಲ ಅಂತ ಹೇಳ್ತೀರಿ ಅದೊಂದು ಚೀಟು ಬಂತು ಅವರು ಬೇರೆ ಸಂಘಟನೆಯವರು ಹೊರತುಪಡಿಸಿದರೆ ಮತ್ತೆ ಯಾರು ಕೂಡ ಹತ್ಯೆಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಆರೋಪಿಗಳು ಯಾಕೆ ಅವರು ಕನ್ಫರ್ಮ್ ಆಗಬೇಕು ಅವರು ಆರೋಪಿಗಳಾಗಿ ಕೇಸ್ ಇದೆ ಅವರ ಮೇಲೆ ಆರೋಪಿಗಳ ಪಟ್ಟಿಯಲ್ಲಿ ಎಫ್ಐಆರ್ನಲ್ಲಿ ಇರತಕ್ಕಂಥದ್ದು ನಮ್ಮ ಕಾಂಗ್ರೆಸ್ ಸಂಘಟನೆಯವರು ಯಾರು ಕೂಡ ಇಲ್ಲ ಓಕೆ ಯಾರು ಕೂಡ ಇಲ್ಲ ಅದು ಬಾಲಿಗರ ಹತ್ಯೆಯಿಂದ ಹಿಡಿದು ಹರೀಶ್ ಕುಮಾರ್ನ ಹತ್ಯೆವರೆಗೆ ಇಲ್ಲಿ ನಮ್ಮ ಜಲೀಲ್ ಕರೋಪಾಡಿ ಹತ್ಯೆಯಿಂದ ಹಿಡಿದು ಅಸರಪ್ಪನ ಹತ್ಯೆವರೆಗೆ ಎಲ್ಲ ಎಲ್ಲ ಸಮಾಜದವರು ಇಲ್ಲಿ ಕಾಂಗ್ರೆಸ್ನವರಲ್ಲಿರತಕ್ಕಂಥ ಹಿಂದೂಗಳಾಗಲಿ ಮುಸ್ಲಿಮರಾಗಲಿ ಒಂದೇವರೆಗೂ ಹಿಂದೂಗಳಾಗಲಿ ಮುಸ್ಲಿಮರಾಗಲಿ ಯಾರು ಕೂಡ ಎಫ್ಐಆರ್ನಲ್ಲಿ ಹೆಸರಿಲ್ಲ ಆರೋಪಿ ಪಟ್ಟಿಯಲ್ಲಿ ಅವರ ಹೆಸರಿಲ್ಲ ಕೇಸ್ ಅವರ ಮೇಲೆ ಯಾರ ಹತ್ರ ಮೇಲೆ ಓಕೆ ಅದು ನನಗೆ ಸಂತೋಷ ಕೇಸ್ ಇರುವವರು ಎರಡು ಸಂಘಟನೆಯವರು ಮಾತ್ರ ಅವರು ಅದನ್ನು ಹೇಗೆ ನಿಭಾಯಿಸ್ತಾರೆ ಅಂತ ನನಗೆ ಗೊತ್ತಿಲ್ಲ ಎಸ್ ರಮಣತ್ರೇವರ್ ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಮನದಾಳದ ಮಾತುಗಳನ್ನು ಹಾಗೂ ಕೆಲವೊಂದಿಷ್ಟು ವಿವಾದಗಳಿಗೆ ಸಮರ್ಥನೆಯನ್ನು ನೀಡಿದ್ದಕ್ಕೆ ಧನ್ಯವಾದಗಳು ಧನ್ಯವಾದಗಳು ಎಸ್ ವೀಕ್ಷಕರೇ ಇಷ್ಟೊತ್ತು ನಮ್ಮೊಂದಿಗೆ ಬಂಟ್ವಾಳದ ಮಾಜಿ ಶಾಸಕರಾಗಿರುವಂತಹ ರಮಾನಾಥ್ ರೈ ಅವರಿದ್ದರು ಬಹಳಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ ಅವರ ಮೇಲೆ ಬಂದಂಥ ಕೆಲವೊಂದಿಷ್ಟು ಆರೋಪಗಳು ಹಾಗೂ ಕೆಲವೊಂದಿಷ್ಟು ಅಪಪ್ರಚಾರಗಳಿಗೆ ಸಮರ್ಥನೆಯನ್ನು ನೀಡುವಂಥ ಕೆಲಸಗಳನ್ನು ಕೂಡ ಮಾಡಿದ್ದಾರೆ ಇನ್ನು ಮುಂಬರುವ ಚುನಾವಣೆಯಲ್ಲಿ ನಾವು ಗೆಲುವನ್ನು ಸಾಧಿಸ್ತೀವಿ ಅನ್ನುವಂಥ ಒಂದು ವಿಶ್ವಾಸವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ ಸೊ ಈ ವಾರ ಈ ಒಂದು ಕಾರ್ಯಕ್ರಮ ಆಗಿರುವಂಥದ್ದು ಇನ್ನು ಮುಂದಿನ ವಾರ ಇನ್ನೊಂದು ಅತಿಥಿಯೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ ಅಲ್ಲಿವರೆಗೂ ನೋಡ್ತಾ ಇರಿ ಚಾನಲ್ 9 ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ